ಅಶ್ವಿನ ಭಗ ಸ್ವಸ್ತಿ ದೇವ್ಯದೀತಿರ ನರ್ವಣ ಸ್ವಸ್ತಿ ಪೂಷಾ ಅಸುರೋ ದಧಾತುನ ಸ್ವಸ್ತಿ ದ್ಯಾವಾ ಪೃಥಿವೀಸು ಚೇತುನ ಸ್ವಸ್ತಯೇ ವಾಯುಮುಪಬ್ರವಾಮಹೇ ಸೋಮಂ ಸ್ವಸ್ತಿ ಭುವನಸ್ಯ ಯಸ್ಪತಿ ಬೃಹಸ್ಪತಿಂ ಸರ್ವಗಣಂ ಸ್ವಸ್ತಯೇ ಸ್ವಸ್ತಯ ಆದಿತ್ಯಾಸೋ ಭವಂತುನ ವಿಶ್ವೇ ದೇವಾನೋ ಅದ್ಯ ಸ್ವಸ್ತಯೇ ವೈಶ್ವಾನರೋ ವಸುರಗ್ನಿ ಸ್ವಸ್ತಯೇ ದೇವಾವಂತೃಭವ ಸ್ವಸ್ತಯೇ ಸ್ವಸ್ತಿ ನೋ ರುದ್ರಪ್ಪಾತ್ವಂ ಹಾಸ ಸ್ವಸ್ತಿ ಮಿತ್ರವರುಣ ಸ್ವಸ್ತಿ ಪಥ್ಯೇರೇವತಿ ಸ್ವಸ್ತಿ ನ ಇಂದ್ರಶ್ಚಾಗ್ನಿಶ್ಚ ಸ್ವಸ್ತಿ ನೋ ಅಜಿತೇ ಕೃಧಿ ಸ್ವಸ್ತಿ ಪಂಥ ಮನೋಚರೇಮ ಸೂರ್ಯಾಚಂದ್ರಮಸಾಮಿವ ಪುನರ್ದಧತಾಘ್ನಾತ ಜಾನತಾ ಸಂಗಾಮೇಮಹಿ ಸ್ವಸ್ತಯಾನಂ ತಾರಕ್ಷ್ಯಮರಿಷ್ಟನೇಮಿ ಮಹದ್ಭೂತಂ ವಾಯಸಂ ದೇವತಾನಾಂ ಅಸುರಘ್ನಮಿಂದ್ರಾಸಕಂ ಸಮಸ್ತ ಬೃಹದ್ಯಶೋ ನಾವಾಮಿವಾರೋಹೇಮ ಅಂಹೋಮ ಚ ಮಾಂಗಿರಸಂಗಯಂ ಚ ಸ್ವಸ್ತ್ಯಾತ್ರೇಯಂ ಮನಸಾ ಚತಾರಕ್ಷ್ಯಂ ಪ್ರಯತಪಾಣಿಶರಣಂ ಪ್ರಪದ್ಯೇ ಸ್ವಸ್ತಿ ಸಂಬಾಧೇಶ್ವಭಯನ್ನೋ ಅಸ್ತು ಓಂ ಸ್ವಸ್ತಿ ಓಂ ಶಾಂತಿ ಶಾಂತಿ ಶಾಂತಿ. ನಮಃಸಭಾಭ್ಯಃ ಸಭಾಪತಿಭ್ಯಶ್ಚ ಆತ್ಮೀಯ ಆಸ್ತಿಕ ಬಂಧುಗಳೇ, ಈ ಯಜ್ಞಾಂಗಣ ಇನ್ನೊಂದು ಯಜ್ಞಕ್ಕೆ ಅಣಿಯಾಗ್ತಾ ಇದೆ. ಮಹಾವ್ರತ ದೀರ್ಘಸತ್ರ ಯಾಗ ಅನ್ನುವ ಹೆಸರಿನಲ್ಲಿ ನಿನ್ನೆಯಿಂದ ಆರಂಭಿಸಿ ಇನ್ನು 206 ದಿನಗಳ ಕಾಲ ಈ ಒಂದು ಯಾಗ ಈ ವೇದಿಕೆಯಲ್ಲಿ ಈ ಯಜ್ಞಾಂಗಣದಲ್ಲಿ ಸಂಪನ್ನಗೊಳ್ತಾ ಇದೆ. ತ್ರೇತೆಯಲ್ಲಿ ಜನಕರಾಜ ಈ ಯಾಗ ಮಾಡಿದ್ದ ಅನ್ನೋದು ನಮಗೆ ಒಂದು ಸಂಕೇತ ಸಿಗತ್ತೆ. ಅದರ ನಂತರದಲ್ಲಿ ದೇಶದ ಅನೇಕ ಭಾಗಗಳಲ್ಲಿ ಯಾಗ ಆಗಿರಲೂಬಹುದು, ಆದರೆ ಯಾವುದೇ ಕುರುಹು ನಮಗೆ ಸಿಗ್ತಾ ಇರಲಿಲ್ಲ. ಅದ ನಂತರ ಈಗ 206 ದಿನಗಳ ಕಾಲ ಸುದೀರ್ಘವಾದ ಈ ಮಹಾವ್ರತ ದೀರ್ಘ ಸತ್ರ ಯಾಗ ಈ ಸುಬ್ರಾಯ ಭಟ್ ಸ್ಮಾರಕ ಈ ಒಂದು ಯಜ್ಞಾಂಗಣದಲ್ಲಿ ಸಂಪನ್ನಗೊಳ್ತಾ ಇದೆ. ಈ ಯಜ್ಞದಲ್ಲಿ ವ್ಯಷ್ಟಿಯ ಪ್ರಜ್ಞೆಗಿಂತಲೂ ಸಮಷ್ಟಿಯ ಪ್ರಜ್ಞೆ ಅತ್ಯಂತ ಮಹತ್ವದ್ದು. ಯಾವುದೇ ವ್ಯಕ್ತಿಗೆ ಒಳ್ಳೆಯದಾಗೋದು ಅಂತಂದರೆ ಇಡೀ ಸಮಾಜಕ್ಕೆ ಒಳ್ಳೆಯದಾಗಬೇಕು. ಇಡೀ ಸಮಾಜದಲ್ಲಿ ಒಳ್ಳೆಯದಾಗೋದಕ್ಕೋಸ್ಕರ ವ್ಯಕ್ತಿಯನ್ನು ಜೋಡಿಸುವುದರ ಮೂಲಕ ಈ ಒಂದು ಮಹಾಯಾಗದಲ್ಲಿ ಒಂದು ತೊಡಗಿಸಿಕೊಳ್ಳುವಂತಹ ಪ್ರಕ್ರಿಯೆ ಇದೆ. ನಾನು ಚಿಕ್ಕವನಿರುವಾಗ ಶಾಲೆಯಲ್ಲಿ ಅಧ್ಯಾಪಕರು ನನಗೊಂದು ಟಾಸ್ಕ್ ಕೊಟ್ಟಿದ್ದರು. ಅಖಂಡ ಭಾರತದ ನಕ್ಷೆಯನ್ನು ಹರಿದು ಅದನ್ನು ಜೋಡಿಸ್ಲಿಕ್ಕೆ ಕೊಟ್ಟರು. ಅಖಂಡ ಭಾರತದ ನಕ್ಷೆಯನ್ನು ಹರಿದು ಅದನ್ನು ಜೋಡಿಸ್ಬೇಕು ಅಂತ ಗೊತ್ತಾದಾಗ ಇಡೀ ಭಾರತದ ಪರಿಕಲ್ಪನೆ ನಮಗಿಲ್ಲ, ಅಖಂಡ ಭಾರತ ಕಲ್ಪನೆ ಅಂತೂ ಇಲ್ಲವೇ ಇಲ್ಲ. ನಾವು ಎಷ್ಟು ಒದ್ದಾಡಿದ್ರೂ ಆ ಹರಿದಂತಹ ನಕಾಶೆಯನ್ನು ಜೋಡಿಸ್ಲಿಕ್ಕಾಗಿಲ್ಲ. ಆಗ ಹೇಳಿದರು, ಆ ನಕಾಶೆಯ ಹಿಂಭಾಗದಲ್ಲಿ ಒಂದು ವ್ಯಕ್ತಿಯ ಚಿತ್ರ ಇದೆ, ತಿರುಗಿಸಿ ವ್ಯಕ್ತಿಯ ಚಿತ್ರವನ್ನು ಜೋಡಿಸಿ ಅಂತ ಹೇಳಿದರು. ನಾವು ಆ ವ್ಯಕ್ತಿಯ ಚಿತ್ರವನ್ನು ಜೋಡಿಸಿ ತಿರುಗಿಸಿದಾಗ ಇಡೀ ಅಖಂಡ ಭಾರತ ಜೋಡ್ಕೊಂಡಿತು. ಅಂದರೆ ಇಡೀ ಭಾರತವನ್ನು ಜೋಡಿಸುವುದು ಹೇಗೆ ಅಂತ ಕೇಳಿದರೆ, ವ್ಯಕ್ತಿ ವ್ಯಕ್ತಿಯನ್ನು ಜೋಡಿಸುವುದರ ಮೂಲಕ, ವ್ಯಕ್ತಿ ವ್ಯಕ್ತಿಯನ್ನು ಜೋಡಿಸಬೇಕು, ವ್ಯಕ್ತಿಗಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಬೇಕು. ಈ ರೀತಿಯಲ್ಲಿ ಸಮಷ್ಟಿಯ ಪ್ರಜ್ಞೆಯನ್ನು, ರಾಷ್ಟ್ರಪ್ರಜ್ಞೆಯನ್ನು, ತನ್ಮೂಲಕ ಭಾರತದ ವಿಶ್ವಗುರುತ್ವವನ್ನು ಜಾಗೃತ ಮಾಡಲಿಕ್ಕೆ
ಅತ್ಯಂತ ಪ್ರಾಚೀನ ಕಾಲದಲ್ಲಿ ಕಂಡುಕೊಂಡಂತಹ ಒಂದು ಯಾಗ ಪ್ರಕ್ರಿಯೆ ಇವತ್ತು ನಮ್ಮ ಮುಂದೆ ಅನಾವರಣ ಆಗಲಿಕ್ಕಿದೆ. ಈ ಯಾಗಕ್ಕೆ ನಾವೆಲ್ಲರೂ ಸಾಕ್ಷಿಗಳಾಗಿದ್ದೇವೆ. ಈಗಾಗಲೇ ಯಾಗದ ಒಂದಷ್ಟು ಅಂಶಗಳು ತಮಗೆ ಗಮನಕ್ಕೆ ಬಂದಿರಬಹುದು. ಸುಮಾರು 206 ದಿನಗಳ ಕಾಲ ನಡೆಯುವಂತಹ ಈ ಯಾಗ ಯಾವುದೇ ಜಾತಿ, ಮತ, ಭಾಷೆ, ಪಂಥ, ಪಂಗಡ, ಪ್ರಾದೇಶಿಕತೆಯನ್ನು ಮೀರಿ ನಿಂತಹ ಒಂದು ಯಾಗ. ಇದರ ಉದ್ದೇಶ ವೇದದ ಒಂದು ವಾಕ್ಯದಲ್ಲೇ ಹೇಳುವುದಾದರೆ, ಕೃಣ್ವಂತೋ ವಿಶ್ವಮಾರ್ಯಂ, ಇಡೀ ವಿಶ್ವವನ್ನು ಸುಸಂಸ್ಕೃತರನ್ನಾಗಿ ಮಾಡುವಂಥದ್ದು. ಇಡೀ ವಿಶ್ವ ಸುಸಂಸ್ಕೃತ ಮಾಡಲಿಕ್ಕೆ ನಮ್ಮನ್ನು ಎಷ್ಟು ಸಾಧ್ಯವೋ ನಮಗೆ ಗೊತ್ತಿಲ್ಲ. ಯಾಗದ ಪ್ರಕ್ರಿಯೆಯಲ್ಲಿದ್ದೇವೆ. ಆದರೆ ಕನಿಷ್ಠ ಪಕ್ಷ ನಾವಾರು ಸುಸಂಸ್ಕೃತರಾಗಬಹುದಲ್ಲ. ಆಕಾಶಕ್ಕೆ ಹಾರುವುದಕ್ಕಿಂತ ಮೊದಲು ಮನೆ ಒಳಗಿಂದ ಅಂಗಳಕ್ಕೆ ಹಾರಬೇಕಂತೆ. ಇವತ್ತು ನಾವು ಈ ಯಜ್ಞಾಂಗಣಕ್ಕೆ ಬರುವುದರ ಮೂಲಕ ನಮ್ಮನ್ನು ಒಂದು ಸುಸಂಸ್ಕೃತ ವ್ಯಕ್ತಿಯನ್ನಾಗಿ ಮಾಡಿಕೊಳ್ಳೋದಕ್ಕೆ, ತೆರೆದುಕೊಳ್ಳೋದಕ್ಕೆ ನಮಗೆಲ್ಲ ಈ ಒಂದು ಯಾಗ ಪ್ರಕ್ರಿಯೆ ಒಂದು ಅನುಕೂಲ ಮಾಡಿಕೊಡುತ್ತೆ ಅಂತ ನಾನು ಭಾವಿಸ್ತೇನೆ. ವ್ಯಕ್ತಿಗಳು ಒಳ್ಳೆಯವರಾದರೆ ನಂತರ ಕುಟುಂಬ, ಸಮಾಜ, ತನ್ಮೂಲಕ ರಾಷ್ಟ್ರ, ತನ್ಮೂಲಕ ಜಗತ್ತು ಒಳ್ಳೆಯದಾಗತ್ತೆ. ಹೀಗೆ ಇಡೀ ರಾಷ್ಟ್ರದ ಜಗತ್ತಿನ ಒಳ್ಳೆಯ ಕಲ್ಪನೆ ಒಂದು ಬೀಜ ರೂಪದಲ್ಲಿ ಇವತ್ತು ಪಾವಂಜೆಯಲ್ಲಿ ಆರಂಭ ಆಗ್ತಾ ಇದೆ. ವೃಕ್ಷ ಬೀಜ ನ್ಯಾಯ ಅಂತ ಒಂದು ನ್ಯಾಯ ಇದೆ. ಎಷ್ಟೇ ದೊಡ್ಡ ಆಲದ ಮರ ಇರಲಿ, ಆಲದ ಮರದ ಮೂಲ ಸ್ವರೂಪ ಬೀಜದಲ್ಲಿರತ್ತಂತೆ. ಒಂದು ಸಣ್ಣ ಬೀಜದಲ್ಲಿ ದೊಡ್ಡ ಆಲದ ಮರ ಸ್ವರೂಪ ಇರತ್ತಂತೆ. ಆ ಬೀಜಕ್ಕೆ ಸಂಸ್ಕಾರ ಕೊಟ್ಟು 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 ಅದನ್ನು ಬೆಳೆಸಿದಾಗ ಆ ಬೀಜವೇ ದೊಡ್ಡ ಮರವಾಗಿ ನಮ್ಮೆದುರಿಗೆ ಪ್ರಕಟವಾಗತ್ತೆ. ಅಪ್ರಕಟಿತವಾಗಿ ಬೀಜ ರೂಪದಲ್ಲಿರುವಂತಹ ಈ ಒಂದು ಯಾಗದ ಪ್ರಕ್ರಿಯೆ ಇನ್ನು ಅನಾವರಣಗೊಂಡಿಲ್ಲ. ಇನ್ನು ಆವರಣಗೊಳ್ಳಬೇಕು, ಇದು ಇನ್ನು ಅನಾವರಣಗೊಳ್ಳಬೇಕು. ಅನಾವರಣಗೊಂಡು ಈ ಯಾಗ ಪ್ರಕ್ರಿಯೆ ಎಲ್ಲ ಮುಖಗಳು ಕೂಡ ಇನ್ನು ದಿನನಿತ್ಯ ತೆರೆದುಕೊಂಡು ಹೋಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಯಾಗ ಪ್ರಕ್ರಿಯೆಯ ಎರಡನೆಯ ದಿನದಲ್ಲಿ ನಾವಿದ್ದೇವೆ. ಇವತ್ತು ಬೆಳಿಗ್ಗೆ ಏನು ಯಾಗ ನಿಯುಕ್ತರು ಏನಿದ್ದಾರೆ, ಯಾಗದ ಅಧ್ಯಕ್ಷರು ಯಾರಿದ್ದಾರೆ, ಇವರೆಲ್ಲ ಗ್ರಾಮ ದೇವಸ್ಥಾನಕ್ಕೆ ಒಂದು ಸವಾರಿ ಹೋಗಿ ಅಲ್ಲಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಯಾಗ ಪ್ರಕ್ರಿಯೆಗೆ ಸಂಬಂಧಪಟ್ಟಂತಹ ಎಲ್ಲ ಪ್ರಕ್ರಿಯೆಗಳು ನಿರ್ವಿಘ್ನವಾಗಿ ನೆರವೇರಲಿ, ಊರಲ್ಲಿ ಎಲ್ಲರ ಸಹಕಾರ ಇರಲಿ ಅಂತ ಬೇಡಿಕೊಂಡು ಬಂದು ಇವತ್ತು ಎರಡನೆಯ ದಿನದ ಸಂಕಲ್ಪದ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಇವತ್ತು ನಾವೆಲ್ಲರೂ ಈ ಯಾಗದ ಕುರಿತಾಗಿ ಒಂದು ಸಂಕಲ್ಪ ಮಾಡಬೇಕಾಗಿದೆ. ಯಾಕಂದರೆ 206 ದಿನಗಳ ಕಾಲ ಈ ಯಾಗ ನಡೆಯುತ್ತೆ. ಈ ಯಾಗದಲ್ಲಿ ಒಬ್ಬನಿಂದಲೇ ಯಾಗ ಆಗೋದಿಲ್ಲ. ಎಲ್ಲರಲ್ಲಿಯೂ ತ್ಯಾಗ ಮನೋಭಾವ ಬಿತ್ತಬೇಕಾದ್ರೆ ಎಲ್ಲರಿಗೂ ಕಿಂಚಿತ್ ಕಿಂಚಿತ್ ಎಲ್ಲರದ್ದು ಕೂಡ ಯೋಗದಾನ ಬೇಕು. ಆ ಹಿನ್ನೆಲೆಯಲ್ಲಿ ಇಲ್ಲಿರುವಂತಹ ನಿಯುಕ್ತರಿರಲಿ, ಅಧ್ಯಕ್ಷರಲ್ಲಿರಲಿ, ಅಧ್ವರ್ಯುಗಳಿರಲಿ, ಯಾಗ ಪ್ರಕ್ರಿಯೆಯಲ್ಲಿ ತೊಡಕೊಳ್ಳೋರಲ್ಲಿ ಒಂದು ಸಾಮೂಹಿಕವಾಗಿ ಸಂಕಲ್ಪವನ್ನು ಮಾಡುವುದ್ರ ಜೊತೆಗೆ ಈ ಯಾಗ ಪ್ರಕ್ರಿಯೆಗಳ ಬಗ್ಗೆ ನಮಗೆ ಅನೇಕ ಸಂಶಯಗಳಿರ್ಬೋದು. ಸ್ವಾಮೀಜಿಯವರು ನನ್ನೆದುರಿಗೆ ಏನು ಒಂದು ಸ್ವಲ್ಪ ವಿಷಯವನ್ನು ಹೇಳಿದಾರೋ, ಅವರು ಹೇಳಿದ ವಿಷಯದಲ್ಲಿ ಕೆಲವೇ ಅಂಶಗಳನ್ನು ಇಟ್ಟುಕೊಂಡು ಈ ಒಂದು ಆಮಂತ್ರಣ ಪತ್ರಿಕೆ ಸಿದ್ಧವಾಗಿದೆ. ಈ ಆಮಂತ್ರಣ ಪತ್ರಿಕೆಯಲ್ಲಿ ಇರೋದಕ್ಕಿಂತ ಇಲ್ಲದೇ ಇರೋ ವಿಷಯ ಸಾಕಷ್ಟಿದೆ. ಅದೊಂದು ಇವತ್ತು ಚಿಂತನ ಮಂಥನ ಆಗಬೇಕು. ಈ ಯಾಗ ಪ್ರಕ್ರಿಯೆ ಹೇಗೆ ನಡೆಯುತ್ತೆ, ದಿನನಿತ್ಯ ಏನು ನಡೆಯುತ್ತೆ, ಈ ಬಗ್ಗೆಲ್ಲ ಒಂದು ಸಂಕ್ಷಿಪ್ತವಾದ ಜ್ಞಾನ ನಮ್ಮೆಲ್ಲರ ಮನಸ್ಸಿನಲ್ಲಿ ಇರಬೇಕು. ಅದಕ್ಕೆ ನೀವು ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿದರೂ ಕೂಡ ಸ್ವಾಮೀಜಿಯವರು ಆ ಪ್ರಶ್ನೆಗೆ ಸಮರ್ಥವಾಗಿ ಉತ್ತರ ಕೊಡ್ತಾ ನಮಗಿರೋ ಸಂದೇಹವನ್ನೆಲ್ಲ ದೂರ ಮಾಡಲಿಕ್ಕಿದ್ದಾರೆ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಈ ಯಾಗ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡೋದಕ್ಕೆ ಸಿದ್ಧರಿರಬೇಕು. ನೀವು ಪ್ರಶ್ನೆ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಈ ಯಾಗ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಂತಹ ಈ ಒಂದು ಚಿಂತನ ಚಕ್ರದಲ್ಲಿ ಭಾಗವಹಿಸಿದಂಥ ವೇದಿಕೆಯಲ್ಲಿದ್ದವರನ್ನು ಮೇಲಿರುವನ್ನು ಎಲ್ಲರನ್ನು ಕೂಡ ಒಂದೇ ಮಾತಿನಲ್ಲಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಈ ಯಾಗದ ಕುರಿತು ಮೊದಲು ಚರ್ಚೆ ನಡೆಸೋಣ, ಆಮೇಲೆ ಸಂಕಲ್ಪಕ್ಕೆ ಬರೋಣ ಅಂತ ಹೇಳ್ತಾ ತಮ್ಮೆಲ್ಲರನ್ನು ಕೂಡ ಈ ಯಾಗದ ಕುರಿತಾದ ಚರ್ಚೆಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಧನ್ಯವಾದಗಳು. ಜನಕ ಮಹಾರಾಜ ಯಾವ ಸಂದರ್ಭದಲ್ಲಿ ಈ ಯಾಗ ಮಾಡಿದ್ದ, ಮತ್ತು ಅದೇ ಸಂದರ್ಭ ಈಗ ಒದಗಿ ಬಂದಿದೆಯಾ ನಿಮಗೆ ಅಂತೇಳಿ? ಕೆಲವೊಂದಿಷ್ಟು ಊಹಾತ್ಮಕವಾಗಿ ಊಹಿಸಿ ಹೇಳ್ಬೋದೇವಿನ, ಜನಕನ್ನು ನಾನು ನೋಡಿಲ್ಲ, ಮತ್ತು ಯಾವ ಕಾರಣಕ್ಕೆ ಯಾಗ ಮಾಡಿದ್ದ ಅನ್ನೋದು ಆ ಸಮಕಾಲೀನ ಘಟ್ಟದ ಸಮಸ್ಯೆಗಳನ್ನು ಕುರಿತಾದ್ದರಿಂದ ಆಗಿನ ಕಾಲ ಅದು ತ್ರೇತಾಯುಗ
ಕಾಲವೇ ಬೇರೆ, ಈಗ ಕಲಿಯುಗ, ಈಗಿನ ಕಾಲವೇ ಬೇರೆ. ಈ ಕಾಲಕ್ಕೀಗ ನಿಜವಾಗಿಯೂ ಪ್ರಸಕ್ತ. ಯಾಕಂದರೆ ಯಾಗದ ಉದ್ದೇಶಕ್ಕಿಂತಲೂ ಹಿನ್ನೆಲೆಯಲ್ಲಿ ಇಲ್ಲಿ ಈ ಸುಬ್ರಹ್ಮಣ್ಯ ಕ್ಷೇತ್ರ ಸ್ಥಾಪನೆಯಾಗಿ ಪ್ರತಿಷ್ಠೆಯಾಗಿ 100 ವರ್ಷ ಆಗ್ತಾಯಿದೆ. ಯಾವುದೇ ಒಂದು ವ್ಯವಸ್ಥೆಗೆ 100 ವರ್ಷದ ಬಾಳ್ವಿಕೆ ಅನ್ನೋದು ಒಂದು ವಿಶಿಷ್ಟವಾದ ಮತ್ತು ಅಗಾಧವಾದದ್ದು. ಅದು ನಡೆದು ಬಂದ ದಾರಿಯ ಪುನರಾವರ್ತನೆ. 100 ವರ್ಷ ಆದ ನಂತರ ಇನ್ನು ವಿಶಿಷ್ಟವಾದ ಮಾರ್ಗವನ್ನು ಯಾವುದನ್ನು ರೂಪಿಸಿಕೊಳ್ಳಬಹುದು ಅನ್ನುವ ಸಂಶೋಧನೆ ಎರಡು ಆಗಬೇಕು. ಅದಕ್ಕೆ ಆ ರೀತಿಯಲ್ಲಿ ಚಿಂತನೆ ಮಾಡಿದಾಗ ಈ ಯಾಗವು ತುಂಬ ವಿಶಿಷ್ಟವಾಗಿ ಸಂಶೋಧನೆ ಮಾಡಲಿಕ್ಕೆ ಸಾಧ್ಯ ಅಂತ ಕಂಡಿತು. ಹಾಗೆ ಇದು ಜ್ಞಾನಸತ್ರ, ಸುಬ್ರಹ್ಮಣ್ಯಗೆ ಇಲ್ಲಿ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಅಂತ ಹೆಸರು ಕೊಟ್ಟಿದ್ದೀರಿ. ಹಾಗಾಗಿ ಜ್ಞಾನದ ಉಪಾಸನೆಯಿಂದ ಅದನ್ನು ವಿಶಿಷ್ಟವಾದ ಜ್ಞಾನಶಕ್ತಿಯಾಗಿ ರೂಪಿಸಲಿಕ್ಕೆ ಸಾಧ್ಯ ಅಂತ ಕಂಡದ್ರಿಂದ ಈ ಯಾಗವನ್ನು ಯೋಜನೆ ಮಾಡಿದೆ. ಜನಕನ ಬಗ್ಗೆ ಇರುವ ಮಾಹಿತಿ ಅಂದ್ರಷ್ಟೇ, ಅವನು 6ನೇ ಜನಕ. ಅವನಿಗಿಂತ ಹಿಂದೆ ಮತ್ತು 5 ಜನ ಜನಕರು ಆಗಿ ಹೋಗಿದ್ದಾರೆ. ಈ ಮಿಥಿಲೆಯ ಜನಕನಿಗೆ ವಿದೇಹ ಜನಕ ಅಂತ ಹೆಸರು. ಅವನು ಆ ಕಾಲದಲ್ಲಿ ಇರತಕ್ಕಂಥ ಕೆಲವೊಂದು ಸಮಸ್ಯೆಗಳನ್ನು ಗುರುತಿಸಿ ಆಗಿನ ಕ್ಷತ್ರಿಯರು ಅವರು ಮಾಡ್ತಿದ್ದ ಆಳ್ವಿಕೆ, ಹಯವಂಶ ಪ್ರಧಾನವಾಗಿ ಆಳ್ವಿಕೆ ಮಾಡ್ತಾ ಇತ್ತು. ಹಾಗೆ ರಾವಣ ಇತ್ಯಾದಿ ಮಹಾಬುದ್ಧಿವಂತರು ಅವರು ಒಂದು ಕಡೆಯಲ್ಲಿ ಹೋರಾಟ ಮಾಡ್ತಿದ್ರು. ಅವ್ರನ್ನೆಲ್ಲ ಒಂದು ಏಕತೆ ತರುವ ಉದ್ದೇಶದಿಂದ ಮಾಡಿರಬೇಕು ಅಂತ ಅನ್ನಿಸ್ತದೆ ಅಷ್ಟೇ. 6 ಜನ ನಿಯುಕ್ತರನ್ನೇ ಆರಿಸಿದಿರಲ್ಲ, ಈ 6ರ ಮಹತ್ವ ಏನಾದರೂ ಉಂಟಾ? ಮಹಾತ್ಮರಲ್ಲ ಅಂತೇಳಿ ಮಹತ್ವ ಏನಾದರೂ ಉಂಟಾ? 6ರ ಮಹತ್ವ ಉಂಟಾ? 7 ಜನ ಆರಿಸಲಿಲ್ಲ, 6 ಜನನೇ ಆರಿಸಿದ್ರು. ಸಂಶೋಧನೆ ಮಾಡೋದೇ ಯಾಗ. ಎಲ್ಲ ಯಾಗದಲ್ಲೂ ಋಗ್ವೇದ ಯಜುರ್ವೇದ ಮಂತ್ರಗಳನ್ನೆಲ್ಲ ಉಪಯೋಗಿಸ್ತಿದ್ರಿ, ಇದರಲ್ಲಿ ಉಪನಿಷತ್ತು ಉಪಯೋಗಿಸ್ತಿದ್ದಿರಲ್ಲ ಸ್ವಾಮೀಜಿ, ಅದರದ್ದು ಮಹತ್ವ ಏನಾದರೂ ಉಂಟಾ? ಅಂದರೆ ಯಾವ ಯಾಗಕ್ಕೆ ಯಾವುದು ಬಳಸಬೇಕು ಅಂತ ನಿಯಮ ಇದೆ. ಇದು ವೇದಾಂತ ಭಾಗದ ಜಿಜ್ಞಾಸೆ ಮಾಡುವಂಥದ್ದು ಈ ಯಾಗದ ಉದ್ದೇಶ. ಜ್ಞಾನಸತ್ರ ಇದೆ. ವೇದದಿಂದಲೇ ಹೇಳಿದಂಥ ಕೆಲವೊಂದು ವಿಚಾರಗಳನ್ನು ತೆಗೆದುಕೊಂಡು ಹೆಚ್ಚು ಚರ್ಚೆ ಜಿಜ್ಞಾಸೆ ಒಳಪಡಿಸಿದಂಥ ಭಾಗ ಉಪನಿಷತ್ತುಗಳು. ವೇದ ಮೂಲ, ಅದನ್ನು ಅದರಲ್ಲಿ ಯಾವುದೋ ಒಂದು ಸೂಕ್ತವನ್ನು ಒಂದು ವಾಕ್ಯವನ್ನು ತಗೊಂಡು ಅದನ್ನು ಚಿಂತನೆ ಮಾಡಿ ಇದು ಹೀಗೆ ನಿರ್ಣಯ ಮಾಡಿದಂಥ ಭಾಗ ವೇದಾಂತ ಅಂತ. ವೇದಾಂತ ಅಂದರೆ ಉಪನಿಷತ್ತುಗಳ ಭಾಗ. ಅವುಗಳು ಈ ಯಾಗದಲ್ಲಿ ಜ್ಞಾನಸತ್ರವಾದ್ದರಿಂದ ವೇದಾಂತ ಭಾಗವೇ ಚರ್ಚೆ ಆಗಬೇಕು, ಅದಾಗ ಅದೇ ಬಳಸುವಂಥದ್ದು. ವೇದ ಭಾಗವು ಉಪಾಸನೆ ಆಗಬೇಕು, ಅದಕ್ಕೆ ಸಂಬಂಧಪಟ್ಟು ಸಾಮವೇದ ಚತುರ್ವೇದ ಯಾಗ ಎಲ್ಲ ಇದರಲ್ಲಿ ಇದೆ, ಸೇರಿದೆ. ಅದು ನಿಮಗೆ ಕೊಟ್ಟ ಆಹ್ವಾನ ಪತ್ರದಲ್ಲಿ ಅದರ ಬಗ್ಗೆ ಎಲ್ಲ ವಿವರಗಳಿದೆ, ಎಲ್ಲವೂ ನಡೆಸ್ತೇವೆ ಇಲ್ಲಿ. ಅಷ್ಟು ಮಾತ್ರ ಅಲ್ಲ, ಜೀವನದಲ್ಲಿ ಯಶಸ್ಸನ್ನು ಪಡೆದವರು, ಸಾಧಿಸಿದವರು, ಸಾಧಕರು ಎಲ್ಲರನ್ನೂ ಇಲ್ಲಿ ಗುರುತಿಸಬೇಕು ಅಂತ ನಿಯಮ ಇದೆ. ಹಾಗೆ ಅವ್ರನ್ನೆಲ್ಲ ಗೌರವಿಸುವಂಥ ವಿಧಾನವು ಯಾಗದಲ್ಲಿದೆ. ಜೊತೆಯಲ್ಲಿ ಸುತ್ತಮುತ್ತ ಇರತಕ್ಕಂಥ ಪೀಠಾಧಿಪತಿಗಳು, ಸನ್ಯಾಸಿಗಳು, ಅವರ ಜೀವನಾನುಭವ ಅದನ್ನು ಇದರಲ್ಲಿ ಸಂಯೋಜನೆ ಮಾಡಬೇಕು ಅಂತಿದೆ. ಹಾಗಾಗಿ ಅವರನ್ನು ಕೂಡ ಕರೆದು ಸತ್ಕರಿಸುವ ವಿಧಾನ ಇದೆ. ಜೊತೆಯಲ್ಲಿ ಸಮಕಾಲೀನ ಘಟ್ಟದ ಸಾಮಾಜಿಕ ಸಮಸ್ಯೆಗಳನ್ನು ಪರಿಹರಿಸ್ತಕ್ಕಂಥ ವರುಣ ಮತ್ತು ಪರ್ಜನ್ಯ ಪೂಜೆ, ಹೋಮ ಇತ್ಯಾದಿಗಳು, ಜಲಸಂವಹನ, ಹೀಗೆ ಸುಮಾರು ಹಲವು ಕಾರ್ಯಗಳು ಒಟ್ಟುಗೂಡಿಸಿ ಈ ಯಾಗ ನಡೀತದೆ. ವೇದದಲ್ಲಿ ಕರ್ಮಕಾಂಡ, ಜ್ಞಾನಕಾಂಡ ಅಂತ ವಿಭಾಗ ಮಾಡ್ತೀವಿ. ಕರ್ಮಕಾಂಡಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಂತ್ರಗಳನ್ನು ಒಂದು ಕಡೆಗೆ ಸೇರಿಸಿದ್ದಾರೆ. ಕರ್ಮಕಾಂಡಕ್ಕೆ ಹೊರತಾದ ಜ್ಞಾನವನ್ನೇ ಪ್ರಚೋದಿಸುವ ಭಾಗ ಉಪನಿಷತ್ತು. ಉಪನಿಷತ್ತು ಜ್ಞಾನವನ್ನು ಪ್ರಚೋದನೆ ಮಾಡಬೇಕಾದ್ರೆ ಆ ಉಪನಿಷತ್ತನ್ನು ನಾವು ಹೋಮ ಮಾಡಬೇಕೆ? ಜ್ಞಾನದಿಂದ ಉಪಾಸನೆ ಮಾಡೋದು ಸಾಕಾಗೋದಿಲ್ವೇ? ಜ್ಞಾನಸತ್ರ ಅಂತ ಮಾಡಿಕೊಂಡು ಉಪಾಸನೆಯ ಬಗ್ಗೆ, ಉಪನಿಷತ್ತಿನ ಬಗ್ಗೆ ಜಿಜ್ಞಾಸೆ ಮಾಡ್ಬೋದು. ಆದರೆ ಆ ಜ್ಞಾನ ಮಾರ್ಗವನ್ನು ಹೇಳುವಂತಹ ಉಪನಿಷತ್ತನ್ನು ಪುನಃ ನಾವು ಕರ್ಮಕಾಂಡಕ್ಕೆ ಜೊತೆ ಮಾಡೋದು ಯಾಕೆ? ಅದೊಂದು ಬಹಳ ವಿಶಿಷ್ಟವಾದ ವೈಜ್ಞಾನಿಕ ಸತ್ಯ. ನಿರಂತರ ಇಲ್ಲಿ ಪ್ರಕೃತಿಯಲ್ಲಿ ಕರೆಂಟ್ ಇದೆ, ಭೂಮಿಯಲ್ಲೂ ಕರೆಂಟ್ ಇದೆ, ಪ್ರಕೃತಿಯಲ್ಲಿ ಎಲ್ಲ ಪ್ರತಿಯೊಂದು ವಸ್ತುವಿನಲ್ಲೂ ವಿದ್ಯುತ್ ಇದೆ. ಆದರೆ ನಿಮಗೆ ಬಳಸೋಕ್ಕಾಗೋದಿಲ್ಲ. ಅದು -1.5 ಪವರ್ನಲ್ಲಿ ವಿದ್ಯುತ್ ಇದೆ ಇಡೀ ಇದರಲ್ಲಿ, ಅದು ಬಳಸೋಕ್ಕಾಗೋದಿಲ್ಲ. ಅದನ್ನು ವೃದ್ಧಿಪಡಿಸ್ಕೊಳ್ಬೇಕು, ಅದು +1.5 ವಿದ್ಯುತ್ತಾಗಿ ರೂಪುಗೊಳ್ಳಬೇಕು. ನಂತರ ಅದನ್ನು ಮತ್ತೆ ಅಭಿವೃದ್ಧಿಪಡಿಸಿ ಈಗ ನಮ್ಮ ಭಾರತ ದೇಶದಲ್ಲಿ 210 ವಾಟ್ಸ್ ಆದರೆ ಮಾತ್ರ ಬೆಳಕು ಬಳಸಿ ಬರ್ತೀವಿ ನಿಮಗೆ. ಅದು ಮಾಡುವ ವಿಧಾನ ಯಾಗ. ಆದರೆ ಉಪಾಸನೆ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ವಿದ್ಯುತ್ ಇದೆ, ಇಲ್ಲಿ ವಿದ್ಯುತ್ ಇದೆ, ಇಲ್ಲಿ ವಿದ್ಯುತ್ ಇದೆ ಅಂದರೆ ವಿದ್ಯುತ್ ಬರೋದಿಲ್ಲ ನಿಮಗೆ. ಅದಕ್ಕೆ ಬೇಕಾದ ಪ್ರಕ್ರಿಯೆ ಮಾಡಿದರೆ ವಿದ್ಯುತ್ ಸಿಗುತ್ತೆ, ವಿದ್ಯುತ್ ಬಳಸಿ ಏನೇನು ಮಾಡ್ಬೋದು. ಹಾಗೆ ಯಾಗದ ವಿಧಿ ಹೇಗಂತ ಹೇಳಿದ್ರೆ, ಪ್ರಕೃತಿಯಲ್ಲಿ ಇರ್ತಕ್ಕಂಥ ಎಲ್ಲ ಸತ್ಯಗಳನ್ನು ವೇದ ಕಂಡ ಆಗಿದೆ. ವೇದ ಕಂಡು ಅದನ್ನು ಅದರ ಬಗ್ಗೆ ಎಲ್ಲ ವಿಚಾರ ಹೇಳಿದೆ. ಅದರಲ್ಲಿ ನಮ್ಮ ಆತ್ಮೋನ್ನತಿಯನ್ನು ಸಾಧಿಸಬೇಕಾದ ಭಾಗವನ್ನು ಏನು ಹೇಳ್ತದೆ ಅದನ್ನು ಜ್ಞಾನಕಾಂಡ ಅಂತ ವಿಭಾಗಿಸಿದ್ದಾರೆ.
ಅದನ್ನು ಸಾಧಿಸೋದು ಹೇಗೆ ಅಂತ ಹೇಳೋದು, ವೇದ ಹೇಳಿದ್ದಕ್ಕಿಂತ ಹೆಚ್ಚಿನ ಎತ್ತರದಲ್ಲಿ ಚಿಂತನೆ ನಡೆದಿದೆ ಉಪನಿಷತ್ತಿನಲ್ಲಿ. ಹಾಗಾಗಿ ಆ ಉಪನಿಷತ್ತು ಮಂತ್ರಗಳನ್ನೇ ಉಪಾಸನೆ ಮಾಡೋದರಿಂದ ಇಡೀ ವೇದಕ್ಕಿಂತ ಸ್ವಲ್ಪ ಭಾಗ ಉಪಾಸನೆ ಕಡಿಮೆ ಸಾಕಾಗುತ್ತೆ, ಸುಲಭವಾಗ್ತದೆ, ಹಾಗೆ ಹೆಚ್ಚಿನ ಸಂಶೋಧನೆ ಆಗಲಿಕ್ಕೆ ಸಾಧ್ಯವಾಗುತ್ತೆ, ನಮಗೆ ಬೇಕಾದಂಥಷ್ಟು ಶಕ್ತಿಯನ್ನು ಸಾಧಿಸಿಕೊಂಡು ಆತ್ಮನದಿಂದ ಸಾಧಿಸಬಹುದು ಅಂತ ಅರ್ಥ. ಸ್ವಾಮೀಜಿ, ವಿದೇಹ ಜನಕ ಮಹಾರಾಜ ಅಂತ ತಾವು ಹೇಳಿದ್ರಿ. ಇಲ್ಲಿ ಪ್ರತಿಯೊಂದು ಈ ಮಹಾಭಾರತವನ್ನು ರಾಮಾಯಣವನ್ನು ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡಿ ತುಂಬ ಜ್ಞಾನಿಗಳು ಅದನ್ನು ವಿಮರ್ಶೆ ಮಾಡಿದ್ದಾರೆ. ಇಲ್ಲಿ ವಿದೇಹ ಜನಕ, ಅದರ ಹಿಂದಿನ ಐದು ಜನಕರು, ಹಾಗೆ ಜನಕ ತನ್ನ ಯಜ್ಞಕ್ಕಾಗಿ ನೆಲ ಸಮತಟ್ಟು ಮಾಡುವಾಗ ಅವನಿಗೆ ಸಿಕ್ಕಿದ ಸೀತೆ, ಆ ಸೀತೆಯಿಂದ ಮುಂದೆ ರಾಮಾಯಣ ಮುಂದುವರಿದದ್ದು. ಆ ಯಾಗ ಇದೇನಾ? ಆ ಯಾಗಕ್ಕೆ ಸಮತಟ್ಟು ಮಾಡುವಾಗ ಸೀತಾ ಅನ್ನುವ ಅವಳ ಅವನಿ ಮಗಳು ಅಂತಲೇ, ಮತ್ತು ಸಾಕು ಮಗಳಾಗಿ ಮುಂದೆ ರಾಮಾಯಣ ರಾಮನಿಗೆ ಸೀತೆ ಪತ್ನಿಯಾಗಿ ಮುಂದೆ ರಾಮಾಯಣದ ಕಥೆ ನಾವು ನೋಡುತ್ತೇವೆ. ಇದನ್ನು ಆಧ್ಯಾತ್ಮಿಕವಾಗಿ ಹೇಗೆ ಚಿಂತನೆ ಮಾಡಬಹುದು? ಆ ಜನಕ ಮಾಡಿದ ಯಾಗ ಅದರ ವರ್ಣನೆ ಈ ಕಡೆಯಲ್ಲಿ ಸೀತಾ ಕಲ್ಯಾಣದ ಹಾಡು ಹೇಳ್ತಾರೆ, ಅವರಲ್ಲಿ ನಿಮಗೆ ಮಾಹಿತಿ ಸ್ಪಷ್ಟವಾಗಿ ಸಿಗುತ್ತೆ. ಎಷ್ಟು ದೊಡ್ಡ ಯಾಗಶಾಲೆ ಮಾಡಿದ, ಎಷ್ಟು ಅದ್ಧೂರಿಯಾಗಿ ಯಾಗವನ್ನು ಮಾಡಿದ. ಆ ಯಾಗಶಾಲೆ ಮಾಡುವ ಸಿದ್ಧತೆಯ ಪೂರ್ವದಲ್ಲಿ ಯಾಗಶಾಲೆಯನ್ನು ಶುದ್ಧಿ ಮಾಡಬೇಕು, ಆ ಸ್ಥಳವನ್ನು ಶುದ್ಧಿಪಡಿಸಬೇಕು, ಸಮತಟ್ಟು ಮಾಡಬೇಕು. ಅದಕ್ಕಾಗಿ ಸೀತಾ ಅಂದರೆ ನೇಗಿಲು, ನೇಗಿಲಿನಿಂದ ಆ ಜಾಗವನ್ನು, ಅಂದರೆ ಈಗ ನಾವು ನೇಗಿಲಿನ ಬರೀ ಉಳುಮೆ ಮಾತ್ರ ಮಾಡ್ತೇವೆ, ಲೆವೆಲ್ ಮಾಡಬೇಕಾದರೂ ಅದೇ ರೀತಿಯ ವ್ಯವಸ್ಥಿತವಾದ ನೇಗಿಲಿತ್ತು. ಅದು ಮಣ್ಣನ್ನು ಎಲ್ಲಿ ಬೇಕಾದ್ರೆ, ಈಗ ನಿಮ್ಮ ಜೆ ಸಿ ಬಿ ಬುಲ್ಡೋಜರ್ ಇದ್ದ ಹಾಗೆ ಆ ನೇಗಿಲಿಗೆ ಆ ಶಕ್ತಿ ಇತ್ತು, ಅದು ನೆಲವನ್ನು ಸಮತಟ್ಟು ಮಾಡ್ತಿತ್ತು. ಅದರಲ್ಲಿ ಸಮತಟ್ಟು ಮಾಡ್ತಾ ಹೋದಾಗ ಭೂಮಿಯ ಗರ್ಭದಲ್ಲಿ ಪೆಟ್ಟಿಗೆಯಲ್ಲಿ ಬಚ್ಚಿಟ್ಟಂಥ ಒಂದು ಹೆಣ್ಣು ಶಿಶು ಸಿಗುತ್ತೆ. ಅದು ನೇಗಿಲಿನ ಕೆಲಸದ ಕಾಲ ಸಿಕ್ಕಿದ್ರಿಂದ ಅದಕ್ಕೆ ಸೀತ ಅಂತ ಹೇಳಿದ್ರು. ಆದರೆ ಅವಳ ಹೆಸರು ವೈದೇಹಿ, ನೇಗಿಲಿನಿಂದ ಕಣ್ಣಿಗೆ ಕಾಣಿಸಲ್ಪಟ್ಟದ್ರಿಂದ ಸೀತ ಅಂತ ಹೆಸರು. ಅವಳ ಹೆಸರು ವೈದೇಹಿ ಯಾಕೆ, ವಿದೇಹ ಜನಕನ ಮಗಳು ಅಂತ ಸ್ವೀಕರಿಸಲ್ಪಟ್ಟದ್ದು. ವಿದೇಹ ಅಂತ ಹೇಳೋದು ಅವನ ಹೆಸರು, ಅವನ ಮಗಳು ಅದರಿಂದ ವೈದೇಹಿ ಅಂತ ಅವಳ ಹೆಸರು. ನಂತರ ಜನಕನ ಮಗಳು ಜಾನಕಿ, ಹೀಗೆ ಹಲವು ಹೆಸರುಗಳು ಸೀತೆಗೆ ಪ್ರಾಪ್ತವಾಗಿದೆ. ಅವಳ ಸಾಧನೆ, ಪಾತಿವೃತ್ಯ, ಶ್ರದ್ಧೆ, ಭಕ್ತಿ ಇವುಗಳಿಂದ ಹಲವಾರು ಹೆಸರುಗಳನ್ನು ಕೂಡ ಪಡೆದಿದ್ದಾಳೆ. ಅಲ್ಲಿ ಭೂಮಿಯನ್ನು ಸಮತಟ್ಟು ಮಾಡುವಾಗಲೇ ಜನಕರಿಗೆ ಅವರ ಕಾರ್ಯ ಯಶಸ್ವಿ ಎನ್ನುವುದನ್ನು ತೋರಿಸಿಕೊಟ್ಟೆ. ಯಾಕಂದರೆ ಪ್ರಕೃತಿಯ ಪ್ರಾದುರ್ಭಾವವಾಯಿತು ಅಲ್ಲಿ. ಭೂಮಿಯನ್ನು ಅಳೆಯುವಾಗ ಅವನಿಗೆ ಪ್ರಕೃತಿಯ ಸ್ವರೂಪದಲ್ಲಿ ಸೀತೆ ದೊರಕಿದ್ಲು, ಹಾಗಾಗಿ ಪ್ರಕೃತಿಯ ಅನುಮೋದನೆ ಸಿಕ್ತು. ಹಾಗಾಗಿ ಜನಕ ಜಾಗದಲ್ಲಿ ಯಶಸ್ವಿ ಆದ ಅಂತ ಅರ್ಥ, ಯಶಸ್ವಿ ಆಗ್ತಾನಂತ ಪೂರ್ವಸೂಚನೆ ಅವನಿಗೆ ಸಿಕ್ಕಿದ್ದು. ಹಾಗಾಗಿ ಯಶಸ್ವಿ ಆದ ಯಾಗದಲ್ಲಿ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಕೂಡ ಈ ಯಾಗ ಹಿಂದೆ ಯಾರು ಮಾಡಿದ್ದರು ಅನ್ನು ಹುಡುಕಿದಾಗ ಜನಕ ಮಾಡಿದ ಯಾಗದ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಯಶಸ್ವಿ ಆಗಿದ್ದಾನೆ ಅಂತ ಅರ್ಥ. ಅಂಥ ಯಶಸ್ವಿ ಯಾಗಕ್ಕೆ ನಾವು ಈಗ ಒಂದು ರೀತಿಯಲ್ಲಿ ಉಳುಮೆ ಮಾಡ್ತಾ ಇರೋದು, ಎಲ್ಲರ ಮೆದುಳನ್ನು ಉಳುಮೆ ಮಾಡಿ ಅದರಲ್ಲಿ ಏನಾದರೂ ಸೀತೆ ಸಿಗ್ತಾಳೆ ನೋಡುವಂಥ ಈ ಪ್ರಶ್ನೋತ್ತರ ಪ್ರಕ್ರಿಯೆ ಇಟ್ಟದ್ದು. ಎಲ್ಲ ನಿಮ್ಮ ನಿಮ್ಮ ಚಿಂತನೆಯ ಆಳದಿಂದ ಒಳ್ಳೊಳ್ಳೆ ಪ್ರಶ್ನೆ ಕೇಳಿ ಎಲ್ಲ ಪ್ರಶ್ನೆಗೆ ಉತ್ತರ ಕೊಡುವ. ನಮಗೆ ಸೀತೆ ಸಿಕ್ಕಿದ್ರೂ ಸಿಗ್ಬೋದು, ಪ್ರಯತ್ನ ಮಾಡೋಣ. ಯಾಗ ಅಂತೂ ಯಶಸ್ವಿ ಮಾಡೋದು ನಮ್ಮ ಗುರಿ, ಇಲ್ಲಿ ಉಳುಮೆ ಮಾಡೋಕ್ಕಿಂತ ಇಲ್ಲ ಇಲ್ಲಿ. ಹಾಗಾಗಿ ಮೆದುಳನ್ನೇ ಉಳುಮೆ ಮಾಡಬೇಕು, ಮೆದುಳನ್ನೇ ಉಳುಮೆ ಮಾಡಿ ಒಳ್ಳೆಯ ವಿಚಾರ ಹೊರತರುವ ಪ್ರಯತ್ನ ಮಾಡುವ. ನಾನು ಸುಮಾರೊಂದು ತಿಂಗಳಿಂದ ಪಾವಂಜೆಯಲ್ಲಿ ನೋಡ್ತಾ ಇದ್ದೇನೆ, ಯಾಗದ ಹೆಸರಿನಲ್ಲಿ ಪ್ರಕೃತಿಯ ಶೋಷಣೆ ಆಗ್ತಾ ಇದೆ. ಎಷ್ಟೊಂದು ಔಷಧೀಯ ವೃಕ್ಷಗಳು, ಎಷ್ಟೊಂದು ಬೆಳೆದಂತಹ ಸಸ್ಯಗಳನ್ನು ನಾವು ತಂದು ಕೊಚ್ಚಿ ಕೊಚ್ಚಿ ವೃಕ್ಷಗಳನ್ನು ನಾಶ ಮಾಡ್ತಿದ್ವಿ. ಯಾರು ಈ ಸಮಿತನ್ನು ಮಾಡಲಿಕ್ಕೆ ಹೊರಟವರು ಯಾರು ಕೂಡ ಅಂತಹ ಒಂದೇ ಒಂದು ಔಷಧಿ ವೃಕ್ಷವನ್ನು ನೆಟ್ಟು ಬೆಳೆಸಿದ್ದಾರೆ ಅಂತ ನಾನೇ ನಂಬುವುದಿಲ್ಲ. ನೆಟ್ಟು ಬೆಳೆಸದೇ ಇರುವಂತಹ ನಮಗೆ ಈ ಔಷಧೀಯ ವೃಕ್ಷವನ್ನು ನಾಶ ಮಾಡೋದಕ್ಕೆ ಎಲ್ಲಿ ಅಧಿಕಾರ ಇದೆ? ಅಥವಾ ಈ ಯಾಗ ಪ್ರಕ್ರಿಯೆ ನಂತರ ನಾವು ಇಷ್ಟೊಂದು ಗಿಡಗಳನ್ನು ಸಂಹಾರ ಮಾಡ್ತೀವಲ್ಲ, ಟೊಂಗೆಗಳನ್ನು ನಾಶ ಮಾಡ್ತೀವಲ್ಲ, ಅದನ್ನು ನೆಡುವುದಕ್ಕೆ ಯಾಗದಲ್ಲಿ ಏನಾದರೂ ಪ್ರಕ್ರಿಯೆ ಇದೆಯಾ? ಅದು ಬೇಕು ನನಗೆ. ನಾವು ನೆಟ್ಟು ಬೆಳೆಸಿದ್ದಾದರೆ ಆ ನೆಟ್ಟವನಿಗೆ ಒಂದು ಅಧಿಕಾರ ಅಂತ ಇರ್ತದೆ. ಸ್ವಾಭಾವಿಕವಾಗಿ ಹುಟ್ಟಿದ್ದನ್ನು ಮಾತ್ರ ಮೂಲಿಕೆ ಅಂತ ಹೇಳ್ತೇವೆ, ನೆಟ್ಟು ಬೆಳೆಸಿದ್ದನ್ನು ಹೇಳೋದೂ ಇಲ್ಲ. ನಾವೀಗ ಬಳಸುವಂಥ ಗಿಡ ಮರಗಳೆಲ್ಲ ಅವೇ ಸ್ವಭಾವ ಸಹಜವಾಗಿ ಹುಟ್ಟಿದವು. ಹಾಗಾಗಿ ಅದನ್ನು ಬಳಸೋದು ಅಪರಾಧವೂ ಆಗೋದು, ಯಾಕಂದರೆ ಮತ್ತೆ ಪುನಃ ಮತ್ತೆ ಹುಟ್ಟಿ ಬೆಳೀತದೆ. ಅಕಸ್ಮಾತ್ ನಾವು ಬಳಸದೇ ಇದ್ದರೆ ಮತ್ತೊಂದು 50 ವರ್ಷ ಏನೋ ಬದುಕಬಹುದು, ಆಮೇಲೆ ಈ
ಅದು ಮರ್ತ್ಯ ಸ್ವರೂಪದ್ದೇ, ಹಾಗಾಗಿ ಸಹಜ ನೆಲದಲ್ಲಿ ಬಿದ್ದು ನಾಶವಾಗಿ ಹೋಗುತ್ತೆ. ಅದಕ್ಕಿಂತ ಈ ಯಾಗದಲ್ಲಿ ಬಳಕೆಯಾಗಿ ಪುಣ್ಯವನ್ನು ಅದ್ರ ಭಾಗಕ್ಕೂ ಪುಣ್ಯ ಸಿಗುತ್ತೆ, ಪಡ್ಕೊಂಡ್ರೆ ಒಳ್ಳೆಯದೇ ಅಲ್ವೇ? ಹೌದಲ್ಲ, ಎಲ್ಲಿರೋ ಒಂದು 50 ವರ್ಷದಲ್ಲಿ ಆ ಟೊಂಗೆ ಮುರಿದು ಬಿದ್ದೋ ಏನೋ ಮಣ್ಣಲ್ಲಿ ಸೇರಿ ಮಣ್ಣಾಗಿ ಹೋಗುತ್ತೆ, ಅದು ಯಾವ ಸಾರ್ಥಕತೆ ಇಲ್ಲ. ಆದರೆ ಅದನ್ನೇ ನಾವು ಯಾಗದಲ್ಲಿ ಬಳಸಿದಾಗ ಅದಕ್ಕೂ ಒಂದು ಸಾರ್ಥಕತೆ ಬರ್ತದೆ ಅನ್ನೋದು. ಹಾಗಾಗಿ ಕಾಡಿನಲ್ಲಿ ಅರಳುವಂಥ ಯಾವ ಹೂವು ಕೂಡ ತನಗೆ ಗೌರವ ಸ್ಥಾನಮಾನ ಬೇಕು ಅಂತ ಅರಳುವುದಿಲ್ಲ. ಎಲ್ಲಿಯಾದರೂ ಯಾರಾದರೂ ಒಬ್ಬ ಭಕ್ತ ಬಂದು ಪೂಜೆಗಾಗಿ ನಾನು ಕೊಂಡೊಯ್ತಾನೆ ಅಂತ ಕಣ್ಣರಳಿಸಿ ಮುಖ ಅರಳಿಸಿ ನೋಡುತ್ತೆ, ಹಾಗಾಗಿ ಹೂ ಅರಳುವುದು ಅಂತ ಹೇಳ್ತದೆ. ಯಾರಾದರೂ ಭಕ್ತ ಪೂಜೆ ಕೊಂಡು ಹೋಗಲಿ ನನ್ನಂತ, ಅದು ಫಲ ಬಿಡಬೇಕು ಅಥವಾ ಅದ್ರ ಬೇರೆ ಏನೋ ಆಗಬೇಕು ಅನ್ನೋ ಅಪೇಕ್ಷೆ ಅದಕ್ಕಿಲ್ಲ. ಹೂ ಅರಳುವ ಉದ್ದೇಶವೇ ನನ್ನನ್ನು ಕೊಯ್ದು ತಗೊಂಡೋಗಿ ಪೂಜೆಗೆ ಬಳಸ್ತೀವಿ ಅನ್ನೋದು ಉದ್ದೇಶ ಆಗಿರುತ್ತೆ. ಹಾಗೆ ಪ್ರಕೃತಿಯ ಪ್ರತಿಯೊಂದು, ಒಂದು ಹಲಸಿನ ಮರ 100 ಹಣ್ಣು ಬಿಡ್ತದೆ, ದೊಡ್ಡ ದೊಡ್ಡ ಕಾಯಿ ಬಿಡ್ತದೆ, ಯಾರು ಕುಯ್ದರೂ ಅಲ್ಲೇ ಬಿದ್ದು ಕೊಳತು ನಾಶವಾಗಿ ಹೋಗುತ್ತೆ. ಜನ ಕುಯ್ದು ಬಳಸಲಿ ಅನ್ನೋ ದೇಶದಿಂದ ಅದು ಹಣ್ಣು ಬಿಡೋದು, ಬೇರೆ ಯಾವುದಕ್ಕಲ್ಲ, ಅದಕ್ಕೆ ಅಪಚಾರ ಅಲ್ಲ ಅದು. ಯಾಕಂದರೆ ಅದನ್ನು ಬಳಸಿದಾಗ ಅದರಿಂದ ಸಂತೃಪ್ತರಾದಾಗ ಜನ, ಆಗ ಅವು ಮಾಡುವಂಥ ಯಾವ ಮನುಷ್ಯ ಯಜ್ಞ ಅದು ಸಾರ್ಥಕವಾಗುತ್ತೆ. ಅವು ಯಾಗ ಮಾಡ್ತಾ ಇರೋದು, ಅದು ನಾವೆಣಸುಗಳು ಬರದೇ ಹಣ್ಣು ಬಿಡುತ್ತಂತ ಅಲ್ಲ, ಹಲವು ಜೀವಿಗಳು ಅದನ್ನು ತೃಪ್ತಿ ಪಡೆಯಲಿ ಅಂತ ಉದ್ದೇಶಕ್ಕೆ ಹಣ್ಣು ಬಿಡುವುದು. ಅದನ್ನು ನೀವು ಕೊಯ್ದು ತಂದು ಹಣ್ಣು ಮಾಡಿ ತಿಂದು ಗಟ್ಟಿಯಾಗಿ ತೃಪ್ತಿಯಾಗಿ ಒಂದ್ಸರಿ ತೇಗಿದರೆ ಆ ಹಲಸಿನ ಹೊರಗೆ ಸಂತೋಷ ಆಗುತ್ತೆ. ಯಾಕೆ ನನ್ನ ಜನ್ಮ ಸಾರ್ಥಕ ಆಯಿತು ಅಂತ ತಿಳ್ಕೊಳುತ್ತೆ. ಯಾಕಂದರೆ ಒಂದಷ್ಟು ಜನರು ನಾನು ಜಡ ಓಡಾಡಲಾರೆ ನಿಂತಲ್ಲೇ ಇರಬೇಕಂತ ವೃಕ್ಷ, ಆದರೂ ನಾನು ಜನರನ್ನು ಪೋಷಿಸ್ತೇನೆ, ಹೌದಲ್ಲ, ಆ ಸಾರ್ಥಕತೆಯನ್ನು ಪಡೀತದೆ ಅದು. ಹಾಗಾಗಿ ಯಾವ ಮರದ ಗೆಲ್ಲನ್ನೇ ಆಗಲಿ ಸದ್ಬಳಕೆ ಮಾಡಿದರೆ ಅದು ಅಪರಾಧ ಅಲ್ಲ, ದುರ್ಬಳಕೆ ಮಾಡಿದರೆ ಖಂಡಿತ ಅಪರಾಧ ಅಲ್ಲ ಅಂತಲ್ಲ, ಅಗತ್ಯಕ್ಕಾಗಿ ಸಂಗ್ರಹಿಸಿ ತಂದಾಗ ಅದು ದೋಷ ಖಂಡಿತ ಆಗುವುದಿಲ್ಲ. ಯಾಗದಲ್ಲಿ ಕೃತಿಕ ನಕ್ಷತ್ರ ಮತ್ತು ರೇವತಿ ನಕ್ಷತ್ರಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಲ್ಲ ಸ್ವಾಮೀಜಿ, ಆ ದಿವಸ ಬೇರೆ ಹೋಮಗಳೆಲ್ಲ ಇದ್ದಾವೆ ಅಂತ, ಯಾಕೆ ಆ ಎರಡು ನಕ್ಷತ್ರದಲ್ಲೇ ಪ್ರಾಮುಖ್ಯತೆ ಕೊಟ್ಟಿದ್ದೀರಾ ಅಂತ? ಅಲ್ಲಿ ಕೃತಿಕ ನಕ್ಷತ್ರ ಅದು ನಮಗೀಗ ಇದು ಜ್ಯೋತಿಷ್ಯ ಭಾಗದಲ್ಲಿ ಅಶ್ವಿನಿಯಿಂದ ಆರಂಭಿಸ್ತೇವೆ, ಕೃತಿಕಾ ನಕ್ಷತ್ರದಿಂದ ಆರಂಭ, ಮುಂಚೆಲ್ಲ ಇದ್ದದ್ದು ಕೃತಿಕಾದಿಂದ ಆರಂಭಿಸಿ ನಕ್ಷತ್ರನ ಹೇಳುವಂಥ ಪದ್ಧತಿ ಇತ್ತು. ಅಂದರೆ ಅದು ಸೂರ್ಯ ನಕ್ಷತ್ರ ಕೃತಿಕಾ ನಕ್ಷತ್ರ, ಹಾಗೆ ಸುಬ್ರಹ್ಮಣ್ಯ ನಕ್ಷತ್ರವೂ ಹೌದು, ಮತ್ತು ಜ್ಞಾನ ಪ್ರಚೋದಕ್ಕೂ ಹೌದು. ಆ ನಕ್ಷತ್ರಕ್ಕೆ ಅಧಿದೇವತೆ ಅಗ್ನಿ, ಎಲ್ಲಿ ಪರಿಶುದ್ಧತೆ ಇರ್ತದೆ ಅಲ್ಲಿ ಜ್ಞಾನ ಇರ್ತದೆ. ಆದ್ದರಿಂದ ಉಪಾಸನೆ ಆರಂಭವನ್ನು ಅಲ್ಲಿಂದ ಶುರು ಮಾಡಬೇಕು. ನಾವು ಯಾವುದೋ ಒಂದು ಗಡ್ಡೆ ಬೇಕು ಅಂದರೆ ಗಡ್ಡೆನೇ ಅಗೆಯೋಕ್ಕಾಗೋದಿಲ್ಲ, ಗಡ್ಡೆಯ ಸುತ್ತ ಮಣ್ಣನ್ನು ಅಗಿಬೇಕು, ಗಡ್ಡೆ ಇಡೀ ತೆಗೆಯೋಕ್ಕಾಗತ್ತೆ, ಗಡ್ಡೆನೇ ಆಗಿದ್ರೆ ಗಡ್ಡೆ ಹಾಳಾಗುತ್ತೆ. ಹಾಗೆ ಗಡ್ಡೆಯ ಸುತ್ತ ಆಗಿದ್ದರೆ ಜ್ಞಾನದ ಸುತ್ತ ನಾವು ನಮ್ಮ ಕೆಲಸವನ್ನು ಆರಂಭಿಸಬೇಕು. ಅದು ಬಿಟ್ಟು ಗಡ್ಡೆಗೆ ಏಟಾಗುತ್ತೆ ಅಂದರೆ ಎಲ್ಲೋ ಹೋಗಿ ಆಗಿ ತಗೋತಾರೆ, ಈ ಗಡ್ಡೆ ತೆಗೆ ಬರೋದಿಲ್ಲ. ಹಾಗಾಗಿ ಆದಷ್ಟು ಸಮೀಪದಲ್ಲಿ ಕೃತಿಕಾ ನಕ್ಷತ್ರ ಅದನ್ನು ಆರಂಭಿಸಿದರೆ ಆಗ ನಮಗೆ ಸ್ವಲ್ಪ ದೊಡ್ಡ ಗಾತ್ರದ ಒಳ್ಳೆ ಜ್ಞಾನ ಸಿಗ್ಬೋದು ಅನ್ನುವ ಚಿಂತನೆಯಲ್ಲಿ ಕೃತಿಕಾ ನಕ್ಷತ್ರ, ಹಾಗೆ ವಿಶಾಖ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಇವೆಲ್ಲ ಕೆಲವೊಂದು ವಿಶಿಷ್ಟವಾದ ಇದು, ಆಯಾಯ ದಿನಗಳಲ್ಲಿ ಆಯಾಯ ಉಪಾಸನೆ ಮಾಡಿದರೆ ಆಗ ಹೆಚ್ಚು ಫಲ ಸಿಗಲಿಕ್ಕೆ ಸಾಧ್ಯ ಅನ್ನುವ ದೃಷ್ಟಿಯಲ್ಲಿ ಅದನ್ನು ಆ ರೀತಿಯಲ್ಲಿ ಸಂಯೋಜಿಸಿದೆ. ಅದು ಹಿಂದೆಯೂ ಕೂಡ ಅದೇ ಸಂಯೋಜನೆ ಆಗಿತ್ತು, ಹಾಗಾಗಿ ಆ ಪೂರ್ವೋಧಾರಣೆ ಆಧರಿಸಿ ಅದನ್ನು ಅದೇ ರೀತಿಯಲ್ಲಿ ಮಾಡಿದ್ದೇವೆ ಅಷ್ಟೇ. ನಮಸ್ಕಾರ. ಈಗ ತಾವು ಹೇಳಿದರೆ ಜನಕ ಎಂಬುದು ಆರನೆಯವರ ಜನಕ ಬಂದು ಸೀತೆ ಅವನಿಗೆ ಒಲಿದದ್ದು ಅಂತೇಳಿ, ಈ ಭೃಗು ಪರಂಪರೆಯಲ್ಲಿ ಬರುವಂಥದ್ದು ಚಾಣಕ್ಯ ಎಂಬ ಪಟ್ಟ, ಭೃಗು ಪರಂಪರೆಯಲ್ಲಿ ಬರುವುದು ಚಾಣಕ್ಯ ಎಂಬ ಒಂದು ಪಟ್ಟ ಅಂತ ಹಿಂದೆ ತಾವು ಹೇಳಿದ್ದೆ ನನಗೆ ಪಾಠ ಮಾಡುವಾಗ. ಅದೇ ರೀತಿ ಜನಕ ಎಂಬ ಶಬ್ದ, ಈಗ ಐದನೇ ಆರನೇ ಜನಕ ಅಂತ ಹೇಳಿದ್ರು, ಅದು ಆ ಶಬ್ದದ ಉತ್ಪತ್ತಿ ಏನು, ಅದು ಜನಕ ಹೇಗೆ, ಮತ್ತು ಆ ಜನಕ ಮತ್ತು ಆ ಮಿಥಿಲೆ ಎಂಬ ಶಬ್ದದ ಅನುಸಂಧಾನ ಹೇಗೆ ಅಂತ ಒಂದು ಹೇಳಬೇಕು. ಯಾವುದು ತನ್ನ ಅಸ್ತಿತ್ವವನ್ನು ಇನ್ನೊಂದಕ್ಕಾಗಿಯೇ ಬಳಸುತ್ತಾ ಬದುಕುತ್ತದೋ ಅದೆಲ್ಲವೂ ಜನಕವೇ. ಜನಕ ಶಬ್ದ ಅರ್ಥ ಅದೇ, ತನ್ನ ಅಸ್ತಿತ್ವವನ್ನು ಇನ್ನೊಂದಕ್ಕಾಗಿ ಬಳಸುವುದು, ತನಗಾಗಿ ಯಾವುದನ್ನು ಬಳಸದೆ ಬದುಕುವಂಥ ಜೀವನ ವಿಧಾನವನ್ನೇ ಜನಕ ಅಂತ ಹೇಳ್ತದೆ. ಆ ಜನಕ ಶಬ್ದ ಅರ್ಥ ಅದು. ಇಲ್ಲಿ ಆ ತ್ರೇತಾಯುಗ ಕಾಲದಲ್ಲಿ ಜ್ಞಾನೋಪಾಸನೆಯು ಇದಕ್ಕೆಲ್ಲ ಯಾವುದೇ ಕೊರತೆ ಇಲ್ಲ, ಬೇಕಾದಷ್ಟು ಜ್ಞಾನೋಪಾಸನೆಗಳಿಗೆ ಅವಕಾಶ ಇತ್ತು, ಎಲ್ಲ ಜ್ಞಾನಿಗಳು ತುಂಬ ಜನ ಇದ್ದರು. ಆದರೆ ಅವರಿಗೆಲ್ಲ ಮೀರಿದ ಜ್ಞಾನ ಉಪಾಸನೆ ತ್ರೇತಾಯುಗದಲ್ಲಿ ಅದು ಜನಕನಲ್ಲಿ ಅನ್ನೋದು ಆಗಿದೆ. ಹಾಗಿದ್ರೆ ಎಷ್ಟೆತ್ತರಕ್ಕೆ ಚಿಂತನೆ ನಡೀತಿತ್ತು ಅಂತ ನೀವು ಕಲ್ಪನೆ ಮಾಡಿಕೊಳ್ಳಿ. ನೀರೇ ಇಲ್ಲದ ಊರಲ್ಲಿ ಒಂದು ಎಲೆಯ ಮೇಲೆ ಒಂದು ಬಿಂದು ನೀರು ಸಿಕ್ಕಿದ್ರು ಅದೇ ವಿಶೇಷ, ನೀರು ಸಿಕ್ಕಿದೆ ಅಂತ. ಆದರೆ ನೀರು ಹೆಚ್ಚಾದ ಊರಲ್ಲಿ ನೀರನ್ನ ಯಾರು ಹುಡುಕೋದೇ ಇಲ್ಲ. ಅಂಥ ಕಾಲದಲ್ಲಿ ಜನಕರು ಅದಕ್ಕಿಂತ ಹೆಚ್ಚಿನದಿದೆ ಜ್ಞಾನ ಅನ್ನೋದನ್ನು ಸಂಶೋಧನೆ ಮಾಡಿ ತೋರಿಸಿದವ. ಹಾಗಾಗಿ ಆ ಜನಕನ ಸ್ಥಾನ ಅಂತ ಹೇಳೋದು
ತನ್ನ ಜೀವನವನ್ನು ಸಂಪೂರ್ಣ ಇನ್ನೊಂದಕ್ಕಾಗಿ ಇನ್ನೊಬ್ಬರಿಗಾಗಿಯೇ ಪ್ರಕೃತಿಗಾಗಿಯೇ ತ್ಯಾಗ ಮಾಡಿ ಬದುಕುತ್ತಿದ್ದ ರಾಜರ್ಷಿ. ಅವನ ಅರಸ ಬೇಕಾದ ಜೀವನ ಭೋಗಗಳನ್ನು ಅನುಭವಿಸ್ಕೊಂಡು ಸಂತೋಷವಾಗಿರ್ಬೇಕು, ಹಾಗಿಲ್ಲ. ನಿತ್ಯ ವೃತನಿಷ್ಠನಾಗಿ ಸಂಶೋಧನೆ ಮಾಡೋದೇ ಗುರಿಯಾಗಿ ಜ್ಞಾನದನ್ನು ಎತ್ತರಕ್ಕೇರಿಸುವಂಥ ಪ್ರಯತ್ನದಲ್ಲಿ ನಿರಂತರ ಸಾಧನೆ ಮಾಡಿದನು ನಾನು. ಈಗ ಅವರು ಕೇಳಿದರು ಜನಕನ ನಕ್ಷತ್ರಗಳ ಬಗ್ಗೆ. ಈಗ ಜ್ಯೇಷ್ಠ ನಕ್ಷತ್ರ, ಅದಕ್ಕೆ ವಿಶೇಷ ಅಂದರೆ ಜ್ಯೇಷ್ಠಾದೇವಿ ಅಂತ ಒಬ್ಬಳು ಮಂತ್ರದೃಷ್ಟಾರಳಿದ್ದು, ಬಹಳ ವಾಗ್ಮಿ, ಬಹಳ ವಿದ್ವಾಂಸೆ. ಜನಕನ ಆ ಜ್ಞಾನಸತ್ರದಲ್ಲಿ ಅವಳು ಬಂದು ಪ್ರಶ್ನೆ ಕೇಳ್ತಾಳೆ. ಅಷ್ಟು ಅದ್ಭುತವಾದಂಥ ವಿಚಾರಗಳಲ್ಲಿ ಚರ್ಚೆ ಆಗ್ತದೆ. ಜ್ಯೇಷ್ಠಾದೇವಿ ಕೇಳಿದ ಪ್ರಶ್ನೆಗೆ ಸ್ವತಃ ಜನಕನಿಗೆ 6 ತಿಂಗಳ ಕಾಲ ಬೇಕಾಗುತ್ತೆ ಉತ್ತರ ಕೊಡುವುದಕ್ಕೆ. ಒಂದಿನಕ್ಕಲ್ಲ, 6 ತಿಂಗಳ ಕಾಲ ಅದನ್ನು ವಿಮರ್ಶಿಸಿ ಉತ್ತರ ಕೊಡಬೇಕಾಗತ್ತೆ. ಅಂಥ ಪ್ರಶ್ನೆಗಳನ್ನು ಜ್ಯೇಷ್ಠಾದೇವಿ ಕೇಳ್ತಾಳೆ. ಹಾಗಾಗಿ ನಮಗೆ ಅಂಥ ಪ್ರಶ್ನೆಗಳು ಬರಲಿ ಉದ್ದೇಶದಿಂದ ನಾವು ಜ್ಯೇಷ್ಠಾಕ್ಷರದಲ್ಲಿ ಅವ್ರನ್ನ ಇಟ್ಟಿರುವಂಥದ್ದು. ಮತ್ತು ಭಿನ್ನತೆ ಇರ್ತದೆ, ಭಿನ್ನದ ಹಲವು ರೀತಿಯ ಕೋನಗಳಿಂದಲೂ ವಿಚಾರಗಳು ಹೊರಗೆ ಬರ್ತದೆ. ಆದರೆ ಗುರಿ ಒಂದಾಗಿರುವಂತೆ ಆಗಬೇಕು. ಅದಕ್ಕೆ ವಿಶಾಖ, ಹಲವು ಶಾಖೆಗಳ ಪ್ರಶ್ನೆ ಬರಲಿ, ಆದರೆ ಗುರಿ ಮಾತ್ರ ಜ್ಞಾನದತ್ತಲೇ ಇರಲಿ ಅನ್ನೋ ಕಾರಣಕ್ಕೆ ವಿಶಾಖ ನಕ್ಷತ್ರದಲ್ಲಿ ಉಪಾಸನೆ ಆಗಬೇಕು ಅಂಥೇಳಿ. ಕೃತ್ತಿಕ, ಅದು ಆರಂಭ. ಯಾವಾಗ ನಾವು ಆರಂಭಿಸುವಾಗ ಯಾವುದರ ಬಗ್ಗೆ ನಿರ್ಧಾರವನ್ನು ಹೊಂದಿರ್ತೇವೋ ಅದು ಕೊನೆಯವರೆಗೂ ಸ್ಥಿರವಾಗಿರಬೇಕಾದ್ರೆ ಕೃತ್ತಿಕ ನಕ್ಷತ್ರ ಆಗಬೇಕು. ಕೊನೆಯವರೆಗೂ ಅದೇ ಸ್ಥಿರತೆಯಿಂದಲೇ ಸಾಧನೆ ಮಾಡ್ತೀವಿ. ಇಲ್ಲದೆ ಒಂದು ಕೆಲಸ ಶುರು ಮಾಡ್ತೇವೆ, ಕಡೆಗೇನೋ ಸ್ವಲ್ಪ ಆ ಕಡೆ ಈ ಕಡೆ ಕೌಲಾಡಿತ ಹೋಗಿ ಕಡೆಗೆ ನಾವು ಹೊರಟು ಕೆಲಸ ಏನೋ ಮಾಡೋದಿಂಥದ್ದಾಗಿರುತ್ತೆ. ಹಾಗಾಗಬಾರ್ದು. ಒಂದೇ ಗುರಿಯಿಂದ ಹೋಗಬೇಕಾದ್ರೆ ಆ ಕೃತ್ತಿಕ ನಕ್ಷತ್ರಕ್ಕೆ ವಿಶೇಷತೆ ಇದೆ. ಹಾಗೆ ಈ ಜನಕ ಅಂತ ಹೇಳೋದು ತನ್ನನ್ನು ಸರ್ವಸ್ವ ಪ್ರಪಂಚಕ್ಕಾಗಿ ತ್ಯಾಗ ಮಾಡ್ತಾ ಜ್ಞಾನೋಪಾಸನೆಯ ಸತ್ಯ ಅದೇ ಮಹತ್ವ, ಅದನ್ನೇ ಸಮಾಜಕ್ಕೆ ಕೊಡಬೇಕು. ಯಾಕಂದರೆ ಜನಕನ ಕಾಲಕ್ಕೆ ಸಾಮಾನ್ಯ ಸಹಜವಾಗಿ ತ್ರೇತಾಯುಗವು ಕ್ಷೀಣವಾಗುತ್ತಾ ಬಂದು ರಾವಣಾದಿ ಬ್ರಾಹ್ಮಣರ ಹುಟ್ಟಿದ್ರು ರಾಕ್ಷಸರ ಜೀವನವನ್ನು ಅನುಸರಿಸಿಕೊಂಡು ಹೋಗ್ತಂಥ ಒಂದು ವರ್ಗ, ಕ್ಷತ್ರಿಯರ ಹುಟ್ಟಿದ ಹೈಹಯರು ಅವರೊಂದು ವರ್ಗ, ಅವರು ದೇಶದ್ರೋಹಗಳು ದೇಶ ಸಮಸ್ಯೆಗಳು ಸಮಾಜ ಕಂಟಕರಾಗಿ ಬೆಳೀತಿದ್ದ ಭಾಗ. ಹೀಗೆ ಆ ರೀತಿಯ ವಿಪ್ಲವಗಳು ಹುಟ್ಟಿದ ಕಾಲದಲ್ಲಿ ಅದು ಯಾವುದೋ ಜೀವನ ಅಲ್ಲ, ಯಾವಾಗ ಜ್ಞಾನೋಪಾಸನೆ ಇದೆ ಅದು ಮಾತ್ರ ಜೀವನ ಅಂತ ಸಾರಬೇಕು ಅಂತ ಹೊರಟದಿದ್ದರೆ ಆಗಿರೋ ಅಷ್ಟು ಸಮಸ್ಯಾತ್ಮಕವಾದ ಜೀವನವಾಗಿತ್ತು ಸಮಾಜದ್ದು. ಸಮಾಜಕ್ಕೆ ಒಳ್ಳೆಯ ಜೀವನ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಜನಕನು ಪ್ರಯತ್ನ ಪಟ್ಟಿದ್ದು ಅವನು ಜನಕ ಅನಿಸಿಕೊಂಡ ಅಷ್ಟೆ. ಹಾಗೆ ಅದು ಆ ಪರಂಪರೆಯಲ್ಲಿ ಬಂದ ಎಲ್ಲ ಜನಕರು ಅದೇ ಸಾಧನೆಯನ್ನು ಮಾಡಿದ್ದಾರೆ. ಅಲ್ಲಿಂದ ಮುಂದೆ ಮತ್ತೊಬ್ಬರು ಜನಕರ ಪಟ್ಟಕ್ಕೆ ಬಂದಿಲ್ಲ, ಅದಕ್ಕಿಂತ ಮೊದಲು ಬಂದ ಈಗ ಬಂದಿದ್ದಾರೆ, ಮೊದಲು ಬಂದವರು ಅವರು ಮಾಡಿದ್ದಾರೆ ಬಂದಿದ್ದಾರೆ. ಸ್ವಾಮೀಜಿ, ವಿದೇಹ ಜನಕ ಮಹಾರಾಜರು ಈ ಮಹಾವೃತ ಯಾಗವನ್ನು ಸಂಪೂರ್ಣಗೊಳಿಸಲಿಕ್ಕೆ ಯಶಸ್ವಿಯಾಗಿ ಎಷ್ಟು ತಿಂಗಳು ತಗೊಂಡಿದ್ರು, ಮತ್ತು ಅವರು ಯಾಗ ಮುಗಿಸಿದ ಮೇಲೆ ಅಂದರೆ ಸಂಪೂರ್ಣವಾಗಿ ಎಷ್ಟು ವರ್ಷ ಬದುಕಿದರು ಅವರು? ನಾವು ಈಗ ಕಬ್ಬಿಣ ಬೇಕು ಅಂತ ಗಣಿಗಾರಿಕೆ ಹೊರಟ್ರೆ ಭಾಳ ಸುಲಭ, ಭಾಳ ಬೇಗ ಒಂದಿಷ್ಟು ಕಬ್ಬಿಣದ ಅದರನ್ನು ಮೇಲ್ಸರದಲ್ಲಿ ಸಿಕ್ಕತ್ತೆ, ತಗೊಂಡು ಗಣಿಗಾರಿಕೆ ಮಾಡಿ ಕಬ್ಬಿಣ ಮಾಡ್ಕೊಂಬಿಡ್ಬೋದು. ಹಾಗೆ ಇನ್ನು ತಾಮ್ರ ಬೆಳ್ಳಿ ಚಿನ್ನ ಹೀಗೆ ಹೋಗ್ತಾ ಹೆಚ್ಚು ಶ್ರಮ ಪಡಬೇಕಾಗತ್ತೆ. ಯಾಕಂದರೆ ಅದರ ಲಭ್ಯತೆ ಆಳದಲ್ಲಿದೆ ಭೂಮಿಯಲ್ಲಿ, ಮತ್ತು ಬಹಳ ಕಡಿಮೆ ಪ್ರಮಾಣದಲ್ಲಿದೆ. ಕಬ್ಬಿಣವು ಜಾಸ್ತಿ ಇರ್ತದೆ, ಚಿನ್ನದಾದರೂ ಸ್ವಲ್ಪ ಸ್ವಲ್ಪ ರವೆ ಪ್ರಮಾಣದಲ್ಲಿ ಇರ್ತದೆ, ಹಾಗೆ ಕಷ್ಟಪಡಬೇಕು. ಈಗ ನಮಗೆ ಚಿನ್ನ ಕಷ್ಟವೇ, ಆದರೆ ಚಿನ್ನದ ಬೇಡಿಕೆ ಹೆಚ್ಚಿದೆ ಈಗ ನಮಗೆ. ಅದೇ ಜನಕನ ಕಾಲದಲ್ಲಿ ಚಿನ್ನ ಕಷ್ಟವಿದ್ದರೂ ಬೇಡಿಕೆ ಅಗತ್ಯ ಇರಲಿಲ್ಲ, ಯಾರಿಗೂ ಚಿನ್ನ ಬೇಡ, ಅಷ್ಟು ತ್ಯಾಗಮಯಗಳಿದ್ದರು. ನಮ್ಮಲ್ಲಿ ಯಾರು ತ್ಯಾಗಮಯಗಳು ಬಹಳ ಕಡಿಮೆ ಆಗಿದೆ ಈಗ. ಹಾಗಾಗಿ ಜನಕನಿಗೆ 12 ವರ್ಷ ಬೇಕಾಯಿತು, ನಮಗೆ 6 ತಿಂಗಳು ಸಾಕು ಅಂತ ಅನ್ನಿಸ್ತದೆ. ಯಾಕಂದರೆ ಎಲ್ಲಿ ಬೇಡಿಕೆ ಇರುತ್ತೆ, ಎಲ್ಲಿ ಹಾಹಾಕಾರ ಇರುತ್ತೆ, ಅಲ್ಲಿ ಉತ್ಪಾದನೆ ಸುಲಭದಲ್ಲಿ ಆಗುತ್ತದೆ, ಕಷ್ಟ ಅಲ್ಲ. ಆ ಉತ್ಪಾದನೆ ಶ್ರಮ ಪಡ್ತಾನೆ. ನೀವೊಂದು ಕತೆ ಕೇಳಿರ್ಬೋದು, ಯಾವುದು ತೆನಾಲಿ ರಾಮಕೃಷ್ಣಂದು. ಒಂದು ದಿವಸ ರಾತ್ರಿ ರಾಜ್ಯಸಭೆ ಮುಗಿಸ್ಕೊಂಡು ಮನೆ ಬರ್ತಾ ಇದ್ದ, ಬರೋಸ್ತಿಗೆ 2 ಜನ ಕಳ್ಳರು ಕಿಟಕಿಯಲ್ಲಿ ಇಣುಕಿ ನೋಡ್ತಾ ಇದ್ದಂತೆ ಒಳಗೆ. ನೀವರು ನೋಡಿರು ನೋಡ್ದಂತೆ ಒಳಗೆ ಬಂದ, ಒಳಗೆ ಬಂದು ಹೆಂಡತಿ ಅಂತ ಹೇಳ್ದ, ಏಯ್ ಈಗೆಲ್ಲ ಊರಲ್ಲೆಲ್ಲ ಕಳ್ಳರು ಜಾಸ್ತಿ ಆಗಿದಾರಂತೆ, ಅದಕ್ಕೆ ಚಿನ್ನ ಎಲ್ಲ ಮನೆ ಇಟ್ಕೊಳ್ಬಾರ್ದು, ಎಲ್ಲ ಗಂಟು ಗಂಟೆ ತಗೊಂಡು ಬಾವಿಲಿ ಹಾಕು ಅಂದಂತೆ. ಅವಳು ಹೂ ಅಂದಂತೆ, ಅವಳಿಗೆ ಗೊತ್ತು ಇವನ್ನ ನಾಟಕ ಅಂದೇಳಿ. ಇವ ಏನು ಮಾಡಿದ, ಬಾವಿ ಹತ್ರ ಒಂದು ಕಲ್ಲೆತ್ತಿ ಬಾವಿಗೆ ಹಾಕಿದ, ಬಂದ ಉಂಡ್ಕೊಂಡು ಮಲ್ಕೊಂಡ. ಅವರು ಬೆಳಗ್ಗೆ ಬರ ನೀರೆತ್ತಿ ಹೊಯ್ದು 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 ತೋಟಕ್ಕೆಲ್ಲ ನೀರಾಯ್ತು. ಹಾಗೆ ಈ ಹಾಹಾಕಾರವನ್ನು ಬಳಸ್ಕೊಳ್ಳೋ ವಿಧಾನ ಇದೆ, ಹಾಗೆ ನಮಗೆ ತೋಟಕ್ಕೆ ನೀರಾಗುತ್ತೆ. ಅರ್ಥ ಆಯ್ತಾ?
ಈ ರೀತಿಯಲ್ಲಿ ಬಳಸಿದರೆ ಆರೇ ತಿಂಗಳಲ್ಲಿ ನಾವು ಅದೇ ಯಶಸ್ವಿಯಾಗನ್ನು ಮಾಡಬಹುದು ಅನ್ನೋದು ನನ್ನ ಆಲೋಚನೆ. ಆ ಪ್ರಯತ್ನವನ್ನೆಲ್ಲ ಸೇರಿ ಮಾಡುವ. ಈ ಹಾಹಾಕಾರ ಬಹಳ ಇದೆ ಈಗ, ಹಾಗಾಗಿ ಜ್ಞಾನ ಎಲ್ಲರಿಗೂ ಬೇಕು, ಯಾರಿಗೂ ಬೇಡ ಅಂತಲ್ಲ. ಯಾವುದೇ ಒಂದು ಜ್ಞಾನದ ವಿಚಾರ ಹೇಳಿದ್ರೆ ಎಲ್ಲರೂ ಅದ್ರ ಬಗ್ಗೆ ಕುತೂಹಲಿಗಳಾಗ್ತಾರೆ, ಆದರೆ ಅವ್ರಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ಹಾಹಾಕಾರ ಮಾತ್ರ ಭಾಳ ಸುಲಭ ಜ್ಞಾನೋತ್ಕರಣ ಮಾಡ್ಬೋದು. 6 ತಿಂಗಳಲ್ಲಿ ಮುಗಿಸುವ ಎಲ್ಲ ಪ್ರಯತ್ನ ಮಾಡೋಣ, ನೀವೆಲ್ಲ ಸಹಕಾರ ಕೊಡಿ, ಯಶಸ್ವಿಯಾಗುವ. ಅಲ್ಲ, ಜನಕ ಮಹಾರಾಜರು ಎಷ್ಟು ತಿಂಗಳು ತಗೊಂಡ್ರು ಸರ್ ಈ ಬಾಬಾ ಸ್ವಾಮೀಜಿ? ಹಾಂ, 12 ವರ್ಷ. ಹಾಂ, ಅವರು ಎಷ್ಟು ವರ್ಷ ಬದುಕಿದ್ರು? ಅವರು ಎಷ್ಟು ವರ್ಷ ಬದುಕಿದ್ರು ಜನಕ ಮಹಾರಾಜರು? ಎಷ್ಟು ವರ್ಷ ನಮಗೆಲ್ಲ ಹೂವು ಸಿಕ್ಕದ್ದು ಯಾಕೆ ಗೊತ್ತಾ? ಸಾಮಾನ್ಯ ಸೀತೆ ಜನನವಾದದ್ದು ರಾವಣನ ಹೆಂಡತಿ ಮಂಡೋದರಿಯಲ್ಲಿ. ಋಷಿಮುನಿಗಳ ರಕ್ತವನ್ನು ಕುಡಿದು ಅದರಿಂದ ಭ್ರೂಣೋತ್ಪನ್ನವಾಗಿ ಮಂಡೋದರಿಯಲ್ಲಿ ಸೀತೆ ಹುಟ್ಟುತ್ತಾಳೆ. ಆಗ ಆ ಮಂಡೋದರಿಯು ಈ ಶಿಶುವನ್ನು ತಗೊಂಡು ಹೋಗಿ ಸಮುದ್ರ ತೀರದಲ್ಲಿ ಪೆಟ್ಟಿಗೆಯಲ್ಲಿ ಕೂತಿಡುವಂತ ತನ್ನ ಸೇವಕರು ಹೇಳ್ತಾರೆ. ಆ ಸಮುದ್ರದಲ್ಲಿ ಇಡುವ ತಂದವನು ಇದು ರಕ್ಷಣೆ ಆಗೋದಿಲ್ಲ ಅಂತ ಅಲ್ಲಿ ಒಬ್ಬ ಮತ್ಸ್ಯ ಅಂತಿರ್ತಾನೆ. ಆ ಮತ್ಸ್ಯನ ಕೈ ಕೊಡ್ತದೆ, ಮತ್ಸ್ಯ ತನ್ನ ಬಾಯಲ್ಲಿ ಇಟ್ಕೊಳ್ಳುತ್ತೆ, ಅದು ಹೊರಗೆ ಬರಬೇಕಲ್ಲ, ಸೀತೆ ಹೊರಗೆ ಬರದೆ ಆಗೋದಿಲ್ಲ. ಅದಕ್ಕೆ ಆ ಮತ್ಸ್ಯಕ್ಕೆ ಮತ್ತೊಂದು ಮತ್ಸ್ಯ ಸೃಷ್ಟಿಯಾಗಿ ಜಗಳವಾಗಿ ಆ ಮತ್ಸ್ಯವು ತನ್ನ ಬಾಯಲ್ಲಿದ್ದ ಪೆಟ್ಟಿಗೆಯನ್ನು ತೆಗೆದು ಮಣ್ಣಲ್ಲಿ ಇಡ್ತದೆ. ಇಟ್ಟು ಬಿಟ್ಟು ಹೋರಾಟ ಮಾಡ್ತಿರುತ್ತೆ. ಅದು ಎಷ್ಟೋ ವರ್ಷ ಆಗುತ್ತಂತ ಕತೆ ತುಂಬ ಉದ್ದ ಇದೆ. ಎಷ್ಟೋ ವರ್ಷಕ್ಕಾದ ಹೋರಾಡ್ತಾ ಇರುವಾಗ ಆ ಮಣ್ಣಿನ ಪೆಟ್ಟಿಗೆ ಮೇಲೆ ಮಣ್ಣು ಮುಚ್ಚಿ ಆ ಭೂಮಿ ಇತ್ತಲ್ಲ ಸಮುದ್ರ ತೀರದ ಭೂಮಿ ಭೂಮಿಯಾಗಿ ಮಾರ್ಪಡುತ್ತೆ. ನಂತರ ಅಲ್ಲಿ ಜನಕ ಯಾಗ ಮಾಡ್ತಾನೆ. ಆ ಮುಚ್ಚೋದು ಮಣ್ಣು ತೆಗೆದಾಗ ಆ ಪೆಟ್ಟಿಗೆ ಸಿಗುತ್ತೆ. ಅದು ಜಾನಕಿಯ ಜನನ. ಅಷ್ಟು ಇತಿಹಾಸ ಇದೆ ಅದಕ್ಕೆ. ಆ ಜಾನಕಿಯ ಜನನದ ನಂತರ ರಾಮ ಹುಟ್ಟಿರ್ತಾನೆ. ಜಾನಕಿ ರಾಮನಿಗೆ ವಿವಾಹ ಆಗುತ್ತೆ, ರಾವಣ ವಧೆ ಆಗ್ತದೆ. ಅಲ್ಲಿ ರಾಮಾವತಾರದ ಸಮಾಪ್ತಿ, ಜನಕನ ಸಮಾಪ್ತಿ ಆಗಿಲ್ಲ. ರಾಮನ ನಂತರ ದಶರಥ ಸತ್ತೋಗಿ ಜನಕನ ಸಮಾಪ್ತಿ ಆಗಿರೋದಿಲ್ಲ. ಮುಂದೆಂದೋ ಒಂದು ಕಾಲದಲ್ಲಿ ಜನಕನ ಸಮಾಪ್ತಿ ಆಗಿದೆ, ಇಲ್ಲ ಅಂತಲ್ಲ, ಆದರೆ ಆ ಕಾಲದಲ್ಲಿ ಆಗಲಿಲ್ಲ, ಜನಕನ ಸಮಾಪ್ತಿಯೂ ಆಗಿಲ್ಲ. ಹಾಗಾಗಿ ಜನಕನ ವರ್ಷ ಎಷ್ಟು ಅಂತ ದೀರ್ಘಾವಧಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ 10,000 ವರ್ಷ ರಾಮ ರಾಜ್ಯ ಆಳಿದ್ದಾರೆ, 60,000 ವರ್ಷ ದಶರಥ ಆಳಿದ್ದಾನೆ. ದಶರಥನೇ ಪಟ್ಟಾಭಿಷೇಕಕ್ಕೆ ಬಂದವನು ಜನಕ ಲೆಕ್ಕ ಹಾಕಿ. ಹರಿ ಓಂ ಸ್ವಾಮೀಜಿ. ಧ್ಯಾನದಲ್ಲಿ ಇಲ್ಲಿ ಹೋಮ ಆಗ್ತದೆ ಮತ್ತು ಇಲ್ಲಿ ಚರ್ಚೆ ನಡೀತದೆಲ್ಲ ಆಗ್ತದೆ. ನಾವು ಇಲ್ಲಿ ಬಂದು ಭಾಗವಹಿಸೋರು ನಮಗೆ ಜ್ಞಾನ ಪಡೆಯುವುದು ಹೇಗೆ, ಅದು ಹೇಗೆ ಸಿಗುತ್ತೆ, ಹೇಗೆ ಆಗ್ತದೆ? ಭಾಸ್ಕರ್ ಭಟ್ರೆ, ನೀವು ಅದನ್ನು ವಿವರಣೆ ಮಾಡಿ. ಇಡೀ ಪ್ರಪಂಚವನ್ನು ಬೆಳೆಸುವುದಕ್ಕೆ ಒಂದು ಸೂರ್ಯ ಸಾಕು. ಎಲ್ಲರಿಗೂ ಬೆಳಕು ಸಿಗೋದಿಲ್ವೇ? ಸಿಗೋದಿಲ್ಲ ಎಲ್ಲರಿಗೂ ಬೆಳಕು. ಹಾಗೆ ನಾವು ಸೇರಿದಲ್ಲಿ ಯಾರೊಬ್ಬನಿಗೆ ಪರಿಪೂರ್ಣ ಜ್ಞಾನೋದಯ ಆದರೂ ಎಲ್ಲರಿಗೂ ಬದುಕು ಆನಂದಮಯ ಖಂಡಿತ ಆಗುತ್ತೆ. ನನಗೇ ಸಿಗಬೇಕು, ನನಗೇ ಸಿಗಬೇಕು ಅನ್ನೋ ಇದು ಬೇಡ. ಎಲ್ಲ ಒಟ್ಟು ಪ್ರಯತ್ನ ಮಾಡುವ, ಯಾರಿಗಾರು ಒಬ್ಬರಿಗೆ ಸಿಗಲಿ ಸಾಕು, ಎಲ್ಲರೂ ಯಶಸ್ವಿ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಯಾಗದಲ್ಲಿ ಭಾಗವಹಿಸುವಿಕೆ, ಅವತ್ತವತ್ತು ಯಾಗ ಪ್ರಕ್ರಿಯೆಗಳು ನಡೆಯುವಾಗ ಯಾರು ಹಾಜರಿರ್ತೀರಿ ಅಲ್ಲಿ ಭಾಗವಹಿಸೋದಕ್ಕೆ ಎಷ್ಟು ಜನಕ್ಕೆ ಅವಕಾಶ ಇದೆ ಅವರಿಗೆಲ್ಲ ಹಂಚಿ ಕೊಡ್ತಾರೆ ಆಯೋಜಕರು. ಅದನ್ನು ವ್ಯವಸ್ಥೆ ಮಾಡೋರು ಹಾಂ ನೀವು ಮಾಡಿ, ನೀವು ಬನ್ನಿ, ನೀವು ಬನ್ನಿ ಕರೆದು ಕೊಡ್ತಾರೆ. ಹಾಗೆ ಯಾಗದಲ್ಲಿ ಭಾಗವಹಿಸೋಕ್ಕಾಗತ್ತೆ. ಇಲ್ಲದಿದ್ದರೂ ಸುಮ್ಮನೆ ಕೊಡುತ್ತು ನೀವು ಯಾಗ ನಡೆಯೋ ಯಾಗ ಪ್ರಕ್ರಿಯೆಯನ್ನು ನೋಡೋದು, ಅದನ್ನು ಮನನ ಮಾಡುವುದು, ಅದರ ಬಗ್ಗೆ ಚಿಂತನೆ ಮಾಡೋದು ಇವನ್ನು ಮಾಡ್ತಾ ಇರ್ಬೋದು. ಅವುಗಳಿಂದಲೂ ಜ್ಞಾನ ಸಿದ್ಧಿ ಆಗುತ್ತೆ. ಅದು ಯಾರಿಗೂ ಕೊರತೆ ವ್ಯತ್ಯಾಸ ಇಲ್ಲ, ಅಲ್ಲಿ ಸಮಾನವೇ. ಹೋಮ ಮಾಡು ಕುಳಿತು ಹೋಮ ಮಾಡಿದವನು ಒಂದೇ, ಯಾಗವನ್ನು ನೋಡಿದವನು ಒಂದೇ, ಯಾಗದ ಕೈಂಕರಲ್ಲಿ ಕೆಲಸ ಮಾಡಿದವನು ಒಂದೇ, ಅದರಲ್ಲಿ ವ್ಯತ್ಯಾಸವೂ ಇಲ್ಲ. ಹಾಗಾಗಿ ಅದೇ ಮಾಡಬೇಕು ಇದೇ ಮಾಡಬೇಕಂತ ಎಲ್ಲರೂ ಭಾಗವಹಿಸಿ ನಮ್ಮ ನಮ್ಮ ಕೆಲಸ ಅಲ್ಲಿ ಏನು ಕೆಲಸಗಳಿರ್ತದೆ, ಒಂದು ಕಡೆ ಕಸ ಬಿದ್ದಿದೆ ಗುಡಿಸಿ ಹೊರಗೆ ಹಾಕಿದರೆ ಅದು ಕೂಡ ಯಾಗದಲ್ಲಿ ಭಾಗವಹಿಸಿದಂತೆಯೇ, ವ್ಯತ್ಯಾಸ ಏನೂ ಇಲ್ಲ. ಯಾಗ ಶಾಲೆಗೆ ಒಂದು ಸೀಮಿತ ಗಡಿ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ಬಂದರೆ ಸ್ವಲ್ಪ ಒಳ್ಳೆಯದು, ಮನೇಲಿ ಕೂತ್ಕೊಂಡಲ್ಲ. ಗುರುಗಳೇ, ನನಗೆ ನಾವೆಲ್ಲರೂ ಪರವಾಗಿ ಕೇಳೋದು ಜ್ಞಾನ ಬೇಕು ಅಂತ ಎಲ್ಲ ಹೇಳ್ತೇವೆ. ಈ ಯಾವ ರೀತಿಯ ಜ್ಞಾನ ಬೇಕು ಅಂತ ಹೇಳ್ತೇವೆ. ಜ್ಞಾನ ಗಳಿಸಬೇಕು, ಸುಜ್ಞಾನಿಗಳಾಗಬೇಕು, ಎಲ್ಲ ಹೌದು. ಆದರೆ ಜ್ಞಾನದಲ್ಲಿ ಹಲವು ರೀತಿಯ ವಿಭಾಗಗಳಿವೆ. ಯಾವ ಜ್ಞಾನವು ಆತ್ಮೋನ್ನತತ್ವ ಹೋಗಲಿಕ್ಕೆ ನಮಗೆ ಪ್ರಾಪ್ತಿ ಆಗಬೇಕು ಅಂತ ಮುಖ್ಯ ಬೇಕು. ಒಂದು ಮಾನವ ಜೀವಿ ಆತ್ಮೋನ್ನತಿ ಪಡೆಯಲು ಯಾವ ರೀತಿಯ ಜ್ಞಾನವನ್ನು ಗೇಮೆ ಮಾಡಿಕೊಳ್ಬೇಕು ಅಂತ ಹೇಳ್ತಾ ಒಂದು ನಮಗೆಲ್ಲ ಏನು ತಿಳಿಯದವರಿಗೆ ಹೇಳ್ಕೊಳ್ಳಿ. ಜ್ಞಾನ ಒಂದೇ ಇರೋದು, ಯಾವ ಜ್ಞಾನ ಅಂತಿಲ್ಲ. ಅಲ್ಲ ಹೇಳ್ತಾರೆ, ಯಾವುದು ಆತ್ಮೋನ್ನತಿಯನ್ನು ಕೊಡುತ್ತದೆಯೋ ಅದು ಜ್ಞಾನ. ಅದು ಹೇಗೆ? ಅದೇ ಅದನ್ನೇ ಉಪಾಸನೆ ಮಾಡೋದು ಈಗ ನಾಳೆಯಿಂದ.
ಈಗಲೇ ಹಾಗೆ ಹೇಗೆ ಅಂತ ಹೇಳಿದ್ ನಾನು. ನಾಳೆಯಿಂದ ಉಪಾಸನೆ ಮಾಡಿದಾಗ ಅದು ಗೋಚರವಾಗಬಹುದು, ಹೇಗೆ ಆತ್ಮೋನ್ನತಿಯನ್ನು ಪಡೆಯೋಕ್ಕೆ ಸಾಧ್ಯ ಅಂಥೇಳಿ ಕಂಡುಹಿಡಿಬೋದು. ಅದನ್ನು ಎಲ್ಲರೂ ಬಳಸಿ ಎಲ್ಲರೂ ಆತ್ಮೋನ್ನತಿಯನ್ನು ಸಾಧಿಸೋ ಪ್ರಯತ್ನ ಮಾಡುವ. ಜನಕನಿಗೆ ರಾಜರ್ಷಿ ಅಂತ ಕರೀತಾರೆ. ಋಷಿಗಳಂದರೆ ತಪಸ್ಸು ಮಾಡಿ ಜ್ಞಾನ ಪಡ್ಕೊಂಡಿರ್ತಾರೆ. ಇವನು ರಾಜ ಆಗಿ ಭೋಗದಲ್ಲಿ ಇಟ್ಕೊಂಡು ಆ ಜ್ಞಾನ ಬಂದ ಬಗೆ ಹೇಗೆ ಅಂತೇಳಿ ಅವನಿಗೆ. ತಪಸ್ಸು ಒಂದು ಮಾರ್ಗ ಅಲ್ಲ ಅಂತಲ್ಲ, ತಪಸ್ಸು ಮಾಡಿ ಅವನು ಅವನ ವೈಯಕ್ತಿಕ ಆತ್ಮೋನ್ನತಿಯನ್ನು ಸಾಧಿಸಿಕೊಳ್ಳುವುದಕ್ಕೆ ತಪಸ್ಸಿನ ಮಾರ್ಗ ಸಹಜ. 12 ವರ್ಷ ಕಾಲ ತಪಸ್ಸು ಮಾಡಿ ಸಿದ್ಧಿ ಆಗಿಯೇ ಆಗತ್ತೆ ಅಂತ ಹೇಳ್ತಾರೆ, ಇಲ್ಲ ಅಂತಲ್ಲ. ಆದರೆ ಅದರಿಂದ ಅವನ ವೈಯಕ್ತಿಕ ಆತ್ಮೋನ್ನತಿ ಸಾಧಿಸಬಹುದು ಮಾತ್ರ ಅಷ್ಟೇ ವಿನಃ ಸಾರ್ವತ್ರಿಕವಾಗಿ ಆತ್ಮೋನ್ನತಿ ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ಈ ಯಾಗಗಳಲ್ಲಿ ಸಾರ್ವತ್ರಿಕವಾಗಿ ಎಲ್ಲರಿಗೂ ಆ ಪುಣ್ಯ ಸಿಗಲಿಕ್ಕೆ ಸಾಧ್ಯವಾಗುತ್ತೆ. ನನಗೆ ಮಾತ್ರ ಬೇಕು ಎನ್ನುವ ಕಲ್ಪನೆಯೇ ತಪ್ಪು. ನಮಗೆಲ್ಲ ಆಗಬೇಕು, ನಮಗೆಲ್ಲರಿಗೂ ಒಳ್ಳೆಯದಾಗಬೇಕು, ನಾವೆಲ್ಲ ಒಂದಾಗಬೇಕು ಅನ್ನೋ ಕಲ್ಪನೆಯಲ್ಲೇ ಈ ಪ್ರಪಂಚ ಸೃಷ್ಟಿಯಾಗಿರೋದು. ಹಾಗಾಗಿ ಯಾಗವು ಅದರಲ್ಲಿ ವಿಶೇಷ, ತಪಸ್ಸು ಅಲ್ಲ ಅಂತಲ್ಲ. ಆದರೆ ತಪಸ್ಸು ವೈಯಕ್ತಿಕವಾಗಿ ಮಾತ್ರ ಸಾಧನೆ ಆಗಲಿಕ್ಕೆ ಸಾಧ್ಯ. ನಂತರ ಅವನ ಮನಸ್ಸಿದ್ದರೆ ಸಮಾಜವನ್ನು ಒಗ್ಗೂಡಿಸಿ ಏನೋ ಒಂದಿಷ್ಟು ಬೋಧನೆ ಮಾಡಿ ತಗೊಂಡು ಹೋಗ್ಬೋದು. ಆದರೆ ಅದು ಪೂರ್ಣವಾಗುವುದಿಲ್ಲ. ಯಾಕಂದರೆ ಒಬ್ಬ ತಪಸ್ವಿ ಸಾಧನೆ ಮಾಡಿ ಜ್ಞಾನವನ್ನು ಪಡೆದು ಆ ಜ್ಞಾನದ ಮುಖ್ಯ ತನ್ನ ಅನುಭವದಿಂದ ಸಮಾಜವನ್ನು ಎತ್ತರಕ್ಕೇರಿಸುವ ಪ್ರಯತ್ನ ಮಾಡಿದರು, ಸಮಾಜಕ್ಕೆ ಯಾವುದೇ ಪೂರ್ವಭಾವಿ ಸಿದ್ಧ ಸಂಸ್ಕಾರಗಳಿರುವುದಿಲ್ಲ, ಸಿದ್ಧತೆ ಇರುವುದಿಲ್ಲ. ಆದರೆ ಯಾಗದಲ್ಲೇ ಎಲ್ಲರೂ ಭಾಗವಹಿಸಿ ಬಂದಾಗ ಮಾಡಿದಾಗ ಪೂರ್ವಭಾವಿ ಸಂಸ್ಕಾರ ಸಿದ್ಧತೆ ಅವರಿಗೆ ಸಹಜವಾಗಿ ಆಗುತ್ತಾನೆ. ಹಾಗಾಗಿ ಅವರಿಗೆ ಬೋಧಿಸುವುದು ಸುಲಭ, ಅವರಿಗೆ ವಿಚಾರ ಹೇಳೋದು ಸುಲಭ, ಹೆಚ್ಚು ಎತ್ತರ ತಗೊಂಡೋಗೋ ಸುಲಭ ಆಗ್ತದೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಹೋಗ್ಲಿಕ್ಕೆ ಸಾಧ್ಯ. ತಪಸ್ಸು ಮಾತ್ರ ಅಲ್ಲ, ತ್ಯಾಗ, ದಾನ, ಸರಳತೆ ಇವೆಲ್ಲವೂ ಕೂಡ ಆತ್ಮಜ್ಞಾನ ಕೊಡುವಂಥ ಹಲವು ಭಾಗದ ಮಾರ್ಗಗಳಿದೆ. ಅವೆಲ್ಲವೂಕ್ಕಿಂತಲೂ ಹೆಚ್ಚು ಶ್ರೇಷ್ಠವಾದದ್ದು ಯಾಗ. ಯಾಕಂದರೆ ಅಗ್ನಿಮುಖದಿಂದ ಉಪಾಸುವಂಥ ಶಕ್ತಿಯು ಕೂಡ ಅಗಾಧವಾದದ್ದು, ಅದು ಹೆಚ್ಚು ಜನರಲ್ಲಿ ಬಹಳ ತೀಷ್ಟವಾಗಿ ಸೇರಿ ಕೆಲಸ ಮಾಡಬಲ್ಲದು. ಒಂದು ಗಾನವೋ ಸಂಗೀತವೋ ಬೋಧನೆಯೋ ಅಥವಾ ತ್ಯಾಗವೋ ಸರಳ ಜೀವನವೋ ಅದು ಪ್ರೇಷಣೆ ಮಾಡುವುದಿಲ್ಲ. ನೋಡಿ ತಿಳಿಬೇಕು, ನೋಡಿ ಅನುಸರಿಸಬೇಕು, ಅಥವಾ ಕೇಳಿ ಅನುಭವಕ್ಕೆ ತಂದುಕೊಳ್ಬೇಕಾಗ್ತದೆ. ಇದಾಗಲ್ಲ. ಇದು ಏನು ಮಾಡದಿದ್ದರೂ ಯಾಗಶಾಲೆಯಲ್ಲಿ ಸುಮ್ಮನೆ ತಿರುಗಿದರೂ ಅವನಿಗೆ ಯಾವುದೇ ನಂಬಿಕೆ ಇಲ್ಲದಿದ್ದರೂ ಅವನ ಮೇಲೆ ಅದು ಪ್ರೇಷಣೆ ಮಾಡಿಬಿಡುತ್ತೆ. ಹಾಗಾಗಿ ಅವನನ್ನು ಒಬ್ಬ ಸತ್ಪ್ರಜೆಯಾಗಿ ರೂಪಿಸುತ್ತೆ. ಮಹಾಭಾರತದಲ್ಲಿ ರಾಯಸುವ ಯಾಗವನ್ನು ಧರ್ಮರಾಯ ಮಾಡಿದ. ಸ್ವಲ್ಪ ವಿಪ್ಲವಗಳು ಗಲಾಟೆ ಆಯಿತು, ಕಡೆಗೆ ಪೂರ್ಣಾಹುತಿ ಆಯಿತು, ಮುಕ್ತಾಯ ಆಯಿತು. ಎಲ್ಲ ಬಂದ ಭಕ್ತಾದಿಗಳೆಲ್ಲ ಊಟ ಇತ್ಯಾದಿಗಳನ್ನ ಮುಗಿಸ್ಕೊಂಡು ಅವ್ರು ತಗೊಳ್ಬೇಕು ಸನ್ಮಾನ ಎಲ್ಲ ತಗೊಂಡು ಹೋದರು. ಯಾಗಶಾಲೆ ಹಾಗೆ ತಂಪಾಗ್ತಾ ಬಂತು. ಸಹಜವಾಗಿ ಯಾಗದಲ್ಲಿ ಬಳಸಿದ ವಸ್ತುಗಳ ಇದರಿಂದಾಗಿ ಒಂದಿಷ್ಟು ಬೂದಿ ರಾಶಿಯಾಗಿತ್ತು. ಅಲ್ಲಿಗೆ ಒಂದು ಅಳಿಲು ಬಂತಂತೆ, ಬಂದು ಉರುಳಾಡ್ತು ಆ ಬೂದಿ ಮೇಲೆಲ್ಲ. ಉರುಳಾಡಿ ಬಂದು ಧರ್ಮನ ಹತ್ರ ಹೇಳ್ತು, ಅದನ್ನು ಯಾಗ ಪೂರ್ಣ ಆಗಿಲ್ಲ, ಯಾಕಂದರೆ ನಾನು ಮರುತ್ತು ಮಾಡಿದೆ ಯಾಗದಲ್ಲಿ ಹೀಗೆ ಬೂದಿಯಲ್ಲಿ ಒಂದ್ಸಲ ಉರುಳಾಡಿದೆ, ಒಂದು ನಾಮ ಬಿತ್ತು ಬೆನ್ನ ಮೇಲೆ, ನಿನ್ನೆ ಯಾಗದಲ್ಲಿ ಉರುಳಾಡಿದೆ, ನಾಮೇ ಬರಲಿಲ್ಲ ಮತ್ತು ಎಕ್ಸ್ಟ್ರಾ ಹೆಚ್ಚಿಗೆ ಬರಲೇ ಇಲ್ಲ ಅಂತ ಹೇಳ್ದಂತೆ. ಹಾಗೆ ಯಾಗದ ಪರೀಕ್ಷೆ ಹೇಗಾಗತ್ತೆ, ಎಲ್ಲಿ ಸಿಗುತ್ತೆ, ವಿವರ ಸಿಗುತ್ತೆ ಗೊತ್ತಿಲ್ಲ. ಆದರೆ ಯಾಗಶಾಲೆಯಲ್ಲಿ ಮರುತ್ತನ ಯಾಗಶಾಲೆಯಲ್ಲಿ ಉರುಳಾಡಿದ್ರಿಂದ ಅವ್ರ ಬೆನ್ನ ಮೇಲೆ ಒಂದು ನಾಮ ಮೂಡಿದೆ ಅಂದರೆ ಹಾಗಾದ್ರೆ ಯಾಗದಲ್ಲಿ ಫಲ ಇದೆ. ಧರ್ಮರಾಯ ಮಾಡಿದ್ರೂ ಪೂರ್ಣ ಆಗಿಲ್ಲ ಇರ್ಬೋದು, ಯಾಕಂದ್ರೆ ವಿಫಲವಾಗಿದೆ, ಯಾಗಶಾಲೆಯಲ್ಲಿ ಹತ್ಯೆಯಾಗಿದೆ, ಹಿಂಸೆ ಆಗಿದೆ, ಹಾಗಾಗಿ ಆಗಲಿಲ್ಲ, ಅದು ಸಹಜ. ಆದರೆ ಮರುತ್ತನು ಮಾಡಿದ ಯಾಗದಲ್ಲಿ ಅದರ ಬೆನ್ನ ಮೇಲೆ ಒಂದು ನಾಮ ಮೂಡಿ ನೀನು ಶ್ರೇಷ್ಠ ಅಂತ ತೋರಿಸಿಕೊಟ್ಟಿದೆ ಅಂದರೆ ಯಾಗದಲ್ಲಿ ಹೆಚ್ಚು ಅದಕ್ಕೆ ಮತ್ತೇನೇನು ಗೊತ್ತಿಲ್ಲ, ಅದಕ್ಕೆ ಮಂತ್ರ ಗೊತ್ತಿಲ್ಲ, ಯೋ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ ಅದಕ್ಕೆ. ಅದು ಬೂದಿ ಮೇಲೆ ಉರುಳೋದಕ್ಕೆ ಮಾತ್ರ ಗೊತ್ತು, ಆದರೂ ಅದಕ್ಕೊಂದು ಸಂಕೇತ ಸಿಕ್ಕಿದೆ. ಹಾಗೆ ಯಾಗದಲ್ಲಿ ಯಾವ ಅಜ್ಞಾನಿಗೂ ಅವನನ್ನು ಸುಜ್ಞಾನಿಯ ಪರಿವರಿಸುವಂಥ ಶಕ್ತಿ ಅಲ್ಲಿ ನಡೆಯುವಂಥ ಅಗ್ನಿಯ ಉಪಾಸನೆಯಿಂದ ಸಾಧ್ಯವಾಗುತ್ತೆ. ಹಾಗಾಗಿ ಎಲ್ಲರೂ ಯಾಗದಲ್ಲಿ ಭಾಗವಹಿಸಿ ಪ್ರಯತ್ನ ಪಡಿ, ಅದು ಒಳ್ಳೆಯ ಮಾರ್ಗ. ಈಗ ಚಂಡಿಕಾ ಹೋಮ ಮಾಡಿದರೆ ಒಂದು ಅಧಿಷ್ಠಾತ್ರಿ ದೇವತೆ ಚಂಡಿಕೆ ಇರುತ್ತೆ, ಮೃತ್ಯುಂಜಯ ಹೋಮ ಮಾಡಿದರೆ ಮೃತ್ಯುಂಜಯ ದೇವತೆ ಇರುತ್ತೆ, ನವಗ್ರಹಗಳು ಮಾಡಿದರೆ ನವಗ್ರಹ ಇರುತ್ತೆ. ಈಗ ನಾವು 197 ಉಪನಿಷತ್ತುಗಳನ್ನು ನಾವು ಹೋಮ ಪ್ರಕ್ರಿಯೆಯಲ್ಲಿ ತೊಡಗಿಸ್ತೇವಲ್ಲ, ಈ ಹೋಮಕ್ಕೆ ಅಧಿದೇವತೆ ಯಾರು? ಇಲ್ಲಿ ಜ್ಞಾನವೇ ಅಧಿದೇವತೆ. ಚಂಡಿಕಾ ಉಪಾಸನೆ ಅದೊಂದು ಪ್ರಕೃತಿಯ ಮೂಲ ಸ್ವರೂಪ. ಮಾನವನಾದವನಿಗೆ ಪ್ರಕೃತಿ ನಿರಂತರ ಅದರ ಉಪಾಸನೆ ಮಾಡಬೇಕು, ಪ್ರಕೃತಿಯನ್ನು ಪೋಷಿಸಬೇಕು, ಪೂಜಿಸಬೇಕು, ಗೌರವಿಸಬೇಕು, ಅದರ ಮುಖಾಂತರ ತನ್ನ ಜೀವನವನ್ನು ರೂಪಿಸಿಕೊಳ್ಬೇಕು. ಅದು ಮಾನವ ಜೀವನಕ್ಕೆ ದಾರಿಗೆ ಕೊಡುವಂತಹ ಒಂದು ಉಪಾಸನೆ. ಹಾಗೆ ನವಗ್ರಹ ಗ್ರಹಾರಾಧನೆ
ನಮಗೆ ಆಕಾಶದಿಂದ ಪ್ರಸಾರವಾಗತಕ್ಕಂಥ ಈ ಭೂಮಿಯ ನಡೆಗೆ ಒಂದು ನಿಯತಿ ವ್ಯವಸ್ಥೆ ಇದೆ. ಆ ನಡೆಯನ್ನು ನಡೆಸುವಂಥದ್ದು ಆಕಾಶದಲ್ಲಿರ್ತಕ್ಕಂಥ ಪ್ರಸಾರವಾಗತಕ್ಕಂಥ ಕಿರಣಗಳು. ಆ ಕಿರಣಗಳ ಪ್ರಸಾರಕ್ಕೆ ಒಂದು ಸಮತೋಲನತೆ ಕೊಡೋದಕ್ಕೆ ನವಗ್ರಹ ಗ್ರಹಾರಾಧನೆ ಅದು ಕೂಡ ಸಾರ್ಥಕವೇ. ಆದರೆ ಅದು ನಮಗೆ ಈ ಪ್ರಾಪಂಚಿಕ ಬಾಳ್ವೆ ಕೊಡಲಿಕ್ಕೆ ಬೇಕಾದ ವ್ಯವಸ್ಥೆ. ಪ್ರಾಪಂಚಿಕ ಬಾಳ್ವೆಗೆ ನಾವು ಮರ್ತಿಯರು ಅನ್ನುವ ಸತ್ಯ ನಮಗೆ ಗೊತ್ತು. ನಾವು ಶಾಶ್ವತ ಅಲ್ಲ. ಆದರೆ ಹುಟ್ಟಿದ ಉದ್ದೇಶ, ಈ ಮರ್ತ್ಯರಾಗಿ ಹುಟ್ಟಿದವರು ದೇವತ್ವವನ್ನು ಪಡಿಬೇಕು ನಾವು ಅನ್ನೋದು ಗುರಿಯಾಗಿರುತ್ತೆ. ಅದಕ್ಕೆ ಬೇಕಾದರೆ ಜ್ಞಾನೋಪಾಸನೆ ಮಾಡಬೇಕು, ಆವಾಗ ಮಾತ್ರ ದೇವತ್ವ ಪಡೆಯೋಕ್ಕೆ ಸಾಧ್ಯ. ಸಾವಿಲ್ಲದ್ದು ಅಂತ ಹೇಳೋದು ಜ್ಞಾನ ಮಾತ್ರ, ಬೇರೆ ಎಲ್ಲದಕ್ಕೂ ಸಾವಿದೆ. ಯಾಕಂದರೆ ಜ್ಞಾನ ಹುಟ್ಟುವುದಿಲ್ಲ, ಅದನ್ನು ಪಡೆಯುವುದು. ಹಾಗಾಗಿ ಹುಟ್ಟಿಲ್ಲದ್ದು ಸಾವಿಲ್ಲದ್ದು, ಯಾವುದು ಹುಟ್ಟಿಲ್ಲ ಅದು ಸಾವಿಯುವುದಿಲ್ಲ. ಇಲ್ಲಿ ಮಂಥನದಿಂದ ಮಥನದಿಂದ ಜ್ಞಾನವನ್ನು ನಾವು ಉತ್ಪಾದಿಸಿಕೊಳ್ತೇವೆ, ಪಡಿತೇವೆ. ಅದನ್ನು ಪಡೆದಾಗ ಮಾತ್ರ ಆತ್ಮಜ್ಞಾನ ಪ್ರಾಪ್ತಿ ಆಗುತ್ತೆ. ಆಗ ಇದೇ ಪ್ರಕೃತಿಯಲ್ಲಿದ್ದರೂ ದೇವರಾಗಿ ಬದುಕಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕಾಗಿ ಜ್ಞಾನೋಪಾಸನೆ ಪ್ರಧಾನ. ಜ್ಞಾನೋಪಾಸನೆಗೆ ಆಕಾರ ಇಲ್ಲ, ರೂಪ ಇಲ್ಲ, ಗುಣ ಇಲ್ಲ, ಯಾವುದೇ ರಸವಿಲ್ಲ. ಅದೇ ಆಕಾರವಿಲ್ಲ, ಆಕಾರವಿಲ್ಲದಿದ್ದರೂ ಆಕಾರವಿಲ್ಲದಿದ್ದರೂ ಪ್ರಕಟವಾಗಬಲ್ಲ ಶಕ್ತಿಯನ್ನು ಹೊಂದಿದೆ. ಇದು ಆಕಾರವಿದ್ದೂ ಪ್ರಕಟವಾಗದ ಮನುಷ್ಯರು ಎಷ್ಟು ಜನ ಹುಟ್ಟಿದ, ಎಷ್ಟು ಜನ ಇದ್ದಾರೆ? ಎಲ್ಲರಿಗೂ ಜ್ಞಾನ ಬೇಕು ಅಂತಾರು ಗೊತ್ತಾ? ಇಲ್ಲ. ಎಷ್ಟೋ ಜನಕ್ಕೆ ಊಟ ಮಾಡಬೇಕಂತೇ ಗೊತ್ತಿಲ್ಲ. ಬುದ್ಧಿಮಾಂದ್ಯರು ಅವರು ಮನುಷ್ಯರಲ್ಲ ಅಂತ ಹೇಳೋದಿಲ್ಲ. ಹಾಗೆ ಆಕಾರವಿದ್ದು ಪ್ರಕಟಗೊಳ್ಳುವ ಅಥವಾ ಪ್ರಕಟಗೊಳ್ಳದೆ ಎಷ್ಟೋ ಇದೆ. ಆದರೆ ಇದು ಜ್ಞಾನವು ಯಾವುದೇ ಆಕಾರವಿಲ್ಲ, ಯಾವುದೇ ಗುಣವಿಲ್ಲ, ಯಾವುದೇ ರೂಪವಿಲ್ಲ, ಯಾವುದೇ ರಸವಿಲ್ಲ, ಆದರೂ ಪ್ರಕಟಗೊಳ್ಳಬಲ್ಲ ಶಕ್ತಿ ಇದೆ ಜ್ಞಾನಕ್ಕೆ. ಸಾಮಾನ್ಯ ಮನುಷ್ಯನಲ್ಲಿ ಒಬ್ಬ ಜ್ಞಾನೋದಯವಾದಾಗ ಅವನು ಮಹಾಂತನಾಗ್ತಾನೆ. ಹಾಗಾದರೆ ಯಾವುದು ಮಹಾಂತ? ಸಾಮಾನ್ಯ ಮನುಷ್ಯ ಅಲ್ಲ, ನಮ್ಮಲ್ಲಿ ಸೇರಿದ ಆ ಶಕ್ತಿ ಜ್ಞಾನ ಮಹಾಂತವಾದದ್ದು, ಮಹತ್ವಾದದ್ದು. ಆ ಶಕ್ತಿಗೆ ಆ ಸ್ವರೂಪ ಬರ್ತದೆ. ಹಾಗಾಗಿ ಅದಕ್ಕೆ ನಾಮಕರಣ ಮಾಡಲು ಅಸಾಧ್ಯ ಇಂಥದ್ದೇ ಅಂತ. ನಾಮಕರಣ ಮಾಡಲಿಕ್ಕೆ ಆಗತಕ್ಕದ್ದಕ್ಕೆ ನಾಮಕರಣ ಮಾಡ್ಬೋದು. ನಾಮಕರಣ ಮಾಡಲಿಕ್ಕೆ ಸಾಧ್ಯವಿಲ್ಲದಕ್ಕೆ ನಾಮಕರಣ ಮಾಡೋದು ಕೂಡ ಸರಿಯೂ ಅಲ್ಲ, ಅದು ಒಂದು ಮೂರ್ಖತನ ಅನಿಸುತ್ತೆ. ಯಾಕಂದರೆ ಜ್ಞಾನಕ್ಕೆ ಸ್ವರೂಪವೇ ಇಲ್ಲ, ಜ್ಞಾನಕ್ಕೆ ಗುಣವೇ ಇಲ್ಲ, ಜ್ಞಾನಕ್ಕೆ ರಸವೇ ಇಲ್ಲ. ಹಾಗಿದ್ದಾಗ ಅದಕ್ಕೆ ಯಾವ ರೀತಿಯಲ್ಲೂ ಒಂದು ಸಾರ್ಥಕ ನಾಮಕರಣ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಜ್ಞಾನಕ್ಕೆ ನೀವು ರೂಪವನ್ನು ಕೊಡಬೇಡಿ, ಅದಕ್ಕೆ ಯಾವುದೇ ರೀತಿಯ ಗುಣವನ್ನು ಆರೋಪಿಸಬೇಡಿ. ಜ್ಞಾನವು ಪರಿಪೂರ್ಣ ಶುದ್ಧ ನಿಶ್ಚಲವಾದಂಥ ಒಂದು ಸತ್ಯ. ಆ ಸತ್ಯ ಉಪಾಸನೆ ಜ್ಞಾನ ಉಪಾಸನೆ ಅಲ್ಲ. ಆ ಒಂದು ಸತ್ಯಕ್ಕೆ ಒಂದು ನೆಲೆ ಬೇಕಲ್ಲ. ಈಗ ನಾನು ಹೊರಟೆ, ಗಮ್ಯ ಒಂದಿರಬೇಕು, ಕಟೀಲಿಗೆ ಹೋಗೋದು ಅಂತ ನನ್ನ ಉದ್ದೇಶ. ಹೋಗುವ ಗಮ್ಯವೇ ಇಲ್ದಿದ್ರೆ ಹೋಗುವುದು ಅಂತಂದರೆ ಎಲ್ಲಿಗೆ ಹೋಗೋದು ಬೇಕಲ್ಲ? ಇಷ್ಟೊಂದು ವಿಶಾಲವಾದ ಪ್ರಪಂಚದಲ್ಲಿ ಆ ಜ್ಞಾನ ಎಲ್ಲಿದೆ ಹೇಗೆ? ಒಂದು ನಮ್ಮ ನಿರ್ದಿಷ್ಟ ಗುರಿ ಇಲ್ದಿದ್ರೆ ಯಾವ ಕಡೆ ಮುಖ ಮಾಡಿ ಹೋಗೋದು ನಾವು? ಹಾಗಾಗಿ ಅದನ್ನು ಜ್ಞಾನ ಅಂತ ಹೇಳೋದು. ನಿಮಗೆ ಒಂದು ಯಾವುದು ಒಂದು ಗುರಿಯನ್ನು ತಲುಪಬೇಕು, ಯಾವುದಂತ ನಿಮಗೆ ಗೊತ್ತಿಲ್ಲ. ತಲುಪಬೇಕು, ನನ್ನ ಆತ್ಮೋನ್ನತಿ ಸಾಧಿಸಬೇಕು ಅಂತ ಗುರಿ, ಅಷ್ಟು ಮಾತ್ರ ಗೊತ್ತು. ನನ್ನ ಆತ್ಮೋನ್ನತಿ ಅಂತ ಹೇಳ್ತೀರಿ ನೀವು, ಅದೇ ಮೊದಲು ಹೋಗಬೇಕು. ನಾನೇ ಆತ್ಮ, ನಾನು ಗುರಿಯನ್ನು ತಲುಪಬೇಕು ಅನ್ನೋ ಕಲ್ಪನೆಯನ್ನು ಬರೋದಕ್ಕೆ ಸುಮಾರು ಕಾಲ ಬೇಕು. ನನ್ನ ಆತ್ಮ ಅಲ್ಲ, ನಾನು ಆತ್ಮ, ನಾನು ದೇಹಿ ಅಲ್ಲ. ಹಾಗಾಗಿ ಜನ ಕೇಳಿದೆ ವಿದೇಹಿ ಅಂದರೆ ದೇಹ ಇಲ್ಲದವನು ಅಂತ. ನಾಮಕರಣ ಮಾಡಿಕೊಡೋದೇ ಇದಕ್ಕೆ ವಿದೇಹ ಜನಕ ಅಂದರೆ ದೇಹವೇ ಇಲ್ಲ, ದೇಹದ ಒಂದು ವ್ಯಾಪಾರವನ್ನೇ ಬಿಟ್ಟಿದ್ದೇನೆ ನಾನು. ದೇಹಿಯಾಗಿ ನಾನು ಪ್ರಪಂಚದಲ್ಲಿ ಗುರುಸಲ್ಪಡುವುದಿಲ್ಲ, ಜ್ಞಾನಿಯಾಗಿ ಗುರುಸುವ ಪ್ರಯತ್ನ ಮಾಡ್ತೇನೆ ಅಂತ. ಹಾಗೆ ನಾನು ಆತ್ಮ ಅಂತ ಹೇಳುವ ಕಲ್ಪನೆ ಬರೋದಕ್ಕೆ ಒಂದಷ್ಟು ಕಾಲ ಬೇಕು. ಈ ಸಂದರ್ಭದಲ್ಲಿ ಅದಕ್ಕೆಲ್ಲ ದಾರಿ ತೋರಿಸ್ತದೆ. ಆಗ ಯಾವುದು ನಮಗೆ ಸರಿಯಾದ ಗುರಿಯನ್ನು ಕೊಡಬಲ್ಲದು, ತೋರಿಸಬಲ್ಲದು, ಅದೇ ಜ್ಞಾನ. ಆ ಜ್ಞಾನವನ್ನು ಹುಡ್ಕೊಂಡು ಹೋಗೋದಲ್ಲ, ನಮ್ಮ ದಾರಿ ತೋರಿಸುವುದು ಅದು, ಅದೇ ಜ್ಞಾನ. ನಮ್ಮ ಗಮ್ಯ ಏನು ಎನ್ನುವುದನ್ನು ತೋರಿಸಿ ಕರ್ಕೊಂಡು ಹೋಗಲ್ಲಿ ಬಿಡ್ತದೆ. ಹಾಗಾಗಿ ಅದಕ್ಕೆ ಇರತಕ್ಕಂಥ ಒಂದು ಅದರದ್ದು ವಿಶಿಷ್ಟವಾದ ಶಕ್ತಿ, ಆ ಗುರಿಯನ್ನು ತಲುಪಿಸ್ತದೆ ಅದು ಜ್ಞಾನ. ನೀವು ಜ್ಞಾನೋಪಾಸನೆಗೆ ಅದಕ್ಕೊಂದು ಮೂರ್ತಿ ಕಲ್ಪನೆಯೋ ಒಂದು ಸ್ಥಾನ ಕಲ್ಪನೆಯೋ ಮಾಡೋದಕ್ಕೆ ನಮಗದು ಗುರಿ ಅಂತ ಗೊತ್ತಿಲ್ಲಲ್ಲ. ನಾವೀಗ ಕಟೀಲು ಹೋಗಿ ಮುಟ್ಟಿದ್ರೆ ಪೂರ್ಣ ಆಯಿತು ಅಂತೇಳಿ ಅರ್ಥ ಇಲ್ಲ. ನಾವು ಪರಿಪೂರ್ಣರಾಗಬೇಕಂದ್ರೆ ಎಲ್ಲಿ ಹೋಗಬೇಕಂತ ನಮಗೆ ಗೊತ್ತೇ ಇಲ್ಲ ಇನ್ನೂ. ಆಗ ಪೂರ್ಣತೆಯ ಗುರಿ ಎಲ್ಲಿದೆ ಅಂತ ನಮಗೆ ತೋರಿಸಿಕೊಡಬೇಕಾದ ಅದೇ ಜ್ಞಾನ. ಆ ಜ್ಞಾನ ತೋರಿಸಿಕೊಡ್ತದೆ. ಅದನ್ನು ಉಪಾಸನೆ ಅಂದರೆ ಜೊತೆಯಲ್ಲಿ ಹೋಗುವಂಥದ್ದು. ಉಪಾಸನೆ ಅಂದ್ರೇನು? ಜೊತೆಯಲ್ಲಿ ಚಲನೆ ಮಾಡುವಂಥದ್ದು ಅಂತ ಅರ್ಥ. ಜ್ಞಾನದ ಜೊತೆಯಲ್ಲಿ ಚಲನೆ ಮಾಡೋದ್ರಿಂದ, ಜ್ಞಾನವನ್ನು ಹಿಂಬಾಲಿಸಿ ಹೋಗೋದರಿಂದ ಆಗ ನಮಗದು ಸರಿಯಾದ ಗುರಿಯನ್ನು ತಗೊಂಡೋಗಿ ತಲುಪಿಸ್ತದೆ. ಗುರಿ ನಮಗೆ ಗೊತ್ತಿಲ್ಲ ಈಗ. ಗುರಿ ಗೊತ್ತಿದ್ದರೆ ಈಗಷ್ಟೇ ಇರಲಿಲ್ಲ,
ಈಗ ಈಗೇನು ನಾಡ್ದು ರಫೇಲ್ ಬರ್ತಂತೆ ಭಾರತಕ್ಕೆ, ಅದರಲ್ಲಿ ಬೇಗ ತಲುಪ್ಬೋದು. ಅದಲ್ಲ ಗುರಿ ಯಾವುದು ನಮಗೆ ಗೊತ್ತೇ ಇಲ್ಲ. ಹಾಗಾಗಿ ಗುರಿ ಯಾವುದು ಅಂತ ತೋರಿಸಿ ನಮ್ಮನಲ್ಲಿ ಕರೆದುಕೊಂಡು ಹೋಗು ಅಂತ ಹೇಳುವಂಥ ಯಾವ ಶಕ್ತಿ ಇರತಕ್ಕಂಥ ಜ್ಞಾನ ಅಥವಾ ಅದನ್ನು ಭಗವಂತ ಅಂತ ಹೇಳಿ, ಭಗವಂತ ಅಂದರೆ ದಾರಿ ಗೊತ್ತಿದ್ದವನು ಅಂತ ಅರ್ಥ, ಶಬ್ದದ ಅರ್ಥ. ದಾರಿ ಗೊತ್ತಿದ್ದನ್ನು ನಾವು ಹಿಂಬಾಲಿಸಿದೆ, ಉಪಾಸನೆ ಅಂದರೆ ಹಿಂಬಾಲಿಸುವಂತ ಅರ್ಥ. ಹಿಂಬಾಲಿಸಿದರೆ ನಮ್ಮನ್ನು ಅದು ದಾರಿ ಮುಟ್ಟಿಸ್ತದೆ, ಗುರಿ ಮುಟ್ಟಿಸ್ತದೆ. ಅದು ಕಟೀಲ್ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಅಥವಾ ಉಳ್ಳಾಲ ಆಗಿರ್ಬೋದು, ಕಾಸರಗೋಡ ಆಗಿರ್ಬೋದು, ನಮಗೆ ಬೇಡ, ಅದು ನಮಗೆ ಸರಿಯಾದ ದಾರಿ ತೋರಿಸು ಅಂತ ಹೇಳೋದಷ್ಟೇ. ವಸಿಷ್ಠರ ನೇತೃತ್ವದಲ್ಲಿ ಯಾಗ ನಡೀತಿರೋದ ಸ್ವಾಮೀಜಿ? ವಸಿಷ್ಠರ ನೇತೃತ್ವದಲ್ಲಿ ನಡೀತಾ ಇರೋದ ಈ ಯಾಗ? ವಸಿಷ್ಠರ ನಡೀತಾ ಇದೆ, ಅವ್ರು ಬಿಟ್ಟಿದ್ದಾರೆ. ಅವರು ಅವರದ್ದಾದಂಥ ಕರ್ತವ್ಯದಲ್ಲಿ ನಿರಂತರ ಹಲವು ಕಲ್ಪಗಳ ಕಾಲದಿಂದ ಇದ್ದವರು. ಅವ್ರು ಯಾರ ಸೃಷ್ಟಿಯೂ ಅಲ್ಲ, ಈ ಬ್ರಹ್ಮನ ಸೃಷ್ಟಿಯಲ್ಲ, ಅದಕ್ಕಿಂತ ಪೂರ್ವದಿಂದಲೂ ಇದ್ದರು, ಈಗಲೂ ಇದ್ದರು, ಮುಂದೆ ಇರ್ತಾರೆ, ಅದು ಮುಕ್ತಾಯ ಆಗೋದಲ್ಲ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮಾಂತ ಉಪನಿಷತ್ ವಾಕ್ಯಗಳು ಅದೇ ಜ್ಞಾನವನ್ನೇ, ಆ ಬ್ರಹ್ಮನನ್ನೇ, ಪರಬ್ರಹ್ಮನನ್ನೇ ಜ್ಞಾನ ಅಂತ ಹೇಳ್ದ, ಸತ್ಯವನ್ನೇ ಜ್ಞಾನ ಅಂತ ಹೇಳ್ದ, ಅನಂತವನ್ನೇ ಜ್ಞಾನ ಅಂತ ಹೇಳ್ದ. ನನ್ನ ಕಲ್ಪನೆಯಲ್ಲಿ ನನಗೆ ಮತ್ತು ಅಣ್ಣನಿಗೆ ಒಂದು ಯಾವತ್ತೂ ಒಂದು ಸಣ್ಣ ಜಿಜ್ಞಾಸೆ, ನಾನು ಅದ್ವೈತ, ಈ ಪ್ರಪಂಚ ಅದ್ವೈತ ಅಂತ, ಒಂದೇ ವಸ್ತು ಇರೋದು ಅಂತ ನಾನು ಒಪ್ಪಿಕೊಂಡದ್ದು, ಜ್ಞಾನಿಗಳ ಮಾತನ್ನು ನಾನು ತಿಳ್ಕೊಂಡದ್ದು. ಅಲ್ಲಿ ಇನ್ನೊಂದು ಇದೆ ಅನ್ನುವುದೇ ತಪ್ಪು ಅಂತ ಹೇಳುವುದು, ಇನ್ನೊಂದು ಇಲ್ಲ ಅನ್ನುವುದೇ ಅದ್ವೈತ ಜ್ಞಾನ. ಎಲ್ಲವೂ ಒಂದೇ, ಸಮುದ್ರದೊಳಗೆ ಎಲ್ಲ ಚರಾಚರಗಳು ಇರುವ ಹಾಗೆ, ಬ್ರಹ್ಮಾಂಡದೊಳಗೆ ಎಲ್ಲ ಜೀವಿಗಳು ಇರುವ ಹಾಗೆ, ಆ ಬ್ರಹ್ಮಾಂಡದಿಂದ ಒಂದು ರೂಪವನ್ನು ಪಡೆದು ಹೊರಗೆ ಬರುವುದು, ಆ ರೂಪವನ್ನು ಬಿಟ್ಟು ಮತ್ತು ಬ್ರಹ್ಮಾಂಡಕ್ಕೆ ಸೇರಿಕೊಳ್ಳುವುದು ಅಂತ ನಾನು ನನ್ನ ತಿಳುವಳಿಕೆ ಇದು. ಹಾಗಾಗಿ ಅಲ್ಲಿ ಕೃಷ್ಣ ಭೀಷ್ಮನ, ಅಲ್ಲಿ ಕೊನೆಗೆ ಯುಧಿಷ್ಠಿರನ ಕರ್ಕೊಂಡೋಗಿ ಭೀಷ್ಮನ ಹತ್ರ ಜ್ಞಾನವನ್ನು ಕೇಳ್ತಾನೆ, ಕೃಷ್ಣ ಕರ್ಕೊಂಡೋಗಿ ಕೇಳ್ತಾನೆ ಮುಂದಿನ ನಿನ್ನ ರಾಜ್ಯಭಾರಕ್ಕೆ ಅವರ ಹತ್ರ ಎಲ್ಲ ಜ್ಞಾನವನ್ನು ತಿಳ್ಕೊಂತ. ಅಲ್ಲಿಯೂ ಹಾಗೆ, ಅಲ್ಲಿಯೂ ಅನೇಕವರ ಸಂಭಾಷಣೆಗಳಿವೆ. ಹಾಗೆ ಅಲ್ಲಿ ಕೃಷ್ಣನ ಕೈಯಿಂದ ಚಕ್ರ ಹಿಡಿಸ್ತೇನೆ ಅನ್ನುವ ಭೀಷ್ಮನ ಪ್ರತಿಜ್ಞೆಯನ್ನು ಕೃಷ್ಣ ಉಳಿಸಿಕೊಳ್ತಾನೆ. ಹಾಗೆ ಭೀಷ್ಮ, ನೀನು ಚಕ್ರ ಹಿಡಿದ ನನ್ನನ್ನು ಕೊಲ್ಲು, ನಾನು ಸಾಯುವುದಿಲ್ಲ ಅಂತ ಅವನು ಪ್ರತಿಜ್ಞೆ ಅವನು ಎದ್ದು ನಿಲ್ತಾನೆ. ಈ ಜ್ಞಾನದ ಆ ಒಂದು ಜಿಜ್ಞಾಸೆ ಅಲ್ಲಿ ಏಕವನ್ನೇ ತಿಳಿಸ್ತದೆ ಅಲ್ಲದೆ ದ್ವಿತೀಯವನ್ನು, ಅದ್ವೈತವನ್ನು ತಿಳಿಸುವುದಿಲ್ಲ. ಹಾಗಾಗಿ ನಾವು ಇನ್ನೊಂದನ್ನು ಹುಡುಕಬೇಕು, ಜ್ಞಾನವನ್ನು ಹುಡುಕಬೇಕು, ನಾವೇ ಅದೇ ಜ್ಞಾನ ಆಗಿರುವಾಗ ಅದನ್ನು ಆ ತಿಳುವಳಿಕೆಯನ್ನು ಇಷ್ಟು ತಿಳ್ಕೊಂಡ್ರೆ ಸಾಕೆ ಅನ್ನೋ ನನ್ನ ಪ್ರಶ್ನೆ. ಅದನ್ನು ನಮ್ಮ ಅಣ್ಣ ಒಪ್ಪುವುದಿಲ್ಲ, ಇಲ್ಲ ಅದಕ್ಕೆ ಕರ್ಮ ಮಾಡಲೇಬೇಕು, ಈಗ ನಾನು ಕೈ ಕಟ್ಟಿಕೊಳ್ತಾರೆ ಊಟ ಹೋಗುತ್ತಾ ಅಂತ. ನಾನು ಹೇಳಿದು ಅಲ್ಲಿ ಅದೇ ಸಂಕಲ್ಪ ಇದ್ದರೆ ಊಟ ನನ್ನ ಕೈಯಿಂದ ಅವ ಮಾಡಿಸ್ತಾನೆ, ಮಾಡಿಸೋದು ಅವನೇ, ಒಬ್ಬನೇ ಇರೋದಿಲ್ಲ, ಇಬ್ಬರು ಇಲ್ಲ. ನನ್ನ ಕೈ ನಾನು ಊಟ ಮಾಡೋದು ಅನ್ನೋದು ಎರಡು ದ್ವೈತ ಇಲ್ಲ, ಇಲ್ಲಿ ಅದ್ವೈತವೇ. ಕೆಲವರಿಗೆ ಊಟ ಮಾಡಬೇಕು ಅಂತ ಜ್ಞಾನ ಇಲ್ಲ ಅಂತ ತಾವು ಹೇಳಿದ ಹಾಗೆ, ಎದುರಲ್ಲಿ ಬಟ್ಲಿ ಇದೆ, ಊಟ ಮಾಡುವ ಜ್ಞಾನ ಇಲ್ಲದ ಅವನು ಸುಮ್ಮನೆ ಇರ್ತಾನೆ, ಅದು ಅವನ ಕರ್ಮ ಅದು ಅಷ್ಟೇ. ಹೀಗೆ ಇದಕ್ಕೊಂದು ತಾವು ದಯಮಾಡಿ ಒಂದು ಹತ್ತು ಅವತಾರಗಳಲ್ಲಿ ಮಹಾವಿಷ್ಣುವು ಸಮಾಜಕ್ಕೆ ಪ್ರತಿಯೊಂದು ಅವತಾರದಲ್ಲೂ ಒಂದೊಂದು ರೀತಿಯ ಬೋಧನೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಹಾಗೆ ಕೃಷ್ಣ ಅವತಾರದಲ್ಲಿ ಮುಂದೆ ಬರತಕ್ಕಂಥ ಕಲಿಯುಗಕ್ಕೆ ಜೀವನ ಮಾರ್ಗದರ್ಶನ ಅನ್ನೋದು. ಪ್ರಪಂಚದಲ್ಲಿ ಯಾವುದು ಸತ್ಯವಲ್ಲ, ಸತ್ಯ ಬ್ರಹ್ಮ ಒಂದೇ, ಅದು ಅದ್ವೈತ ಹೇಳ್ತದೆ. ಆದರೆ ಪೂರ್ವದಲ್ಲಿ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಅಂತ ಹೇಳುತ್ತೆ. ಈ ಸತ್ಯವೇ ಜ್ಞಾನ, ಜ್ಞಾನವೇ ಜ್ಞಾನ, ಯಾವುದು ಅನಂತವೋ ಅಂದರೆ ಎಲ್ಲದಕ್ಕಿಂತ ಮೀರಿದಿದೆಯೋ, ಎಲ್ಲದಕ್ಕಿಂತ ಹೆಚ್ಚಿನದಿದೆಯೋ, ಯಾವುದು ನಾಶವಾಗದೋ ಅದೋ ಜ್ಞಾನವೇ, ಅನಂತವೋ ಜ್ಞಾನವೇ, ಅದೇ ಬ್ರಹ್ಮ, ಬ್ರಹ್ಮವೇ ಸತ್ಯ. ಅಲ್ಲಿ ವ್ಯತ್ಯಾಸ ಇಲ್ಲ, ಶಬ್ದ ನಾಲ್ಕು ಹೇಳಿದಾರೆ ಅಷ್ಟು ಬಿಟ್ಟರೆ ವ್ಯತ್ಯಾಸ ಇಲ್ಲ, ಒಂದೇ. ಇನ್ನು ಮಹಾಭಾರತದ ಭಾಗಕ್ಕೆ ಬಂದಾಗ ಕೃಷ್ಣನ ವರ್ತನೆ, ಅವ ಪೂರ್ಣ ಮಾನುಷ್ಯ ರೂಪದಲ್ಲಿ ವ್ಯವಹರಿಸಿದ ಅವತಾರ ಅಂತ ಹೇಳುತ್ತದೆ. ಅಂದರೆ ರಾಮಾವತಾರ ಕಾಲದಲ್ಲೂ ಪೂರ್ಣ ಮಾನುಷ್ಯ ರೂಪ ಅಲ್ಲ, ಆದರೆ ಸಂಪೂರ್ಣ ಮಾನುಷ್ಯ ರೂಪದಿಂದ ಮನುಷ್ಯನಾಗಿ ಹುಟ್ಟಿ ಮನುಷ್ಯನಾಗಿ ಬದುಕಿ ಮನುಷ್ಯನಾಗಿ ತನ್ನ ಜೀವನ ಸಮಾಪ್ತಿಯನ್ನು ಮಾಡಿಕೊಂಡಂಥ ಮಾನವ ಜೀವನದ ವಿವರಣೆಯನ್ನು ಹೇಳೋಕೆ ಹೋದ. ಪ್ರತಿಯೊಂದು ಮಾನವರು ಮುಂಚೆ ಮುಂದೆ ಕಲಿಯುಗದಲ್ಲಿ ಹೀಗೇ ಬದುಕೋದು ಅಂತ ಹೇಳಿ ಹೋದ.
ಹೇಗಂದರೆ ಎಷ್ಟು ನಾಟಕ ಸಾಧ್ಯ ಅಷ್ಟು ಮಾಡ್ತಾರೆ, ಎಷ್ಟು ಮೋಸ ಸಾಧ್ಯ ಅಷ್ಟು ಮಾಡ್ತಾರೆ. ಆಗದಿದ್ದಾಗ ಮಾತ್ರ ಸ್ವಲ್ಪ ಬಿಟ್ಟರೆ ಮತ್ತೆಲ್ಲ ಮಾಡೋದು ಹಾಗೆ, ಅದೆಲ್ಲ ಜೀವನದ ಸತ್ಯಗಳು. ಹಾಗಾಗಿ ಜೀವನವೇ ನಾಟಕೀಯ. ಜೀವನದಲ್ಲಿ ನಾವು ಪ್ರತಿಯೊಂದು ಕ್ರಿಯೆಯೂ ನಾಟಕೀಯವೇ, ಸತ್ಯವಾಗಿರುವುದಿಲ್ಲ, ಅಸತ್ಯವೇ. ಹಾಗಂತ ಜೀವನ ಮಾಡೋದಲ್ಲ ಅಂತಲ್ಲ. ಒಂದು ಮಗು ಹುಟ್ಟುತ್ತೆ, ಹುಟ್ಟಿದ ತಕ್ಷಣ ಅದಕ್ಕೆ ಮಗು ಅಂತೀರಿ, ಇಂಥವ್ರಿಗೆ ಒಂದು ಮಗುವಾಯಿತು ಅಂತೀರಿ. ಒಂದು 10 ವರ್ಷ ಬಿಟ್ಟು ಹೋಗುತ್ತೆ, ಹುಡುಗ ಆಗಿರ್ತಾನೆ, ಅದನ್ನು ಆಗ ಮಗು ಅಂತ ಹೇಳೋದಿಲ್ಲ ನೀವು. ಹಾಗಾದ್ರೆ ಹಿಂದೆ ಮಗು ಅಂತ ಹೇಳಿ ಸತ್ಯವೇ ಅಥವಾ ಹುಡುಗ ಅಂತ ಹೇಳಿ ಸತ್ಯವೇ? ಅದು ಪ್ರಕೃತಿಯ ಪರಿವರ್ತನೆ, ಬೆಳವಣಿಗೆ. ಆದರೆ ಎರಡೂ ಸತ್ಯವೇ. ಮಗುವಾಗಿದ್ದಂದು ಸತ್ಯವೇ ಹಿಂದೆ, ನಂತರ ಹುಡುಗ ಆದೂ ಸತ್ಯವೇ. ನಂತರ ಅವನೇ ಬೆಳೆದು ತಂದೆ ಆಗ್ತಾನೆ, ಅವನೇ ಮುದುಕನಾಗ್ತಾನೆ. ಆಗಲೂ ಆ ಮಗುವಿನ ಅವಸ್ಥೆಯಲ್ಲಿ ಏನಿದೆ ಸತ್ಯ, ಅದು ಅದೇ ಬೆಳೆದಿರೋದಷ್ಟೇ, ಅದು ಬಿಟ್ಟರೆ ಮತ್ತೇನೂ ಇಲ್ಲ ಅಲ್ಲಿ. ಮಗು ಹೇಗೆ ನಾಟಕವಾಗಿರ್ತದೆಯೋ ನಂತರ ವೃದ್ಧನಾದಾಗಲೂ ನಾಟಕವೇ ಆಗಿರ್ತದೆ. ಅದಕ್ಕೆ ಸೇರಿಸಬೇಕಾದ್ದು ಜ್ಞಾನ. ಆರಂಭಿಕ ಯಾವುದು ಮಗು ಸತ್ಯ, ಜ್ಞಾನ ಸಂತುಲನ ಅಥವಾ ಜ್ಞಾನ ಸೇರಿದರೆ ಆಗ ಮಾತ್ರ ಅವನು ಮಾನವನಾಗ್ತಾನೆ. ಇಲ್ಲದ್ರೆ ಮಾನವ ಅಲ್ಲ. ನಿರಂತರ ಜೀವನ ನಾಟಕವನ್ನೇ ಬದುಕ್ತಾ, ಹೇಗೋ ಒಟ್ಟಾರೆ ಜೀವನ ಆದರೆ ಸರಿ ಅಂತ ಬದುಕ್ತಾ ಹೋದರೆ ಅದನ್ನು ಮಾನವತೆ ಅಂತ ಹೇಳುವುದಿಲ್ಲ. ಜ್ಞಾನ ಸಂಯೋಗ ಮಾಡಿ ಬದುಕಬೇಕು. ಸತ್ಯಂ ಜ್ಞಾನಂ ಅನಂತಂ ಅಂದರೆ ಎತ್ತರಕ್ಕೆ ಬೆಳಿಬೇಕು. ಆ ಜ್ಞಾನ ವೃದ್ಧಿಯಿಂದ ಬೆಳೆದರೆ ಮಾತ್ರ ಅದು ಅನಂತವಾಗ್ತದೆ. ಪ್ರಪಂಚದ ಎಲ್ಲ ಜೀವಿಗಳು ಅನಂತವೇ, ಅದಕ್ಕೆ ಎಲ್ಲರಲ್ಲೂ ಭಗವಂತ ಇದ್ದಾನೆ ಅಂತ ಹೇಳಿದ್ದು. ಆ ಅನಂತವನ್ನು ಯಾರು ಸಾಧಿಸ್ತಾನೆ ಅವನು ಬ್ರಹ್ಮ, ಅದೇ ಸತ್ಯ. ಮತ್ತು ಬೇರೆ ಯಾವುದೂ ಇಲ್ಲ ಪ್ರಪಂಚದಲ್ಲಿ, ಒಂದೇ. ಯಾಕೆ ಒಂದೇ ಆಗುತ್ತೆ? ಹಲವು ಜನ ಅಂತ ಗುರುತಿಸುವುದು ಪ್ರಾಪಂಚಿಕವಾಗಿ ಮಾತ್ರ, ಆದರೆ ಇರುವ ಭಗವಂತ ಒಬ್ಬನೇ, ಒಂದೇ ಭಗವಂತ. ಅಂದರೆ ಎಲ್ಲರೂ ಒಂದೇ ಅನ್ನುವ ಸತ್ಯವೇ ಪ್ರಪಂಚಕ್ಕೆ ಗೋಚರವಾಗುವಂಥದ್ದು. ಅದೇ ಪರಿಪೂರ್ಣ ಜ್ಞಾನ. ಆ ಪರಿಪೂರ್ಣ ಜ್ಞಾನದ ಉಪಾಸನೆ ಹೇಗೆ ಮಾಡಬೇಕು ಅಂತ ಕೃಷ್ಣ ತನ್ನ ಜೀವನದಲ್ಲಿ ಸಾರ್ವತ್ರಿಕವಾಗಿ ತೋರಿಸಿಕೊಟ್ಟ. ಕಲಿಯುಗದ ಜೀವನ ಪದ್ಧತಿ ಹೀಗಿರ್ತದೆ, ಈ ರೀತಿಯಲ್ಲಿ ಜೀವನ ಮಾಡಿದರೆ ಅವರ ಸಾಮಾಜಿಕ ಜೀವನ ಸಹಜವಾಗಿ ಪ್ರಪಂಚ ಜೀವನ ಆಗುತ್ತೆ. ಅದರಲ್ಲಿ ಅನಂತವನ್ನು ಆದೇಶಿಸಿಕೊ, ಅನಂತವನ್ನು ಉಪಾಸನೆ ಮಾಡು, ಅದರ ಮುಖೇನ ನೀನು ಪರಮಾತ್ಮನಾಗ್ಬೋದು, ಆತ್ಮಸಾಕ್ಷಾತ್ ಪಡೆಯಲಿಕ್ಕೆ ಸಾಧ್ಯ ಅಂತ ಹೇಳಿದ. ಇಲ್ಲದ್ರೆ ಭಾಗವತರು ಹೇಳಿದಾಗ ನಾಟಕ ಕಾರಣಯ್ಯ ಅಂತ ಭಜ್ಞೆ ಕೇಳಿರ್ಬೋದು. ದಾಸರು ಕೃಷ್ಣನ ನಾಟಕವನ್ನು ವರ್ಣಿಸ್ತಾರೆ, ಹಲವು ರೀತಿಯ ನಾಟಕ ವರ್ಣಿಸ್ತಾರೆ. ತುಂಬ ಭಾಳ ಕೆಟ್ಟ ಕೆಟ್ಟದಾಗ ಕೃಷ್ಣನ ಬೈದಾಗೆ ಇರುತ್ತೆ ನೋಡಿದರೆ, ಆದರೆ ಅದು ಸತ್ಯ, ಬೈದದ್ದಲ್ಲ. ಅದು ಜೀವನವೇ ಮುಂದೆ ಕಲಿಯುಗದ ಜನರ ಜೀವನ ಹೀಗೆ ಇರ್ತದೆ ಅನ್ನೋದು ಕೃಷ್ಣನ ಜೀವನ ಹೇಳಿದ್ದಲ್ಲ. ಅದು ಕಲಿಯುಗದ ಜನರ ಜೀವನ ಹೇಗಿರ್ತದೆ, ಒಳಗಿಂದ ಆತ್ಮ ಮಾಡಬೇಡ ಅಂತ ಹೇಳುತ್ತೆ, ಹೊರಗಿಂದ ಮಾಡ ಅಂತ ಹೇಳುತ್ತೆ. ಯಾವುದು ಮನಸ್ಸಿಗೆ ಒಪ್ಪದ, ಆತ್ಮಕ್ಕೊಪ್ಪದ ಕೆಲಸವನ್ನೇ ಮಾಡಿಯೇ ಜೀವನ ಮಾಡಬೇಕಾದ ಸ್ಥಿತಿ ಕಲಿಯುಗದ ಅನಿವಾರ್ಯತೆ. ಅದು ಈಗ ನಾವಿನ್ನು ಕಾಲಭಾಗದ ಆರಂಭಿಕ ಭಾಗದಲ್ಲಿದ್ದೇವೆ. ಮುಂದಿನ ಕಲಿಯುಗದ ಕಲ್ಪನೆ ಮಾಡಿಕೊಳ್ಳಿ, ಇನ್ನೂ ಕೆಟ್ಟದ್ದಾಗ್ತಾ ಹೋಗುತ್ತೆ. ಹಾಗಾಗಿ ಆ ಮುಂದಿನ ಕಲಿಯುಗ ಬರದಂತೆ ಪುನಃ ಕೃತಯುಗವೇ ಬರುವಂತೆ ಪ್ರಯತ್ನ ಮಾಡುವುದೇ ಇಂಥ ಯಾಗಗಳು. ಇವುಗಳನ್ನು ಮಾಡಿ ಆದಷ್ಟು ಬೇಗ ಕೃತಯುಗ ಬರುವಂತೆ ಪ್ರಯತ್ನ ಮಾಡುವ. ಯಾಗಕ್ಕೆ ಧ್ವಜ ಯಾಕಿದೆ ಮತ್ತು ದೇಹವಾಕ್ಯದ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸ್ವಾಮೀಜಿ? ಪ್ರಪಂಚ ಇರುವುದು ಪಂಚಭೂತಗಳ ಒಂದು ನಿಯಮದಂತೆ ಇರುವುದರಿಂದ ಪ್ರಪಂಚ ಅಂತ. ಅದರಲ್ಲಿ ಸಾಮಾಜಿಕ ಜೀವನ, ಇಲ್ಲಿ ಪ್ರತಿಯೊಂದು ಜಂತು ಆದಿಯ ಪ್ರತಿಯೊಂದಕ್ಕೂ ಕೂಡ ಒಂದು ಜೀವನ ವ್ಯವಸ್ಥೆಯನ್ನು ಆ ಪ್ರಪಂಚಗಳು ಹುಟ್ಟಿಸಿಕೊಡ್ತದೆ, ಅದಕ್ಕೆ ಜೀವನ ವಿಧಾನ ತೋರಿಸಿಕೊಡುತ್ತೆ. ಆದರೆ ಅದರಲ್ಲೇ ಅಡಕವಾಗಿದೆ ಜ್ಞಾನ, ಅದನ್ನು ಉಪಾಸನೆ ಮಾಡಿ ಹೊರಗೆ ತೆಗೆಯುವುದೆ ಅದನ್ನು ವಿಧಾನ ಅಂತ ಹೇಳ್ತದೆ, ಅಥವಾ ಯಾಗ ಅಂತ ಹೇಳುತ್ತೆ. ವಿಧಾನ ಅಂದರೂ ಕೂಡ ಯಾಗ ಅಂತ ಕೂಡ ಇದೆ, ಅದನ್ನು ತೆಗೆಯುವ ವಿಧಾನ. ಹಾಗಾಗಿ ಅಲ್ಲಿ ಆ ಧ್ವಜದಲ್ಲಿ 5 ಚಿಹ್ನೆಗಳು ನಿಮಗೆ ಪಂಚಭೂತಾತ್ಮಕವಾದಂಥ ಚಿಹ್ನೆಗಳಿದೆ 5. ಅವುಗಳ ಮುಖೇನ ಸಹಜವಾಗಿ ಜೀವನ ಮಾಡುತ್ತಾ ಅದರಲ್ಲಿರ್ತಕ್ಕಂಥ ವಿಶಿಷ್ಟವಾದ ಜ್ಞಾನವನ್ನು. ಸಹಜ ಜೀವನ ಅಂದರೆ ನೀವು ಮೊಸರನ್ನು ತಿಳ್ಕೊಂಡ್ರೆ ಕಡಿದಾಗ ಬೆಣ್ಣೆ ಬರುತ್ತಲ್ಲ, ಹಾಗೆ ಜ್ಞಾನವನ್ನು ತೆಗೆಯುವಂಥದ್ದು. ಆ ಜ್ಞಾನವನ್ನು ತೆಗೆದು ಅದನ್ನು ಬಳಸುವ ಪ್ರಯತ್ನ ಪಡ್ತಾ ನಾವು ಎತ್ತರಕ್ಕೆ ಇರಲಿಕ್ಕೆ ಸಾಧ್ಯ ಅನ್ನೋದು ಆ ಧ್ವಜ. ಅದನ್ನು ಬೇರೆ ಬೇರೆ ಯಾಗಗಳಲ್ಲಿ ಕೂಡ ಇದೇ ರೀತಿ ಧ್ವಜವನ್ನೇ ಬಳಸಿದ್ದು ಉದಾಹರಣೆ ಸಿಕ್ಕಿದ್ರಿಂದ ಅದೇ ಧ್ವಜವನ್ನೇ ನಾವು ಇಲ್ಲಿ ಬಳಸಿದ್ದೇವೆ. ಹಿಂದೆ ಸುಮಾರು 13-14 ಬೇರೆ ಬೇರೆ ಕಡೆಯಲ್ಲಿ ಯಾಗದ ಮಾಹಿತಿ ಸಿಕ್ಕಿದೆ, ಅಲ್ಲೆಲ್ಲ ಇದೇ ಧ್ವಜ ಚಿಹ್ನೆಗಳನ್ನು ಬಳಸಿಯೇ ಮಾಡಿದ್ದಾರೆ. ಹಾಗಾಗಿ ನಾವು ಅದೇ ಧ್ವಜ ಚಿಹ್ನೆಯನ್ನು ಇಟ್ಟುಕೊಂಡು ಅದೇ ರೀತಿ ಉಪಾಸನೆಯಿಂದ ಮುಂದೆ ಹೋಗಿ ಸಾಧ್ಯವಾದರೆ ನಿಮ್ಮೆಲ್ಲ ಪ್ರಯತ್ನ ಖಂಡಿತ ಸಹಕಾರ ಮಾಡಿದ್ರೆ ಆಗುತ್ತೆ, ಎಲ್ಲ ಸಾಧ್ಯವಾದರೆ ಆ ಜ್ಞಾನವನ್ನು ಕಂಡುಹಿಡಿಯುವ ಅನ್ನೋ ಪ್ರಯತ್ನಕ್ಕೆ ಹೊರಡ್ತಾ ಇದ್ದೇವೆ. ಅಲ್ಲ, ಈ ಯಾಗ ಇಂಥದ್ದೆಲ್ಲ ನಡಿಬೇಕಾದರೆ ಪ್ರಥಮವಾಗಿ ಧ್ವಜಾರೋಹಣ ಮಾಡ್ತೇವಲ್ಲ? ಹೌದು, ಮಾಡಿದ್ದು.
ಆ ಧ್ವಜಾರೋಹಣ ಮಾಡೋ ಉದ್ದೇಶ ಏನು? ಯಾಗ ಒಳಗೆ ಪ್ರಕ್ರಿಯೆ ಆಗತ್ತೆ, ಹೊರಗಡೆ ಧ್ವಜಾರೋಹಣ ಮಾಡ್ತೀವಿ ಅಂದರೆ ಅದಕ್ಕೆ ಇದಕ್ಕೆ ಏನು ಸಂಬಂಧ? ಬೇರೆ ಕೆಲವೊಂದು ಯಾಗಗಳಲ್ಲಿ ಅದಕ್ಕೆ ಎತ್ತರದ ಪ್ರಮಾಣ ಕೂಡ ಹೇಳಿದ್ದಾರೆ. ಇಷ್ಟು ಪ್ರಮಾಣದಲ್ಲಿ ಎತ್ತರದಲ್ಲಿರಬೇಕು ಧ್ವಜ, ಇಷ್ಟು ಘೋಷಯುಕ್ತವಾಗಿರಬೇಕು, ಯಾಗದ ಉದ್ದೇಶವನ್ನು ಧ್ವಜದಲ್ಲಿ ಘೋಷಿಸಬೇಕು ಅಂತ ನಿಯಮ ಇದೆ. ಇದರಲ್ಲಿ ಒಂದು ಮಾನವ ಪ್ರಮಾಣಕ್ಕಿಂತ 10 ಅಂಗುಲದಷ್ಟು ಎತ್ತರದಲ್ಲಿದ್ದರೆ ಸಾಕು ಅಂತ ಹೇಳಿದೆ. ಹಾಗಾಗಿ ಅಷ್ಟೇ ಎತ್ತರಕ್ಕೆ ಅದನ್ನು ಧ್ವಜವನ್ನು ಸ್ಥಾಪನೆ ಮಾಡಿದ್ರು, ಮನುಷ್ಯನ ಎತ್ತರಕ್ಕಿಂತ 10 ಅಂಗುಲ ಎತ್ತರದಲ್ಲಿರಬೇಕು ಅಂತ. ಅದರಲ್ಲಿ ಘೋಷವಾಕ್ಯ ಇದೆ, ಓದಿರ್ಬೋದು ನೀವು. ಧ್ವಜಾರೋಹಣದ ಉದ್ದೇಶ ಒಳಗೆ ನಡೀತಕ್ಕಂಥ ಯಾಗಗಳ ಪ್ರಕ್ರಿಯೆ ಯಾವ ಗುರಿಯನ್ನು ಸಾಧಿಸ್ತದೆ ಅಂತ ಹೇಳುವಂಥದ್ದು, ಅದು ಧ್ವಜಾರೋಹಣ. ಮತ್ತು ಯಾಗವು ಸರ್ವಸಮ್ಮತವಾಗಿದೆ ಅನ್ನೋದು ಧ್ವಜಾರೋಹಣದ ಎರಡನೆಯ ಉದ್ದೇಶ. ಈಗ ನಿಮ್ಮನ್ನೆಲ್ಲ ಸೇರಿಸಿದ್ದು ಅದೇ ಉದ್ದೇಶಕ್ಕೆ, ನೀವೆಲ್ಲ ಈ ಯಾಗ ಮಾಡುವಂಥ ಸಹಕಾರ ಕೊಡಬೇಕು, ನಾವು ಕೊಡ್ತೇವೆ ಅಂತ ಹೇಳಿದ್ರೆ ನೀವು ಸಂಕಲ್ಪ ಮಾಡ್ತೀರಾಗ ಯಾಗದಲ್ಲಿ. ಹಾಗೆ ಮುಖ್ಯವಾಗಿ ಆ ಎರಡನೇ ಇದು ಬಹಳ ಪ್ರಧಾನ, ಸರ್ವಸಮ್ಮತವಾದ ಯಾಗ ಆಗಬೇಕು ಅಂತ. ಈಗ ಅಶ್ವಮೇಧ ನೀವೆಲ್ಲ ಕತೆ ಇಲ್ಲಿ ಬೇಕಾದಷ್ಟು ಅಶ್ವಮೇಧ ಬಗ್ಗೆ ಹೇಳುತ್ತೆ. ಇಡೀ ಪ್ರಪಂಚವನ್ನು ಸುತ್ತಿ ಬಂದು ಯಾಗ ಮಾಡೋ ಅನುಮೋದನೆ ತಗೊಳ್ಳೋದು ಅಂತ ಅರ್ಥ. ಅದು ಅವನು ಯಾಗ ಮಾಡೋದಕ್ಕೆ ಅರ್ಹ ಅಂತ, ಇಡೀ ಪ್ರಪಂಚದ ಜನರೆಲ್ಲರೂ ಅವನನ್ನು ಅವ ಯಾಗ ಮಾಡೋದಕ್ಕೆ ಅರ್ಹ ಅಂತ ಒಪ್ಪಬೇಕು. ಹಾಗಾಗಿ ಆ ಯಾಗ ಮಾಡಬೇಕು ಅಂತ ನಿಯಮ ಇದೆ. ಹಾಗೆ ಅಲ್ಲಿಯೂ ಕುದುರೆ ಮೇಲೆ ಒಂದು ಧ್ವಜ ಇಡ್ತಾರೆ, ನಂತರ ಧ್ವಜಾರೋಹಣವೂ ಇದೆ ಯಾಗದಲ್ಲಿ, ಎಲ್ಲವೂ ಇದೆ. ಇಲ್ಲಿಯೂ ಸರ್ವಸಮ್ಮತವಾಗಿ ಯಾಗ ಆಗಬೇಕು ಅಂತ. ಯಾರೋ ಒಬ್ಬ ವೈಯಕ್ತಿಕವಾಗಿ ಅವನಿಷ್ಟ ಬಂದಂತೆ ಮಾಡೋದು ಅದನ್ನು ಆಭಿಚಾರಿಕ ಯಾಗ ಅಂತ ಹೇಳುತ್ತೆ. ಎಲ್ಲರೂ ಒಪ್ಪಿ ಎಲ್ಲರೂ ಒಗ್ಗೂಡಿ ಮಾಡುವ ಯಾಗವು ಮಾತ್ರ ಲೋಕ ಕಲ್ಯಾಣಕ್ಕಾಗಿ ಮಾಡೋದು ಅಂತ ಅರ್ಥ. 10 ಜನ ಪುರೋಹಿತರು ಮಾತ್ರ ಹೋಮ ಮಾಡೋದು ಯಾಗ ಅಲ್ಲ, ಅದು ಅದು ಹೋಮ ಅನ್ನಿಸಿಕೊಡ್ತಾ ಬಿಟ್ಟರೆ ಯಾಗ ಆಗೋದಿಲ್ಲ. ಯಾಗ ಅಂದಾಗ ಎಲ್ಲರೂ ಒಪ್ಪಬೇಕು, ಎಲ್ಲರೂ ಭಾಗವಹಿಸಬೇಕು, ತಮ್ಮ ತಮ್ಮ ಶಕ್ತಿಯಂತೆ ಕೈಂಕರ್ಯವನ್ನು ಮಾಡುವಂಥದ್ದೇ ಯಾಗ. ಹಾಗಾಗಿ ಅಲ್ಲಿ ಧ್ವಜಾರೋಹಣ ಭಾಳ ಮುಖ್ಯ, ಯಾಕಂದರೆ ಉದ್ದೇಶದ ಘೋಷಣೆ ಆಗಬೇಕು. ಏನು ಯಾಕೆ ಮಾಡ್ತಾ ಇದ್ದಾವೆ ಯಾಗ ಅಂತ ಗೊತ್ತಿಲ್ಲದೆ ಇದ್ದರೆ ಉಪಯೋಗ ಇಲ್ಲ. ಹಾಗಾಗಿ ಉದ್ದೇಶದ ಘೋಷಣೆ ಮಾಡಿ ಯಾಗ ಮಾಡಬೇಕು ಅಂತಿದೆ. ಹಾಗಾಗಿ ಧ್ವಜಾರೋಹಣ. ಕುರುಗಳೇ, ಅದರಲ್ಲಿ ಇಡ ಪಿಂಗಳ ಶುಶುಮ್ನ ಎಲ್ಲ ಘೋಷವಾಕ್ಯದಲ್ಲಿ ಉಂಟು, ಅದನ್ನು ಸ್ವಲ್ಪ ಬಿಡಿಸಿ ಹೇಳ್ತೀರಾ? ಆ ಇಡೀ ಮತ್ತು ಅದರಲ್ಲಿರುವಂಥ ಆ ಪ್ರಕೃತಿಯ ಒಂದು ಭೂಮಿ, ಅದರ ಮೇಲೆ ನಿಂತಹ ಪ್ರಕೃತಿಯ ಒಂದು ಆಕಾರ, ಜ್ಞಾನೋಪಾಸನೆಯ ಸೂತ್ರ ಅದು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ವಿಶಿಷ್ಟವಾದ ಶಕ್ತಿ ಇದೆ, ಆ ಶಕ್ತಿಯ ಚೈತನ್ಯ ಅದೇ ಬ್ರಹ್ಮ. ಅದು ಪ್ರತಿಯೊಂದು ಜೀವಿಯಲ್ಲೂ ಸುಪ್ತವಾಗಿರ್ತದೆ, ಆದರೆ ಇತರ ಜೀವಿಗಳು ಯಾರಿಗೂ ಅದನ್ನು ಉಪಾಸನೆ ಮಾಡಿ ಏರಿಸಿಕೊಳ್ಳುವ ಶಕ್ತಿ ಇಲ್ಲ. ಮನುಷ್ಯನಿಗೆ ಮಾತ್ರ ಆ ಮೂಲಾಧಾರದಲ್ಲಿ ಸ್ಥಾಪಿತವಾದಂಥ ಶಕ್ತಿಯನ್ನು ಉದ್ದೀಪನಗೊಳಿಸಿಕೊಂಡು ಅದನ್ನು ಅನುಸರಿಸಿ ತಾನು ಎತ್ತರಕ್ಕೆ ಏರಲಿಕ್ಕೆ ಸಾಧ್ಯವಾಗುತ್ತೆ. ಮನುಷ್ಯನಿಗೆ ಮಾತ್ರ, ಮನುಷ್ಯ ಜೀವಿಗೆ ಮಾತ್ರ ಸಾಧ್ಯತೆ ಇದೆ. ಬೇರೆ ಯಾರಿಗೂ ಆ ಶಕ್ತಿ ಇಲ್ಲ, ಇದೆ, ಆದರೆ ಅದು ಬಳಕೆ ಬರೋದಿಲ್ಲ. ಅದು ಮನುಷ್ಯನಿಗೆ ಮಾತ್ರ ಸಾಧ್ಯತೆ ಇದೆ. ಆ ಮೂಲಾಧಾರ ಶಕ್ತಿಯಿಂದ ಮೇಲಕ್ಕೆ ಹೇಗೆ ಬರ್ತದೆ, ಅದು ಹೇಗೆ ಮನೋಭೂಮಿಕೆಯಲ್ಲಿ ಪ್ರವೇಶಿ ಮನುಷ್ಯನ ಎತ್ತರಕ್ಕೆ ತಗೊಂಡು ಹೋಗಬಲ್ಲದು ಅನ್ನೋದು ಆ ಮಂತ್ರದ ಅರ್ಥ, ಅದರಲ್ಲಿ ಲೇಖನದಲ್ಲಿ ಬರೆದಿರುವಂಥದ್ದು. ಹಾಗಾಗಿ ಇಡಾ ಪಿಂಗಳ ಅಂತ ಹೇಳ್ತಕ್ಕಂಥ ದ್ವಂದ್ವ, ಮನಸ್ಸಲ್ಲಿ ದ್ವಂದ್ವಗಳಿದ್ದೇ ಇರ್ತದೆ, ಹಾಗೋ ಹೀಗೋ ಎನ್ನುವ ಚಿಂತನೆ ನಿರಂತರ ಇರ್ತದೆ, ಅವೆರಡನ್ನು ಏಕತೆಗೊಳಿಸಿ ಸುಷುಮ್ನಾದಲ್ಲಿ ನಮ್ಮ ಮನಸ್ಸನ್ನು ಕೊಂಡು ಹೋದರೆ ನಾವು ಜ್ಞಾನವನ್ನು ಹುಡುಕಲಿಕ್ಕೆ ಸಾಧ್ಯವಾಗುತ್ತೆ. ಸಹಸ್ರಾರವನ್ನು ಸೇರಿ ಅಲ್ಲಿರುವಂಥ ಬ್ರಹ್ಮವನ್ನು ಅರ್ಥ ಮಾಡಿಕೊಳ್ಳಬಹುದು ಅಂತ ಹೇಳ್ತದೆ ಆ ಮಂತ್ರದ ಅರ್ಥ. ಪ್ರಸಕ್ತ ಕಾಲದಲ್ಲಿ ಒಂದು 15-20 ಉಪನಿಷತ್ತು ಮಾತ್ರ ಸಿಗುತ್ತೆ. ನೀವೀಗ 193 ಉಪನಿಷತ್ತನ್ನು ಹೇಗೆ ಡೌನ್ಲೋಡ್ ಮಾಡಿದ್ರಿ, ಹೇಗೆ ಸಿಕ್ತು ನಿಮಗೆ ಅಂತ, ಯಾವ ಹೇಗೆ ಅಂತ? ಅಲ್ಲ, ಉಪನಿಷತ್ ಸಂಖ್ಯೆ ಜಾಸ್ತಿ ಇತ್ತು, ಇಷ್ಟಲ್ಲ. ಜನಕ ಮಾಡಿದಾಗ 204 ಉಪನಿಷತ್ತುಗಳನ್ನು ಬಳಸಿದ್ದಂತ ಕಾಣುತ್ತೆ. 1000 ಉಪನಿಷತ್ತುಗಳಿದ್ದ ಬಗ್ಗೆ ಉದಾಹರಣೆ ಇದೆ, 1000 ಉಪನಿಷತ್ತುಗಳಿದೆ. ನಮಗೀಗ ಪ್ರಕಟವಾದ ಪುಸ್ತಕವನ್ನು ಆಕಾರ ಸಿಕ್ಕತ್ತೆ ಅಂದ ತಕ್ಷಣ ಅಷ್ಟೇ ಅಲ್ಲ, ಉಪನಿಷತ್ತು ಹೆಚ್ಚಿದೆ. ನಾವು ಯಜ್ಞ ಯಾಗಾದಿಗಳನ್ನು ಮಾಡಬೇಕಾದ್ರೆ ಒಂದೊಂದು ಗ್ರಹಕ್ಕೆ ಒಂದೊಂದು ಸಮಿತ್ತು, ಒಂದೊಂದು ಚಂಡಿಕಾ ಹೋಮ ಮಾಡೋದ್ರೆ ಪಾಯಸ, ಹೀಗೆ ಅಂತಿದೆ. ಇವತ್ತು 197 ಉಪನಿಷತ್ತುಗಳು ಸುಮಾರು ನಾವು ಹೋಮ ಮಾಡ್ತೀವಲ್ಲ, ಇದಕ್ಕೆ ಹೋಮ ಒಂದೇ ಬಗೆಯ ಔಷಧಿ ವೃಕ್ಷಗಳನ್ನು ನಾವು ಉಪಯೋಗಿಸ್ತೀವಲ್ಲ. 197 ಬಗೆಯ ಉಪನಿಷತ್ತಿಗೆ ಕನಿಷ್ಠ 197 ಬಗೆಯಾದರೂ ಔಷಧಿ ದ್ರವ್ಯವನ್ನು ಜೋಡಿಸ್ಬೇಕಿತ್ತು. ಯಾಕೆ ಒಂದು 4-6 ಔಷಧಿ ದ್ರವ್ಯ ಇಟ್ಟುಕೊಂಡು 197 ಉಪನಿಷತ್ತು, ಇದೊಂದು ನಾವು ನನಗೆ ನಿನ್ನ ಸಮಂಜಸ ಕಾಣೋದಿಲ್ಲಪ್ಪ. ಇದು ಸಂಖ್ಯೆ ಇಲ್ಲಿ ಖಂಡಿತ ಪ್ರಧಾನ ಅಲ್ಲ. ನಾವು ಬಳಸ್ತಾ ಇರೋದು ಔಷಧಿ ಅಂತ. ಔಷಧಿಯಲ್ಲಿ ಎಷ್ಟಾರು ಸಂಖ್ಯೆ ಇದೆಯಾ? ಔಷಧಿ ಒಂದೇ, ಹೌದಲ್ಲ? ಒಂದೇ ಔಷಧಿ ಅಂದರೆ ಒಂದೇ. ನೀವು ಯಾವುದನ್ನೇ ಬಳಸಿರೋ ಅದು ಔಷಧಿ. ಔಷಧಿ ಅಂತ ಗುರುತಿಸೋದ್ರಲ್ಲಿ ಒಂದೇ ಭಾಗ, ಮತ್ತಿಲ್ಲ. ಔಷಧಿ ಉಳಿದು ಪ್ರಕೃತಿ ಮಣ್ಣು, ಔಷಧಿ ಅಂತ ಹೇಳೋದು ಒಂದೇ. ಹಾಗಾಗಿ ಸಂಖ್ಯೆ ಪ್ರಧಾನವಲ್ಲ. ಇಲ್ಲಿ ಔಷಧಿ ಬಳಸ್ತೇವೆ ಅಂದರೆ ಉಪನಿಷತ್ತುಗಳಿಗೆ ಮನೋಭೂಮಿಕೆ ಬಹಳ ಪ್ರಧಾನವಾದದ್ದು.
ಆ ಶ್ಲೋಕದಲ್ಲೂ ಇದೆ. ಮನೋಭೂಮಿಕೆಯ ಆಧಾರದ ಮೇಲೆ ಮನೋಭೂಮಿಕೆಯನ್ನು ಏರಿ, ಅಂದರೆ ಮನಸ್ಸಂತ ಹೇಳುವ ರಥವನ್ನು ಏರಿ ಜ್ಞಾನ ನೀನು ಪ್ರಯಾಣ ಮಾಡು. ಆತ್ಮರೂಪದಲ್ಲಿ ದೇಹರಥವಲ್ಲ ಮನೋರಥವನ್ನು ಏರಿಸಿ ಪ್ರಯಾಣ ಮಾಡು, ಆ ಸಹಸ್ರಾರವನ್ನು ಸೇರು ಅಂತ ಹೇಳೋದಾಗಿರುತ್ತೆ. ಅದು ಆ ಮನಸ್ಸಿಗೆ ಪ್ರಚೋದಿಸುವಂಥದ್ದು ರಸಗಳು. ನಮ್ಮ ಈ ಪ್ರಕೃತಿಗೆ ರಸಪ್ರಚೋದಕ ಚಂದ್ರ. ಹಾಗಾಗಿ ಎಲ್ಲ ಮೂಲಿಕೆಗಳಲ್ಲೂ ಆ ಚಂದ್ರನಿಂದ ಪ್ರಚೋದವಾಗತಕ್ಕಂಥ ಔಷಧಿ ಅಂತಿದೆ. ಅದರಲ್ಲಿರ್ತಕ್ಕಂಥ ಔಷಧಿಯನ್ನು ಸಂಗ್ರಹಿಸಿ ನಾವು ಹೋಮ ಮಾಡ್ತೇವೆ ಅಷ್ಟು ಬಿಟ್ಟರೆ ಮೂಲಿಕೆಯನ್ನು, ಮೃತ್ಸ್ವರೂಪದ ಮೂಲಿಕೆಯನ್ನು ಹೋಮ ಮಾಡೋದಲ್ಲ, ಔಷಧಿಯನ್ನು ಸಂಗ್ರಹಿಸಿ ಹೋಮ ಮಾಡುವಂಥದ್ದು. ಅದಕ್ಕೆ ಅದನ್ನು ಮಾಡುವಂಥ ಸೂತ್ರಗಳು ಉಪನಿಷತ್ತುಗಳು ಹೇಳ್ಕೊಂಡು ಹೋಗ್ತದೆ. ಅದರ ಆಧಾರದಲ್ಲಿ ಒಂದೇ ಆದಂಥ ಔಷಧಿ. ಆದರೆ 10 ಜನ ಉಪಾಸನೆ ಕೂತ್ಕೊಳ್ತಾರೆ, 10 ಜನಗೂ ಔಷಧಿಯನ್ನು ಹೋಮಕ್ಕೆ ಕೊಡ್ತೇವೆ ಮಾಡಿ ಅಂತ. ಆದರೆ ಅದೆಲ್ಲವೂ ಔಷಧಿ ಅಂತ ಆಗುತ್ತೆ ವಿನ ಭಿನ್ನತೆ ಇಲ್ಲ ಅಲ್ಲಿ. ಎಲ್ಲ ಔಷಧಿಗಳೂ ಒಂದೇ ಔಷಧಿಯಾಗಿರ್ತವೆ. ಅದರ ಮುಖೇನ ಪ್ರಯೋಗ ಆಗುವಂಥದ್ದು. ಇಲ್ಲಿ ಭಿನ್ನತೆಯ ಪ್ರಶ್ನೆ ಇಲ್ಲ. ಭಿನ್ನತೆಯನ್ನು ತೊಡೆದು ಏಕತೆಯನ್ನು ಸಾಧಿಸುವುದು ಗುರಿಯಾಗಿರ್ತದೆ. ಆ ಗುರಿಯತ್ತ ಸಾಧನೆ ಮಾಡಬೇಕಾದ್ರೆ ಮೊದಲು ಔಷಧಿ, ಆ ರಸಾರ್ಘ್ಯಗಳಿಗೆ ಅಧಿಪತಿ ಆದ ಚಂದ್ರ, ಚಂದ್ರನ ಮನಸ್ಸಿಗೆ ಅಧಿಪತಿ, ನಮ್ಮ ಬೇಕಾದ ಚಂದ್ರನ ಮನಸ್ಸಲ್ಲಿರ್ತಕ್ಕಂಥ ಚಂದ್ರನ ಮನಸ್ಸು ಅಂತ ಹೇಳುವಂಥ ರಥ, ಅದನ್ನು ಏರಿ ಸಹಸ್ರಾರ್ಧತ್ತ ಪ್ರಯಾಣ, ಇದು ಗುರಿ. ಅಲ್ಲ, ಹಾಗಿದ್ದ ಮೇಲೆ ನಾಸ್ತಿ ಮೂಲಂ ಅನೌಷಧಂ ಅಂತ ಒಂದು ಮಾತಿದೆ. ಯಾವ ಗಿಡವೂ ಔಷಧ ಅಲ್ಲ ಅಂತಾರೆ. ನಾಳೆ ನಾವು ಕಮ್ಯುನಿಸ್ಟನ್ನು ತಂದು ಅದನ್ನು ನಾವು ಹೋಮಕ್ಕೆ ಹಾಕ್ಬೋದು, ಅದರಲ್ಲೂ ಔಷಧಿಯ ಗುಣ ಇದೆಯಲ್ಲ. ಯಾಕೆ ಸುಮ್ಮನೆ ನಾವು ಒಂದಷ್ಟು ಮಾತ್ರ ಹುಡುಕೋದು ನಾವು? ಎಲ್ಲವೂ ಆಹಾರವೇ. ಪ್ರಪಂಚದಲ್ಲಿ ಇರತಕ್ಕಂಥ ಪ್ರತಿಯೊಂದು ವಸ್ತುವು ಅದನ್ನು ಪಕ್ವ ಮಾಡೋ ವಿಧಾನ ಇದೆ, ತಿನ್ನುವ ವಿಧಾನ ಇದೆ, ಇಲ್ಲಾಂತೇನಿಲ್ಲ. ಆದರೆ ಎಲ್ಲವನ್ನು ತಿನ್ನುವುದಲ್ಲ ಅಲ್ಲ, ಹೌದಲ್ಲ? ತಿನ್ನುವುದಕ್ಕೆ ಆಗುವುದನ್ನು ತಿಂದರೆ ಆರೋಗ್ಯ ಸಾಧಿಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಸೊಪ್ಪುಗಳಲ್ಲಿ ಒಂದಿಷ್ಟು ತರಕಾರಿಯಾಗಿ ಕೆಲವು ಸೊಪ್ಪುಗಳನ್ನು ಬಳಸ್ತೇವೆ. ಹಾಗಂತ ಎಲ್ಲ ಸೊಪ್ಪನ್ನು ಬಳಸೋದಲ್ಲ. ಕಾಸರ್ಕ ಸೊಪ್ಪು ಬಳಸಿ ಪಲ್ಯ ಮಾಡಿ ತಿಂದಿರ್ತೀವಿ. ಪಲ್ಯ ಮಾಡೋಕ್ಕಾಗತ್ತೆ, ತಿನ್ನೋಕ್ಕಾಗತ್ತೆ. ಆದರೆ ಸ್ವಲ್ಪ ಹೆಚ್ಚು ಕಡಿಮೆ ಸತೆ ಹೋಗ್ತಾರೆ ಮನುಷ್ಯ. ಅದೇ ಹಾಲು ಮಾಡಿದ ಮರದ ಕೆತ್ತೆಯನ್ನು ತಂದು ಅದರಿಂದ ನೀವು ಸಾಂಬಾರೋ ಪಲ್ಯೋ ಮಾಡ್ಬೋದು. ಆದರೆ ಅದು ಸ್ವಲ್ಪ ಪಾಕದ ವಿಧಾನ ಹೆಚ್ಚು ಕಡಿಮೆ ಆದರೆ ವಿಷವಾಗಿ ಪರಿಣಮಿಸದೆ ಹೋಗ್ತಾನೆ ಮನುಷ್ಯ. ಮೂಲಿಕೆ ಅಲ್ಲ, ಹಾಲುವಾಡದ ಮರವೂ ಮೂಲಿಕೆ. ಅದನ್ನು ಬಳಸುವ ವಿಧಾನ ಇದೆ. ಹಾಗಾಗಿ ಇದು ಸಾರ್ವತ್ರಿಕವಾಗಿ ಬಳಸುವಂಥ ಒಂದು ಪ್ರಕ್ರಿಯೆ. ಅಲ್ಲಿ ಅತಿ ಶ್ರೇಷ್ಠ ಅಂತ ಗುರುತಿಸಲ್ಪಟ್ಟಂಥ ಯಾರಿಗೂ, ಅಂದರೆ ಮನುಷ್ಯರು ಎಲ್ಲ ಒಂದೇ ರೀತಿ ಇರುವುದಿಲ್ಲ. ನನಗಾದಂಥ ನಾನು 1 ಕೆ ಜಿ ಕಡಲೆ ತಿಂದು ಮಲಗಿಬಿಡ್ತೇನೆ ಆಗುತ್ತೆ, ಕೆಲವರಿಗೆ 1 ಕೆ ಜಿ 1 ಮುಷ್ಟಿ ಕಡಲೆ ತಿಂದರೆ ಆಗೋದಿಲ್ಲ. ಹಾಗೆ ಯಾವುದು ಸಾರ್ವತ್ರಿಕವಾಗಿ ಎಲ್ಲರಿಗೂ ಪಥ್ಯವಾಗುತ್ತೆ ಅದನ್ನು ಔಷಧವಾಗಿ ಬಳಸಿ ಅದರಿಂದ ರಸ ತೆಗಿಬೇಕು ಅಂತ. ಎಲ್ಲವನ್ನೂ ರಸ ತೆಗೆದು ಬಳಸಿದರೆ ಸಾರ್ವತ್ರಿಕ ಎಲ್ಲರಿಗೂ ಆಗದಿದ್ದರೆ ಕಷ್ಟ ಅಲ್ಲ. ನಾನು ಒಬ್ಬ ಅಲ್ಲ ಇಲ್ಲಿ, ನಾವೆಲ್ಲರೂ ಎಲ್ಲರಿಗೂ ಸೂಕ್ತವಾದ ಅಂತಹ ಔಷಧಿಗಳು ಮಾತ್ರ. ಹಾಗಾಗಿ ಔಷಧ ಶ್ರೇಷ್ಠ ಔಷಧಗಳು ಅಂತ ಇರ್ತದೆ, ಜ್ಯೇಷ್ಠಗಳು ಅಂತ. ಅಂಥ ಔಷಧಗಳನ್ನು ಹೆಚ್ಚು ಬಳಸುವಂಥದ್ದು ವಿಧಿ. ಸ್ವಾಮೀಜಿ, ಯಾಗದಲ್ಲಿ ಈಗ ಹೊಸದಾಗಿ 4 ಕುಂಡಗಳ ಬಳಕೆ ಉಂಟು. ಒಂದು ಕಡೆಯಿಂದ ಮಂತ್ರ ಪಠನ ಹೇಳ್ತಾ ಇರ್ತಾ ಇರಬೇಕಾದ್ರೆ 4ರಲ್ಲಿಯೂ ಆಹುತಿ ಸಮರ್ಪಣೆ ಆಗ್ತಾ ಇರ್ತದೆ. ಅದು 4 ವಿಭಾಗವಾಗಿ ಪ್ರಕೃತಿಯನ್ನು ಸೇರ್ತದೆ ಅಂತ ತಿಳಿಸಿದ್ರೆ ಅದನ್ನೊಂದು ಸ್ವಲ್ಪ ವಿವರಣೆ ಇರಬೇಕು. ದೈವಿಕ, ಜ್ಞಾನ, ಸತ್ಯ ಹಾಗೂ ಮೋಕ್ಷ ಅಂತ 4 ಕುಂಡಗಳದು. ದೈವಿಕ, ಜ್ಞಾನ, ಸತ್ಯ, ಮೋಕ್ಷ ಅಂತ ಹೇಳುವ 4 ಭಾಗ. ದೈವಿಕಕ್ಕೆ ನಾವು ಬದ್ಧರು, ಮನುಷ್ಯರಾಗಿ ಹುಟ್ಟಿದ್ದೇವೆ. ನಾವು ದೈವ ಏನು ನಮಗೆ ಹೇಳುತ್ತೆ ಅದನ್ನು ವಿರೋಧಿಸಿ ನಾವು ಹೋಗೋದಿಲ್ಲ. ಏನಿದ್ರೂ ದೇವರಿಚ್ಛೆ ಮಾಡ್ತೇವೆ, ಅದು ಎಲ್ಲರೂ ಹೇಳೋದಷ್ಟೇ ದೇವರಿಚ್ಛೆ ಅಂತೇಳಿ ಹೋಗ್ತಾನೆ. ಹಾಗಾಗಿ ದೈವಿಕತೆಗೆ ನಾವು ಬದ್ಧರು. ನಾವು ದೈವಿಕತೆಗೆ ವಿರುದ್ಧವಾಗಿ ಹೋದರೆ ದ್ರೋಹಿಗಳಾಗ್ತೇವೆ. ಇಲ್ಲ, ನಮಗೆ ಅನ್ನ ಕೊಟ್ಟಿದೆ, ನಮ್ಮನ್ನೊಬ್ಬರು ಮನುಷ್ಯರ ರೂಪಿಸಿದ್ದೀ ಪ್ರಕೃತಿ, ಅದಕ್ಕೆ ಬದ್ಧವಾಗಿ ಹೋಗೋದು ನಮ್ಮ ಕರ್ತವ್ಯ. ಹಾಗಾಗಿ ದೈವಿಕ ಕುಂಡದಲ್ಲಿ ಮಾಡತಕ್ಕಂಥ ಹೋಮಭಾಗ ಈ ದೈವಿಕತೆಗೆ ಸೇರ್ತದೆ. ಹಾಗೆ ಇಡೀ ಪ್ರಪಂಚ ನಡೀತಾ ಇರೋದಾಗಲಿ, ಅಂದರೆ ಸಹಜವಾಗಿ ನಡೀತಕ್ಕಂಥ ವ್ಯವಸ್ಥೆಗಳು, ಅದೆಲ್ಲ ಸತ್ಯದ ಆಧಾರದಲ್ಲಿ ನಡೀತಾ ಇದೆ. ಅದೆಲ್ಲ ವೇದದಲ್ಲಿ ಉದಾಹರಣೆಗಳಿದೆ, ನಂತರ ಮುಂದೆ ಬರ್ತದೆ ಅಲ್ಲ ಉಪನಿಷತ್ನಲ್ಲಿ. ಸತ್ಯದ ಆಧಾರದಲ್ಲಿ ಹೇಗೆ ಸೂರ್ಯ ಚಂದ್ರ ಉದಯ ಆಗ್ತಾರೆ, ಅಸ್ತರಾಗ್ತಾರೆ, ಆಕಾಶದ ಗ್ರಹ ಸಂಚಾರ ಹೇಗಿರುತ್ತೆ, ಮೋಡ ಹೇಗಾಗುತ್ತೆ, ಮಳೆ ಹೇಗೆ ಬರುತ್ತೆ, ಎಲ್ಲ ಸತ್ಯದ ಆಧಾರ ನಡೆಯುವಂಥದ್ದು. ಹಾಗಾಗಿ ಆ ಭಾಗಕ್ಕೆ ಒಂದು ಭಾಗ ಉಪಾಸನೆಯಲ್ಲಿ ನಾವು ನಮ್ಮ ದಾಯ ಭಾಗವನ್ನು ಕೊಡಲೇಬೇಕಾಗತ್ತೆ. ಹಾಗೆ ಜ್ಞಾನಕುಂಡದಲ್ಲಿ ಮಾಡ್ತಕ್ಕಂಥದ್ದು ಉಪಾಸನೆ. ಆ ಜ್ಞಾನಕುಂಡದಲ್ಲಿ ಮಾಡಿದ ಉಪಾಸನೆಯು ನಾವು ಎಷ್ಟು ಜನ ಒಗ್ಗಟ್ಟಾಗಿ ಸೇರಿರ್ತೇವೆ, ಅವ್ರು ಏನು ಕೆಲಸ ಮಾಡ್ತಾರೆ ಅನ್ನೋ ಪ್ರಶ್ನೆ ಇಲ್ಲ. ಸಮಾನ ಜ್ಞಾನ ಹಂಚಲ್ಪಡ್ತದೆ, ಎಲ್ಲರಿಗೂ ಜ್ಞಾನ ಸಮಾನ ಹಂಚ್ತಾ ಹೋಗುತ್ತೆ. ತನ್ಮೂಲಕ
ನಮ್ಮ ಜೀವನ ವಿಧಾನದ ನಾವು ಆರಿಸಿಕೊಂಡುವಂಥ ಮೂಲ ಜ್ಞಾನವು ಪ್ರಚೋದನೆಗೊಂಡು ಈ ವ್ಯವಸ್ಥೆಗೆ ಮೋಕ್ಷವನ್ನು ಕೊಡ್ತದೆ. ಮೋಕ್ಷ ಅಂದರೆ ಎಲ್ಲೋ ಒಂದು ಸ್ಥಾನ ಇಲ್ಲ, ನಂಬೇಡಿ. ಈ ವ್ಯವಸ್ಥೆಯ ಜೀವನ ಬದ್ಧತೆ ಏನಿದೆ ಅದನ್ನು ಹೊರತುಪಡಿಸಿ ನಾವು ಸಮಾಜನ ಉದ್ಧಾರ ಮಾಡೋಕ್ಕಾಗಂಥ ಸ್ವರೂಪವನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಅದೇ ದೇವತ್ವ. ನೀವೆಲ್ಲ ಊರಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲಿ ದೈವ ಅಂಥೇಳಿ ಪೂಜೆ ಮಾಡ್ತಿರಲ್ಲ, ಅದು ಆ ದೇವತ್ವ. ಆ ದೇವತ್ವ ಶಕ್ತಿಯನ್ನು ನಿಮಗೆ ಕೊಡ್ತದೆ, ಅದು ಮೋಕ್ಷ ಕುಂಡ. ಹಾಗಾಗಿ ಈ ನಾಲ್ಕು ಕುಂಡಗಳ ಆರಾಧನೆ ಆಗುವ ವಿಧಾನವೇ ಹಾಗೆ. ಅದರದ್ದು ಅದು ಯಾಗದ ಕರ್ತವ್ಯವೂ ಹೌದು, ನಿಯಮವೂ ಹೌದು. 206 ದಿನಗಳ ಕಾಲ ನಡೆಯುವಂತಹ ಯಜ್ಞದಲ್ಲಿ ನಾವೊಂದು ಇವರು 6 ಜನರನ್ನು ಪ್ರತ್ಯೇಕವಾಗಿ ನಿಯುಕ್ತರು ಅಂತ ಗುರುತಿಸಿದ್ದೀವಲ್ಲ, ಅವರ ಬದ್ಧತೆ ಏನೋ, ಅವರ ಕರ್ತವ್ಯ ಏನೋ, ಯಾಗದಲ್ಲಿ ನಿಯುಕ್ತರು ಹೇಗಿರಬೇಕು ಅದ್ರ ಬಗ್ಗೆ ಅವರಿಗೆಲ್ಲ ಮುಂಚೆ ವಿವರಿಸಿದ್ದೇನೆ. ಅಥವಾ ಈಗ ಕೇಳಿ ಬದಲಾಯಿಸೋಕೆ ಬರೋದಿಲ್ಲ, ಅವ್ರು ನಿಯುಕ್ತರಾಗಿದ್ದಾರೆ. ಅಂದರೆ ಈ ಯಾಗ ಫಲವನ್ನು ಸಾರ್ವತ್ರಿಕ ಹಂಚುವ ಜವಾಬ್ದಾರಿ ಅವರದ್ದಾಗಿರುತ್ತೆ. ಅವರು ನಿಮಗಾಗಿ ತಮ್ಮ ಈ 6 ತಿಂಗಳ ಕಾಲದ 206 ದಿವಸ ಕಾಲದ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಎಲ್ಲಿಗೂ ಹೋಗದೆ ಇಲ್ಲೇ ಇದ್ದು ಒಂದು ಪ್ರದೇಶ ಗಡಿ ನಿರ್ಮಿಸಿದ್ದೆ, ಆ ಗಡಿಯಲ್ಲೇ ಇದ್ದು ಯಾಗವನ್ನು ಯಶಸ್ವಿಯಾಗಿ ಮಾಡಿ ಅದರ ಫಲವು ಸಾರ್ವತ್ರಿಕವಾಗಿ ಇಡೀ ಪ್ರಪಂಚಾದ್ಯಂತ ಎಲ್ಲರಿಗೂ ಹಂಚುವಂತಹ ಜವಾಬ್ದಾರಿ ಬದ್ಧತೆಯನ್ನು ಹೊಂದಿರ್ತಾರೆ. ಹಾಗಾಗಿ ಅವರು ವಿಶೇಷವಾದಂಥ ತ್ಯಾಗಿಗಳು ಅಂತ ಅನಿಸಿಕೊಳ್ತಾರೆ. ತ್ಯಾಗವೂ ಕೂಡ ಆತ್ಮೋನ್ನತಿಗೆ ಒಂದು ಮಾರ್ಗ. ಅರ್ಥ ಆಯ್ತಾ? ಇವರೆಲ್ಲ ಉಪಾಸನೆ ಮಾಡಿದ ಯಾವಂಥ ಯಾಗಭಾಗದ ಉಪಾಸನೆಯಲ್ಲಿ ಸಿಗ್ತಕ್ಕಂಥ ಫಲ, ತ್ಯಾಗದ ಫಲ ಎರಡನ್ನು ಹೊಂದೋದ್ರಿಂದ ಮುಂದೆ ಈ ಜನ್ಮದಲ್ಲಿ ಯಾವುದೋ ಒಂದು ಜನ್ಮದಲ್ಲಿ ಖಂಡಿತ ಮಹಾತ್ಮರಾಗಿ ಮಹಾಜ್ಞಾನಿಯಾಗಿ ಭೂಮಿಯಲ್ಲಿ ಹುಟ್ಟಿ ಬರ್ತಾರೆ ಅನ್ನೋದು ಯಾಗ ಫಲದ ನಿರ್ಣಯ. ಅದಂತೂ ಸತ್ಯ, ಅದನ್ನು ಹೇಳಿದ್ದೇನೆ ಹಿಂದೆ. ಹಾಂ, ಪ್ರಶ್ನೆ ಕೇಳ್ಬೋದು. ಪೈಗಳೆಂತೂ ಕೇಳ್ತಾ ಇದ್ದೀರಿ, ಪೈಗಳೆಂತೂ ಕೇಳಿದಾಗಾಯ್ತು. ಈ ಯಾಗಕ್ಕೂ ವಾಸ್ತುಶಿಲ್ಪಕ್ಕೂ ಇದಕ್ಕೆಲ್ಲ ಏನು ಸಂಬಂಧ? ಸ್ವಾಭಾವಿಕ ಜೀವನ ವಿಧಾನ ಅಂತ ಹೇಳೋದೇ ವಾಸ್ತು. ಸ್ವಾಭಾವಿಕವಾಗಿ ಬದುಕುವುದಕ್ಕೆ ಹೇಗೆ ಸಾಧ್ಯ? ತನ್ನ ಸೊತ್ತಿನ ಪ್ರಕೃತಿಗೆ ಯಾವುದೇ ಭಿನ್ನತೆ ಆಗದಂತೆ. ನಾನೊಂದು ಮನೆ ಕಟ್ಟಿಕೊಳ್ಳೋದಾದರೆ ತನ್ನ ಸೊತ್ತಿನ ಪ್ರಕೃತಿಗೆ ಯಾವುದೇ ಭಂಗ ಆಗಬಾರ್ದು, ಭಿನ್ನ ಆಗಬಾರ್ದು, ಸೊತ್ತಿನ ಜನರಿಗೆ ನೋವಾಗಬಾರ್ದು. ಹಾಗೆ ಮನೆ ಕಟ್ಟಬೇಕು ಅನ್ನೋದು ಹೇಳಿದೆ ವಾಸ್ತು. ಅದಕ್ಕೆ ವಾಸ್ತುವಿಗೆ ನಿಯಮ ಮಾಡಿದ್ದು ಮತ್ತೆಂತಲ್ಲ. ಹಾಗೆ ಬರೇ ಮನೆ ಕಟ್ಟೋದು ಮಾತ್ರ ಅಂತಲ್ಲ, ಎಲ್ಲವೂ ವಾಸ್ತುವೇ. ಎಲ್ಲವೂ ಸ್ವಾಭಾವಿಕವಾಗಿರುವಷ್ಟು ಜೀವನ ವಿಧಾನ ರೂಢಿಸ್ಕೊಳ್ಬೇಕಾದ್ದು ಮಾನವನ ಅತಿ ಅಗತ್ಯ ಕರ್ತವ್ಯ. ಅದನ್ನೇ ವಾಸ್ತು ಅಂತ ಹೇಳಿದ್ದಾರೆ. ಹಾಗಾಗಿ ಯಾಗಕ್ಕೆ ವಾಸ್ತು ಇದೆ. ಇದೆ ಎಲ್ಲರೂ ಒಟ್ಟಾಗುವ, ಒಂದಾಗಿ ಜ್ಞಾನ ಉಪಾಸನೆ ಮಾಡುವ. ವೇದ ಹೇಳುತ್ತಲ್ಲ, ಸಹನಾಭವತ್ತು ಸಹನೋ ಭುನಕ್ತು ಸಾವೀನಂಕರವಾಹಯ ಅಂತ. ಹಾಗೆ ಎಲ್ಲ ಒಟ್ಟಾಗಿ ಒಂದಾಗಿ ಒಗ್ಗೂಡಿ ಜ್ಞಾನ ಸಂಪಾದನೆ ಮಾಡ್ತೇವೆ ಅಂತ ಹೇಳೋದು ವಾಸ್ತುವೇ. ಅದು ವಾಸ್ತು ಅಲ್ಲದ್ದಲ್ಲ, ಅದು ವಾಸ್ತುವೇ. ನಾವು 4 ಯಜ್ಞಕುಂಡವನ್ನು ಮಾಡಿದ್ದೀವಿ. ಅದಕ್ಕೆ ಒಂದು ನಿರ್ದಿಷ್ಟ ಈ ಒಂದು ಯಾಗಕ್ಕೆ ಇಷ್ಟೇ ದೊಡ್ಡದಿರಬೇಕು, ಇಷ್ಟೇ ಉದ್ದಗಲಗಳಿರಬೇಕು, ಆಳ ಇರಬೇಕು, ಏನಾದರೂ ನಿಯಮ ಉಂಟು ಅದಕ್ಕೆ? ಪ್ರಸ್ತಾರಗಳು ತುಂಬ ವಿಶಾಲವಾಗಿ ಯಾಗ ಕುಂಡಗಳಲ್ಲಿ. ನಾವು ಎಷ್ಟು ಆವಿರ್ಭಾಗವನ್ನು ಓದಿಸಲಿಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದೇವೆ ಅದು ಶಾಸ್ತ್ರೀಯವಾಗಿ ಹುತವಾಗಲಿಕ್ಕೆ ಸಾಧ್ಯವಾಗತ್ತೆ. ಹೇಗೆ ಅದು ದೇವತಾ ಆವಿರ್ಭಾಗವಾಗಿ ನಾವು ಕೊಟ್ಟಾಗ ಒಂದಿಷ್ಟು ಕ್ರಮದಲ್ಲಿ ಹುತ ಆಗಬೇಕಂತ ನಿಯಮ ಇದೆ. ಆ ನಿಯಮ ಸುಧಾರಿಸಲಿಕ್ಕೆ ಸಾಧ್ಯ. ಅದಕ್ಕೆ ಸಂಬಂಧಪಟ್ಟಂಥ ಆಯದಲ್ಲಿ ಕುಂಡವನ್ನು ನಿರ್ಮಾಣ ಮಾಡಬೇಕು ಅಂತಿದೆ. ನಾವು ಸಂಗ್ರಹಿಸುವ ಸಮಿತಿಗಳು ಅಥವಾ ಇತರೆ ಔಷಧಿ ದ್ರವ್ಯಗಳು, ಇತರೆ ಅನ್ನಾದಿ ವಸ್ತುಗಳು, ಅವುಗಳಲ್ಲಿ ಇಷ್ಟು ಸಾಕಾಗುತ್ತೆ ಅಂತ ಈ ಅಳತೆಯಲ್ಲಿ ಹೋಮಕುಂಡವನ್ನು ಮಾಡಿದ್ದೇವೆ. ಆದರೆ ಒಂದು ಅದ್ಭುತ ಅಂದರೆ ಒಂದು ಯೋಜನಾ ವಿಸ್ತೀರ್ಣದ ಒಂದು ಕುಂಡದ 4 ಕುಂಡಗಳು, 4 ಯೋಜನಾ ವಿಸ್ತೀರ್ಣದ ಹೋಮಕುಂಡವನ್ನು ಮಾಡಿಯೇ ಜನಕ ಮಹಾರಾಜ ಯಾಗ ಮಾಡಿರೋದು. ಯಾಕಂದರೆ 12 ವರ್ಷ ಯಾಗ ಮಾಡಿದ್ದು, ಮಧ್ಯದಲ್ಲಿ ಬೂದಿ ತೆಗೆಯೋಕೆ ಅವಕಾಶ ಇಲ್ಲ ಯಾಗದಲ್ಲಿ, ಹಾಗಾಗಿ ತುಂಬಾರದು. ಔಷಧಿಯನ್ನೇ ಬಳಸೋದಾದರೂ ಆ ಕಾಲದಲ್ಲಿ ಬೇಕಾದಷ್ಟು ಔಷಧಿ ವಸ್ತುಗಳು ಬೆಳೀತಾ ಇತ್ತು, ಜನ ಎಲ್ಲ ತಂದುಕೊಡ್ತಾ ಇದ್ದರು. ಹಾಗಾಗಿ ಅನರ್ಘ್ಯವಾದ ಔಷಧಿ ಹೋಮ ಆಗ್ತಿತ್ತು. ಹಾಗೆ ಅಷ್ಟು ದೊಡ್ಡ ಹೋಮಕುಂಡ ಕೂಡ ಕೊನೆಯಲ್ಲಿ ತುಂಬಿ ಉಕ್ಕಿತು ಅಂತ ಹೇಳ್ತದೆ, ಅಷ್ಟು ಬೂದಿ ಸಂಗ್ರಹ ಆಗುತ್ತೆ. ಅದು ಪ್ರಪಂಚದ ಕ್ಲೇಶ ಅಷ್ಟಿತ್ತು ಅಂತ ಅರ್ಥ, ಬೂದಿ ಸಂಗ್ರಹ ಆಗ್ತಾ ಹೋದರೆ. ಹಾಗಾಗಿ ಸಹಜ ತುಂಬತ್ತೆ, ಅದಕ್ಕೆ ವಿಸ್ತಾರ ಅಳತೆ ಹೇಳ್ತೇವೆ. ನಮ್ಮದು ಇಷ್ಟು ಕುಂಡದಲ್ಲಿ ನಮಗೇನಿರುತ್ತೆ, ಸ್ವಲ್ಪ ಸಮಿತ್ತು, ಸ್ವಲ್ಪ ಸೌದೆ, ಸ್ವಲ್ಪ ವಸ್ತುಗಳು. ನಾವು ಬಡವರು, ಜನಕ ರಾಜನಾಗೆ ರಾಜರಲ್ಲ, ಹಾಗಾಗಿ ಸಾಕಾಗುತ್ತೆ. ಈ ಸರ್ತಿ ಔಷಧಿ ದ್ರವ್ಯಗಳಲ್ಲಿ ತುಂಬೆ ಯಾಕೆ ಇಲ್ಲ ಅಂತೇಳಿ, ಆ ಲಿಸ್ಟ್ ಉಂಟಲ್ಲ ಅದರಲ್ಲಿ ತುಂಬೆ ಯಾಕೆ ಉಪಯೋಗಿಸ್ತಾ ಇಲ್ಲ, ಮತ್ತು ಹೆಚ್ಚು ತುಂಬೆ? ತುಂಬೆ ನಾನು ಮರೆತು ಬಿಟ್ಟದ್ದು, ನೀವು ತಂದುಕೊಡ್ಬೋದು. ಮತ್ತು ಹೆಚ್ಚು ಕಹಿ ಇರುವಂಥದ್ದೇ ಔಷಧಿ ದ್ರವ್ಯ ಆಗಿ ಉಪಯೋಗಿಸಿದಿರಲ್ಲ, ಅದರಿಂದ ಉಪಯೋಗ ಏನು ಅಂತ? ತುಂಬೆಯಲ್ಲೂ ವಿಶಿಷ್ಟವಾದ ಔಷಧ ಗುಣ ಇದೆ. ಅಷ್ಟು ಮಾತ್ರ ಅಲ್ಲ,
ತುಂಬೆಯಲ್ಲಿ ಭಾವ ಅಭಿವ್ಯಕ್ತಗೊಳಿಸ್ತಕ್ಕಂಥ ಒಂದು ರಸ ವಿಶಿಷ್ಟವಾಗಿದೆ. ಹಾಗೆ ತುಂಬೆ ಈ ಯಾಗದಲ್ಲಿ ತುಂಬ ವಿಶೇಷ. ತುಂಬೆ ತಲೆಯಲ್ಲಿ ಒಂದು ಮುತ್ತಿನ ಹಾಗೆ ಒಂದು ಕಡ್ಡಿ ಬಿಟ್ಟು ಉದ್ದ ಇದು ಬಿಡುತ್ತೆ. ಈಗ ಗದ್ದೆ ಕೊಯ್ಲಾದ ತಕ್ಷಣ ಎಲ್ಲ ಗದ್ದೆಲಿ ಸಿಗುತ್ತೆ, ಅವೆಲ್ಲ ಭಾಳ ವಿಶೇಷವಾದಂಥ ಮೂಲಿಕೆಗಳು, ಅವನ್ನು ಬಳಸ್ಬೋದು. ಇನ್ನು ಮುಂದೆ ಸಮಯ ಇದೆ, ಇನ್ನು ಯಾಗ ಶುರುವಾಗಿಯೇ ಇಲ್ಲ, 6 ತಿಂಗಳಿದೆ, ಸಮಯ ಆದಾಗೆಲ್ಲ ತಂದುಕೊಡಿ, ಬಳಸ್ಬೋದು. ಹೃದಯದಲ್ಲಿ ಯಾವುದೇ ಆಗಲಿ ಒಂದು ಇದು ಬೇಕಾದರೆ ಹೃದಯಪೂರ್ವಕವಾಗಿ ಮಾಡಬೇಕು ಅಂತ ಹೇಳುತ್ತೆ. ಆ ಹೃದಯವನ್ನು ಅತಿ ಸುಲಭದಲ್ಲಿ ಮುಟ್ಟತಕ್ಕಂಥ ವಸ್ತು ಮೂಲಿಕೆಯಲ್ಲಿ ತುಂಬೆ. ಹಾಗಾಗಿ ಈಶ್ವರನಿಗೆ ಬಹಳ ಪ್ರಿಯವಾದ ದ್ರೋಣ ಪುಷ್ಪ ಅಂತ ಹೇಳುತ್ತೆ ಅದಕ್ಕೆ. ಈಶ್ವರನಿಗೆ ಬಹಳ ಪ್ರಿಯವಾದಂಥ ಒಂದು ಹೂವು. ಅಲ್ಲ, ತುಂಬೆ ಬಿಟ್ಟಿಲ್ಲ ಇತ್ಯಾದಿ ಅಂತಿದೆಯಲ್ಲ, ಅದರಲ್ಲೆಲ್ಲ ತುಂಬೆ ಸೇರಿದೆ. ಅದೇ ಕೇಳಿ, ಎಂಥವ್ರು ಪ್ರಶ್ನೆ ಇದ್ದರೆ ಮತ್ತು ಆಮೇಲೆ ನನ್ನ ತಲೆ ತಿನ್ನಬೇಡಿ, ಕೇಳಿ ಈಗಲೇ ಏನು ಬೇಕಾದರೂ. ಇನ್ನೂ ವಿಚಾರ ವಿಮರ್ಶೆ ಚಿಂತನೆಗೆ ಬೇಕಷ್ಟು ದಿವಸ ಇದೆ, 206 ದಿವಸವೂ ಚಿಂತನೆಗೆ ಅವಕಾಶ ಇದೆ. ಇವತ್ತು ಏನು ಚಿಂತನೆ ಮಾಡಿದ್ದೇವೆ ಅಂದರೆ, ನಾವು ಏನು ಮಾಡ್ತೇವೆ ಅಂತ ನಿಮಗೆ ತಿಳಿಸಿ ನೀವೆಲ್ಲ ಹಾಂ ನಾವು ಎಲ್ಲ ಸೇರ್ತೇವೆ, ಎಲ್ಲ ಒಟ್ಟು ಸೇರಿ ಯಾಗ ಮಾಡುವ ಅಂತ ಸಂಕಲ್ಪ ಮಾಡೋದಕ್ಕಾಗಿ ಈ ವಿವರಣೆ. ಇದರಲ್ಲಿ ಏನಾದರೂ ಸಂಶಯ ಇದ್ದರೆ ಇನ್ನೂ ಕೇಳಿ, ತೊಂದರೆ ಇಲ್ಲ. ಇನ್ನು ಇವತ್ತೇ ಎಲ್ಲ ಖಾಲಿ ಮಾಡಿಬಿಟ್ರೆ ಇನ್ನು 206 ದಿವಸ ನಾವು ಪ್ರಶ್ನೆ ಮಾಡಬೇಕು. ಹಾಗಾಗಿ ಇವತ್ತಿನ ಚಿಂತನೆ ಇವತ್ತು ಇನ್ನು ಸಂಕಲ್ಪ ಆಗಲಿಕ್ಕುಂಟು, ಯಾಗ ಸಂಕಲ್ಪ ಮಾಡಲಿಕ್ಕುಂಟು. ಹಾಗಾಗಿ ಇವತ್ತಿನ ಚಿಂತನ ಚಕ್ರವನ್ನು ಇಲ್ಲಿಗೆ ನಿಲ್ಲಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪ್ರಶ್ನೆಯ ಜೊತೆಗೆ ಬಂದು ಕೂತ್ಕೊಳ್ಬೇಕು ಅಂತ ತಮ್ಮ ಹತ್ರ ವಿನಂತಿ ಮಾಡ್ತಾ ಮುಂದಿನ ಯಾಗ ಸಂಕಲ್ಪಕ್ಕೆ ನಾವು ಸಾಮೂಹಿಕವಾಗಿ ಓಂಕಾರ ಹೇಳೋದ್ರ ಮೂಲಕ ಯಾಗಕ್ಕೆ ನಾವು ಒಪ್ಪಿಗೆ ಕೊಡೋಣ. ಎಲ್ಲರ ಕೈಗೂ ಅಕ್ಷತೆ ಕಾಳು ಕೊಡ್ತಾರೆ, ಅದನ್ನು ಎಡಗೈಯಲ್ಲಿಟ್ಟು ಬಲಗೈಯಿಂದ ಮುಚ್ಚಿಕೊಳ್ಳಿ. ಮಂತ್ರವನ್ನು, ಸಂಕಲ್ಪದ ಮಂತ್ರವನ್ನು ನಿರಂಜನ ಭಟ್ರು ಹೇಳ್ಕೊಡ್ತಾರೆ, ಹೇಳಿ ನಂತರ ಎಲ್ಲರೂ ಬಂದು ಈ ತಟ್ಟೆಯಲ್ಲಿ ಅಕ್ಷತೆ ಕಾಳನ್ನು ಹಾಕಿ. ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಪೂಜಿತೋ ಯಃ ಸುರೈರಪಿ ಸರ್ವವಿಘ್ನಚ್ಛಿದೇ ತಸ್ಮೈ ಗಣಾಧಿಪತಯೇ ನಮಃ. ಗುರುರ್ಬ್ರಹ್ಮಾ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಸ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ನಮ್ಮ ಕುಲ ಗುರುಗಳನ್ನು, ಗುರುಪೀಠವನ್ನು ಎಲ್ಲರನ್ನ ಮನಸ ವಂದಿಸಿ ಪ್ರಾರ್ಥನೆ ಮಾಡಿಕೊಳ್ಬೇಕು. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯೇಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮಾಧಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ, ಸಪ್ತ ಋಷಿಭ್ಯೋ, ಬ್ರಾಹ್ಮಣೇಭ್ಯೋ ನಮಃ. ಸುಮುಹೂರ್ತಮಸ್ತು ಇತಿ ಇತಿ.
ಭವಂತೋ ಬ್ರುವಂತು ಸುಮುಹೂರ್ತಮಸ್ತು ಮುಹೂರ್ತಮಸ್ತು ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಓಂ ಆಪೋ ಜ್ಯೋತಿ ರಸೋಮೃತಂ ಬ್ರಹ್ಮ ಭೂರ್ಭುವಸ್ವರೋಂ ಸ್ವಸ್ತಿ ಶುಭೇ ಶೋಭನೆ ಮುಹೂರ್ತೇ ಆದ್ಯ ಬ್ರಹ್ಮಣೋ ದ್ವಿತೀಯ ಪರಾರ್ಧೇ ಶ್ವೇತವರಾಹ ಕಲ್ಪೇ ವೈವಸ್ವತಮನ್ವಂತರೇ ಅಷ್ಟಾವಿಂಶತಿತಮೇ ಕಲಿಯುಗೇ ಪ್ರಥಮ ಪಾದೇ ಭಾರತವರ್ಷೇ ಭರತಖಂಡೇ ಜಂಬೂದ್ವೀಪೇ ಮೇರೋಃ ದಕ್ಷಿಣ ಪಾರ್ಶ್ವೇ ಗೋರಾಷ್ಟ್ರದೇಶೇ ಗೋಕರ್ಣಮಂಡಲೇ ಗೋದಾವರ್ಯಾ ದಕ್ಷಿಣಕೂಲೇ ಶಾಲಿವಾಹನಶಕೇ ಬೌದ್ಧಾವತಾರೇ ಪರಶುರಾಮಕ್ಷೇತ್ರೇ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ನಾಗವ್ರಜಕ್ಷೇತ್ರೇ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ವಿಕಾರಿ ನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಕನ್ಯೇ ಅರ್ಕೆ ಶರದ್ ಋತೌ ಆಶ್ವಿಜ ಮಾಸೆ ಶುಕ್ಲಪಕ್ಷೇ ಏಕಾದಶ್ಯಾಂ ಶುಭತಿಥೌ ಸೌಮ್ಯವಾಸರಯುಕ್ತಾಯಾಂ ಶುಭತಿಥಿ ಶುಭವಾರ ಶುಭಯೋಗ ಶುಭನಕ್ಷತ್ರ ಶುಭಕರ್ಣ ಏವಂ ಗುಣಗಣ ವಿಶೇಷಣ ವಿಶಿಷ್ಟತಾಯಾಂ ಶುಭತಿಥೌ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿನಃ ಪ್ರೇರಣೆಯ ಸರ್ವೇಷಾಂ ಆಶ್ರಿತ ಜನಾನಾಂ ಆಸ್ತಿಕ ಜನಾನಾಂ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಆಯುರಾರೋಗ್ಯ ಐಶ್ವರ್ಯ ಜ್ಞಾನ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷಾಖ್ಯ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಜ್ಞಾತಾಜ್ಞಾತ ಕೃತದೋಷ ಪರಿಹಾರಾರ್ಥಂ ಸಮಸ್ತ ವಿಶ್ವಕಲ್ಯಾಣ ಸಿದ್ಧ್ಯರ್ಥಂ ರಾಷ್ಟ್ರ ಔನ್ನತ್ಯರ್ಥಂ ಸಂಕಲ್ಪಿತ ಪ್ರಕಾರೇಣ ಅನ್ಯೋನ್ಯ ಸಹಕಾರೇಣ ಮಹಾವ್ರತ ನಾಮ ಮಹಾವ್ರತ ದೀರ್ಘ ಸತ್ರಯಾಗ ಯಾಗಂ ಸರ್ ಅಹಂ ಅಂತ ಹೇಳಿ ನಿಮ್ಮ ಎಲ್ಲರ ಕ್ಷೇಮ ಮನಸ್ಸಿನ ಇದರಿಗೆ ಬಂಧುಗಳನ್ನು ಸಹಿತವಾಗಿ ಕರ್ಮ ಕರಿಷ್ಯಾಮಃ ಅದನ್ನು ಇಲ್ಲಿ ತಂದು ಅಕ್ಷತೆಯನ್ನು ಹರಿವಾಣಕ್ಕೆ ಬಲಕೈಗೆ ಹಾಕ್ಕೊಂಡು
ತ್ಯಾಗದ ನಿರ್ವಹಣೆಯ ಜವಾಬ್ದಾರಿಯನ್ನು ನಿರ್ದೇಶಕನಾಗಿ ನನಗೆ ನಿಮ್ಮೆಲ್ಲ ವಹಿಸಿದ್ದೇವೆ. ಹಾಗೆಲ್ಲ ಈ ಯಾಗವನ್ನು ಯಶಸ್ವಿಯಾಗಿ ಮಾಡೋದಕ್ಕೆ ನಿಮ್ಮೆಲ್ಲ ಸಹಕಾರ ಖಂಡಿತ ನನ್ನ ಕೊಡುವ ನಾನು ನಿರ್ವಹಿಸ್ತೇನೆ. ಆ ಬಗ್ಗೆ ನಿಮಗೆ ಯಾವುದೇ ಸಂಶಯ ಬೇಡ. ಹಲವು ಯಾಗಗಳ ಪೂರ್ವಧಾರಣೆಯನ್ನು ಉತ್ಖನನ ಮಾಡಿ ಅವುಗಳಲ್ಲಿ ಎಲ್ಲೆಲ್ಲಿ ಯಾವ್ಯಾವ ರೀತಿಯಲ್ಲಿ ಅವರು ಯಶಸ್ಸನ್ನು ಪಡೆದಿದ್ದಾರೆ ಅಷ್ಟನ್ನು ಉತ್ಕಾರಣ ಮಾಡಿ ಸಂಶೋಧನೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ವಿಧಿವಿಧಾನದ ರೂಪಿಸಿ ಸಿದ್ಧಪಡಿಸಿದ್ದೇನೆ. ಹಾಗಾಗಿ ಯಾಗದ ಒಂದು 10 ದಿವಸ ಹಿಂದೆ ನಿರಂಜನ್ ಭಟ್ರೆಲ್ಲ ಚಿಕ್ಕನವರೇ ಬಂದಿದ್ದರು, ಆವಾಗಲೇ ಹೇಳಿದ್ದೆ ನಾವು ಇದೊಂದು ವಿಶಿಷ್ಟವಾದ ಗುರಿಯನ್ನು ಸಾಧಿಸುವಂತ ಇದು ಕಾಣ್ತದೆ. 100 ವರ್ಷ ಹಿಂದೆ ವಾಸಭಟ್ರು ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಸ್ಥಾಪನೆ ಮಾಡೋದು ಕೂಡ ಈ ಯಾಗದ ಸ್ವಲ್ಪನೆ ಹಿನ್ನೆಲೆ ಇರಬಹುದು. 5 ವರ್ಷ ಹಿಂದೆ ನಾನು ನಿರಂಜನ್ ಭಟ್ರೆಲ್ಲ ಒಂದಿಷ್ಟು ದೇಶ ಸುತ್ತಕ್ಕೆ ಹೋಗಿತ್ತು, ಅದು ಯಾರ ಉದ್ದೇಶವೇ ಇರ್ಬೋದು. ಯಾಕಂದರೆ ಹಿಂದಿನ ಜ್ಞಾಪಕವಿದ್ದಾಗ ಮಾತ್ರ ಮುಂದಿನ ಕಾರ್ಯ ಅಂದರೆ ಭೂತದಿಂದಲೇ ಭವಿಷ್ಯತ್ತಿನ ಸೃಷ್ಟಿ ಅಂತ ಹೇಳ್ತದೆ. ಅದನ್ನು ಆ ಜ್ಞಾನವನ್ನು ನಿರಂಜನ್ ಭಟ್ರು ಹಿಂದೆ ಪಡೆದು ಬಂದು ಈಗ ಆಗಿದ್ದ ಪೂರ್ಣಾನಂದವನ್ನು ಪಡೆಯೋದಕ್ಕೆ ಈಗ ಹೊರಟಿದ್ದಾರೆ. ಹಾಗಾಗಿ ಇದೆಲ್ಲ ಪೂರ್ವ ಸಂಕಲ್ಪಿತ. ನೀವೆಲ್ಲರೂ ಇದಕ್ಕೆ ಏನೇನೋ ಒಂದಲ್ಲ ಒಂದು ರೀತಿಯಲ್ಲಿ ಕಾರಣಕರ್ತಾರೆ. ಎಲ್ಲ ಒಟ್ಟು ಸೇರಿ ಸಂಕಲ್ಪ ಮಾಡಿದರೆ ಇದನ್ನು ಯಶಸ್ವಿ ಮಾಡುವತ್ತ ನಮ್ಮೆಲ್ಲರ ಗುರಿಲಿ ಅಂತ ಹಾರೈಸಿ ಆ ಸುಬ್ರಹ್ಮಣ್ಯನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸರಿ ಮಾರ್ಗ ನಡೆಸುವಂತೆ ಬೇಡ್ಕೊಂಡು ನಡೆಸ್ತೇವೆ ಅಂತ ವಾಗ್ದಾನ ಮಾಡ್ತಾ ಇದ್ದೇನೆ. ಯಾಗದ ಅಂಶದಲ್ಲಿರುವಂಥ ಒಂದೆರಡು ಅಂಶವನ್ನು ಹೇಳಿಬಿಡ್ತೇನೆ. 206 ದಿನಗಳ ಕಾಲ ಯಾಗ ನಡೀಲಿಕ್ಕಿರೋದ್ರಿಂದ ಈಗಾಗಲೇ ಒಂದಷ್ಟು ಔಷಧೀಯ ದ್ರವ್ಯಗಳ ಪಟ್ಟಿಯನ್ನು ಕೊಟ್ಟಿದ್ದೇವೆ. ಇದ್ರ ಹೊರತಾಗಿ ನಮಗೆ ಔಷಧೀಯ ವೃಕ್ಷಗಳು ಇದನ್ನು ಕೊಡಬಹುದು ಅನಿಸಿದ್ದೆಲ್ಲವನ್ನು ಕೊಡಬಹುದು. ತುಪ್ಪವನ್ನು ತಂದು ಕೊಡ್ಬೋದು, ಉಳಿದ ಧಾನ್ಯ ಮನೆಯಲ್ಲಿ ಬೆಳೆದಂತಹ ಧಾನ್ಯಗಳನ್ನು ತಂದು ಕೊಡ್ಬೋದು. ಮತ್ತು ಯಾಗದ ಹಿನ್ನೆಲೆಯಲ್ಲಿ ನಿತ್ಯ ಅನ್ನದಾನ ಆಗುತ್ತೆ. ನಾವು ಮನೆಯಲ್ಲಿರುವಂಥ ತೆಂಗಿನಕಾಯಿ ತರಕಾರಿ ವಸ್ತುಗಳನ್ನು ಅಕ್ಕಿಯನ್ನು ಎಲ್ಲವನ್ನು ಕೂಡ ತಂದು ಕೊಡೋದ್ರ ಮೂಲಕ ಜನಕನ ನಂತರ ಮಾಡಿದಂತಹ ಈ ಒಂದು ದೀರ್ಘ ಸತ್ರ ಯಾಗದಲ್ಲಿ ನಮ್ಮದು ಯೋಗದಾನ ಇದ್ದಾಗತ್ತೆ. ನಾವು ಕಾಯೇನ ವಾಚ ಮನಸ ಪಾಲ್ಗೊಂಡು ನಾವು ಕೃತಾರ್ಥರಾಗೋಣ. ರಾಷ್ಟ್ರಕ್ಕೆ ಒಂದು ಸುಂದರವಾದ ಭವಿಷ್ಯವನ್ನು ಬರೆಯುವುದಕ್ಕೆ ಮೊದಲು ಅಕ್ಷರಗಳು ನಾವಾಗೋಣ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ ನಿರ್ವಹಣೆಗೆ ಸ್ವಾಮೀಜಿಯವರು ಕೊಡ್ತೇನೆ. ಅದೇ ನಾನು ಹೇಳಬೇಕು, ಗುರುಗಳ ಅಪೇಕ್ಷೆ ಏನಿದೆಯೋ ಅದನ್ನು ನಾನು ಹೇಳಿದ್ದೇನೆ. ಸಮಿತು ಇತ್ಯಾದಿಗಳನ್ನು ನಮ್ಮಲ್ಲಿ ಬೆಳೆದಂತಹ ಧಾನ್ಯಗಳನ್ನು ಎಲ್ಲವನ್ನು ತಂದು ಇದು ಕೇವಲ ಪಾವಂಜೆಯ ಯಾಗ ಅಲ್ಲ, ಇದು ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ನಮ್ಮೆಲ್ಲರ ಮನೋಸಂಕಲ್ಪದ ಮೇಲೆ ನಡೆಯುವಂಥ ಯಾಗ. ನಾವೆಲ್ಲರೂ ಇದಕ್ಕೆ ಹೃತ್ಪೂರ್ವಕವಾಗಿ ತೊಡಕೊಳ್ಳೋಣ. ಯಾಗ ಎಲ್ಲಿಯೂ ಕೊರತೆಯಿಂದ ಯಾಗ ಬಳಲಿತು ಅಂತ ಆಗೋದು ಬೇಡ. ನಮ್ಮದು ಯೋಗದಾನವನ್ನು ಆರ್ಥಿಕವಾಗಿ ಆಗಲಿ, ವಸ್ತು ರೂಪದಲ್ಲಾಗಲಿ, ನಮ್ಮ ಶಕ್ತಿಯ ಮೂಲಕವಾಗಲಿ, ಜ್ಞಾನದ ಮೂಲಕವಾಗಲಿ, ಸೇವೆಯ ಮೂಲಕವಾಗಲಿ ಈ ಯಾಗವನ್ನು ಯಶಸ್ವಿ ಮಾಡೋಣ ಅಂತ ಮತ್ತೊಮ್ಮೆ ಹೇಳ್ತಾ ನನಗೆ ತಮ್ಮೆಲ್ಲರ ಮೇಲೆ ವಿಶ್ವಾಸ ಉಂಟು. ಇದೇ ಯಾಗಭೂಮಿಯಲ್ಲಿ ಹಿಂದೆ 3-4 ಯಾಗವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡದಿದ್ದರೆ ತಮ್ಮೆಲ್ಲರ ಸಹಕಾರದಿಂದ ಮಾತ್ರ ಸಾಧ್ಯ ಆಗಿದೆ ಅಂತ ವಿನಮ್ರವಾಗಿ ನಾವು ವಿನಂತಿಸ್ಕೊಳ್ತಾ 4 ಯಾಗವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಿ, 5ನೇ ಯಾಗವನ್ನು ಕೂಡ ಯಶಸ್ವಿ ಮಾಡಿಕೊಡುವಂತಹ ಸಾಮರ್ಥ್ಯ ಶಕ್ತಿ ತಮಗಿದೆ, ಅದನ್ನು ನಾನು ನೆನಪಿಸುವ ಒಂದು ಕೆಲಸ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡ ತಮಗೆಲ್ಲರಿಗೂ ಕೂಡ ದೇವಸ್ಥಾನದ ಪರವಾಗಿ, ಯಾಗಮಂಡಳಿಯ ಪರವಾಗಿ ಮತ್ತು ಈ ಒಂದು ಯಾಗ ಸಮಿತಿಯ ಪರವಾಗಿ, ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ, ಸಮಸ್ತ ದೇಶದ ಹಿತಾಕಾಂಕ್ಷಿಗಳ ಪರವಾಗಿ ವಂದನೆ ಅಭಿವಂದನೆ ಧನ್ಯವಾದವನ್ನು ಸಮರ್ಪಿಸ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಒಂದು ಮಂತ್ರ ಹೇಳ್ಕೊಡ್ತೇನೆ, ಹೇಳಿಬಿಡಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನೀ, ದೇಶೋಯಂ ಕ್ಷೋಭರಹಿತಃ, ಜಂತವಃ ಸಂತು ನಿರ್ಭಯಾಃ. ಓಂ ಶಾಂತಿ ಶಾಂತಿ ಶಾಂತಿಃ. ಎಲ್ಲರಿಗೂ ಧನ್ಯವಾದಗಳು.